ಹೋಗಿದೆ, ಮಳೆ ಬೇರೆ ಬೀಳ್ತಾ ಇದೆ, ಈಗ ರಿಪೇರಿ ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ತನಕ ಇಲ್ಲೇ ಇಲ್ಲಾದ್ರೂ. ಓ ಐ ಸಿ, ಹತ್ತಿರದಲ್ಲೇ ಇಲ್ಲಾದ್ರೂ. ಗೆಸ್ಟ್ ಹೌಸ್ ಟ್ರಾವೆಲ್ಸ್ ಬಂದು ಇದೆಯಾ? ಇದೆ ಸರ್, ಇಲ್ಲೇ ಪಕ್ಕದಲ್ಲಿದೆ. ಓಕೆ, ಭೇಟಿ ಭೇಟಿ ಭೇಟಿ. ರೂಮ್ ಇದೆಯಾ? ಇದೆ, ಬನ್ನಿ ಸರ್. ರೂಮ್ ಇದೆಯಂತೆ, ನಾನು ಕಾರ್ ಅಲ್ಲಿ ಮಲ್ಕೊಳ್ತೀನಿ. ಓಕೆ, ಬನ್ನಿ ಸರ್.
ನಿಧಾನ ಕಣಮ್ಮ. ನಾನ್ ನಿಧಾನ ಮಾಡಿದ್ರೆ ಅದಕ್ಕೆ ನಿನಗೆ ತಂಗ್ಳನ್ನ ಕೊಟ್ಬಿಡ್ತಾಳೆ. ಅದಕ್ ಮುಂಚೆ ನೀ ಪ್ರಸಾದ ತಿನ್ಬೇಕು. ದಿನವೆಲ್ಲ ಕೂಲಿ ಮಾಡಿದ್ರು ಒಪ್ಪತ್ ಗಂಜಿ ಸಿಗೋದೇ ಕಷ್ಟ. ಇನ್ನು ತಂಗ್ಳನ್ನ ಇಲ್ಲಿಂದ ಅಮ್ಮ ಬರಬೇಕು. ಈ ಪ್ರಸಾದನೇ ನಮ್ಗೆ ಊಟ ಕೊಡಮ್ಮ. ಅದಕ್ಕೆ ಚಂದ್ರ ರಾಜಣ್ಣಗೂ ಪ್ರಸಾದ ಕೊಡ್ಬೇಕು. ಬರ್ತೀನಿ ಬರ್ತೀನಿ. ನನ್ಗೆ ನಿಧಾನ ಪ್ರಸಾದ. ಬೇಡಮ್ಮ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ. ಆ ದೇವರು ನಾವು ಪಡೋ ಕಷ್ಟಕ್ಕೆ ಇಷ್ಟಾದ್ರೂ ಕಣ್ಣು ಇಟ್ಟಿದ್ದಾನಲ್ಲ. ನಾನು ಬರ್ತೀನಣ್ಣ. ಆಯ್ತಮ್ಮ. ಏನಯ್ಯ ನೀನ್ ಕಟ್ಟೋದು ಗರಗಂಟೆ? ನ್ಯಾಯವಾಗಿ ಬೊಡ್ಡಿ ಕಟ್ಟೋ ಯೋಗ್ತಿನ ನಿನ್ಗಿಲ್ಲ. ಇನ್ ಹೊಸ್ಟೆಲ್ಲಿಂದ ಕಟ್ಟಿಯ ನಿಂತಾವ ಹಣ ಹೆಂಗು ಸುಲಿ ಮಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತದೆ. ನಾಲ್ಕು ತಿಂಗಳಿಂದ ನಿಮ್ ಮನೆ ನಾಯಿ ನಾಯಿ ಅಲ್ದಂಗ ಅಲಿಸ್ತಾ ಇದೆಯಲ್ಲ. ನಾವು ಹಣ ಕೊಟ್ಟು ನಿನ್ ಮನೆ ಬಾಗಿಲು ಕಾಯ್ಬೇಕಾ? ಉಗಿಲ ಕ್ಯಾಕರಿಸಿ ಮಕ್ಕೆ ತುಬಕ್ಕಂತ ನೆಕ್ಕಳಂಗೆ ನೋಡು. ನೀನ್ ಹಣ ಕೊಡೋ ಗಂಟ ನಿನ್ ಎತ್ಕೊಳೋ ನಂತಾವ್ಲೇ ಇರ್ತಾರೆ. ಹಣ ಮಡಗ್ಬಿಟ್ಟು ನೀನ್ ಎತ್ಕೊಂಡು ಇಟ್ಕೊಳಗು. ಏಯ್ ನೋಡ್ತಾ ಇಟ್ಕೊಳ ಇಟ್ಕೊಳ. ಸ್ವಲ್ಪ ಸ್ವಲ್ಪ ಇರು ಪುಟ್ಲಿಂಗಣ್ಣ. ಬರ್ಲಿಂಗಣ್ಣ ನಿಮ್ ಕಾವಿಗೆ ಬೀಳ್ತೀನಿ. ಎತ್ತುಗಳು ಮಾತ್ರ ಇಟ್ಕೊಂಡೋಗ್ಬೇಡಿ. ಸಂಪಾದನೆ ಮಾಡೋ ಕೈನೆ ಮರೆದು ಬಿಟ್ರೆ ನಾವು ಬದುಕದವ್ರು ಹೆಂಗೆ? ಒಂದು ನಾಲ್ಕು ದಿವಸ ಅವಕಾಶ ಮಾಡ್ಕೊಡಿ. ಎಷ್ಟ್ ದಿವಸದಿಂದ ಆಡ್ತಾ ಇದೀಯ ಈ ಸಾವಿರ ರಾಗವ? ನನಗೂ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟದೆ. ಆಗಕ್ಕಿಲ್ಲ ಆಗಕ್ಕಿಲ್ಲ ಆಗಕ್ಕಿಲ್ಲ. ಏನ್ಲ ಮಕ್ಕ ನೋಡ್ತಾ ನಿಂತ್ಕೊಂಡ್ಬಿಟ್ಟೆ? ಇಟ್ಕೊಳ್ಳ ಎತ್ಕೊಳ. ಬರ್ಲಿಂಗಣ್ಣವ್ರೆ ಅಪ್ಪ ಹೇಳ್ತಾ ಇದಾರಲ್ಲ ಇನ್ ನಾಲ್ಕ್ ದಿನದೊಳಗೆ ನಿಮ್ ಸಾಲ ಬಡ್ಡಿ ಸಮೇತ ತೀರಿಸ್ತಾರೆ. ನಾಲ್ಕ್ ದಿವಸ ಅಲ್ಲ 40 ವರ್ಷ ಟೈಮ್ ಕೊಟ್ರು ನಿಮ್ ಅಪ್ಪ ನನ್ ಸಾಲ ತೀರ್ಸಕ್ಕಿಲ್ಲ. ಅವ್ರು ತೀರಿಸ್ತಾ ಇದ್ರೆ ನಾನ್ ತೀರಿಸ್ತೀನಿ. ದಯವಿಟ್ಟು ಎತ್ತುಗಳನ್ನ ಬಿಟ್ಟೋಗಿ ಬರ್ಲಿಂಗಣ್ಣ. ಇದೊಳ್ಳೆ ಗಾಜಾರ ಆಗೋಯ್ತಲ್ಲ ನೋಡ್ಜೋತವ. ನೀನ್ ಹೆಣ್ಮಗ್ಳು ಶುಕ್ರವಾರ ಕೈ ಮುಗಿದ್ ಬೇಡ್ಕೊತಾ ಇದೀಯ ಅಂತ ಬಿಟ್ಟೋಯ್ತಾ ಇವ್ನಿ. ಚೆನ್ನಾಗಿ ಗೆಪ್ತಿಲ್ ಮಡಿಕೋ ನಾಲ್ಕೇ ದಿವಸ. ಅಷ್ಟೊಳಗೆ ನನ್ನ ಹೊಸ್ಲು ಬಡ್ಡಿ ತಗೊಂಡ್ಬಂದು ಮುಟ್ಟಿಸ್ಲಿಲ್ಲ. ನಿಮ್ ಹಣ್ಗಳು ನಿಮ್ ಎತ್ಕೊಳ್ಳು ತಗೊಂಡೋಗಿ ನಾನು ದ್ವಾರದಲ್ಲಿ ಜೀತಕ್ ಮಡಿಕೊಂಡ್ಬಿಡ್ತೀನಿ. ಉಸ್ಸಾರು ಬಾರ ಪುಟ್ಲಿಂಗ ಎಲ್ಲ ಸರ್ಸಿ ಕೊಡ್ತಾರಂತಲೇ ನೀ ಅಣ್ಣ ಬರ್ಲಿಂಗ. ಜ್ಯೋತಿ ನಾಲ್ಕು ದಿವಸದಲ್ಲಿ ತೀರಿಸ್ತೀನಿ ಅಂತ ಸುಲಭವಾಗಿ ಹೇಳ್ಬಿಟ್ಟಿಯಲ್ಲ, ಎಲ್ಲಿಂದ ಬರ್ತಾರ್ತಿ ಅಷ್ಟು ದುಡ್ಡು? ಅಪ್ಪ ನಾಲ್ಕು ದಿವಸ ಕಾಲಾವಕಾಶ ಇದೆಯಲ್ಲ, ಈಗ ಯಾಕೆ ಯೋಚನೆ ಮಾಡ್ತೀಯ? ಹಸ್ಕೊಂಡು ಹೋಗ್ಬೇಡ, ಪ್ರಸಾದ ತಿನ್ನು. ಹೊರಡು ಬರ್ತೀನಿ. ಅತ್ತೆ ಅತ್ತೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಪ್ರಸಾದ ಕೊಡತ್ತೆ? ತಗೋಪ್ಪ. ಜ್ಯೋತಿ ಯಾವ ಧೈರ್ಯದ ಮೇಲೆ ಮಾತು ಕೊಟ್ಟೆ ತಾಯಿ? ಅಷ್ಟೊಂದು ಹಣನ ಎಲ್ಲಿಂದ ತರ್ತೀಯಮ್ಮ? ಅಮ್ಮ ಅಪ್ಪನಿಗಂತೂ ನಮ್ಮ ಮಾತಿನ ನಂಬಿಕೆ ಇಲ್ಲ, ನಿನ್ಗೂ ಇಲ್ವಾ? ನೋಡಮ್ಮ ಪ್ರತಿದಿನ ಮುಂಜಾನೆ ಎದ್ದು ಹಾಡು ಹೇಳಿ ಆ ದೇವರಿಗೆ ಸೇವೆ ಮಾಡ್ತಾ ಇದ್ದೀನಿ. ಆ ದೇವರು ಒಂಥರನಾದ್ರೂ ನಮ್ಗೆ ಸಹಾಯ ಮಾಡಲ್ವಾ? ಆ ದೇವರಿಗೆ ಪರೀಕ್ಷೆ ಹೊಡ್ತೀಯ ತಾಯಿ? ಪರೀಕ್ಷೆ ಅಲ್ಲಮ್ಮ, ಆ ದೇವರ ಮೇಲೆ ನಮಗಿರೋ ನಂಬಿಕೆ. ಹುಚ್ಚು ಹುಡುಗಿ. ಕಾರ್ ರೆಡಿ ಸರ್. ನಿಮ್ ಕಾರ್ ರೆಡಿ ಆದ್ರೆ ನಾನೇನು ರೆಡಿ ಆಗಿಲ್ವಲ್ಲ. ಒಂದ್ ಕೆಲಸ ಮಾಡು, ನಮ್ಮ ಮ್ಯಾನೇಜರ್ ಫೋನ್ ಮಾಡಿ ನಾವು ಬರೋಕೆ ಇನ್ನೂ 2 ದಿವಸ ಆಗುತ್ತೆ ಅಂತ ಹೇಳ್ಬಿಡು. ಆಯ್ತು. ಹಾಡನ್ನ ಅರ್ಧಕ್ಕೆ ನಿಲ್ಲಿಸಬಾರದು ಜ್ಯೋತಿಯವರೇ.
ನಿಮ್ಮ ಹೆಸರು ನಿಮಗೆ ಗೊತ್ತು? ಹೆಸರೇ ಏನು, ನಿಮ್ ವಿಷಯ ಎಲ್ಲ ನನಗೆ ಗೊತ್ತು. ಸಭ್ಯತೆ ಅಲ್ಲದೆ ಹೋದ್ರು ನಾನು ನಿಮ್ಮನ್ನು ಹಿಂಬಾಲಿಸ್ತೆ. ನಿಮ್ಮ ಗುಣ, ನಿಮ್ಮ ನಡತೆ, ನಿಮ್ಮ ಹಾಡು, ನಿಮ್ಮ ಭಕ್ತಿ ಎಲ್ಲನೂ ತಿಳ್ಕೊಂಡಿದ್ದೀನಿ. ನಮಸ್ಕಾರ ಚಿಕ್ಕ ಯಜಮಾನ್ರೇ. ನಮಸ್ಕಾರ ಅಮ್ಮ ಜ್ಯೋತಿ. ಇವರು ನಮ್ಮ ಮಂಗಳಾಪುರ ಜಮೀನ್ದಾರ್ ರಾವ್ ಬಹದ್ದೂರ್ ಹರಿಹರ ಪ್ರಸಾದ್ ರವರ ಏಕೈಕ ಪುತ್ರ ಸಿದ್ಧಾರ್ಥ ಅಂತ, ಅಗರ್ಭ ಶ್ರೀಮಂತರು. ನಾನು ಇವ್ರ ಮೇಲೆ ಪೂಜೆ ಮಾಡಿಕೊಂಡಿದ್ದು. ಇವರ ತಾಯಿ ದೊಡ್ಡ ದೈವಭಕ್ತಿ. ಅವ್ರು ತೀರ್ ಹೋದ ಮೇಲೆ ಪೂಜಾ ಪುನಸ್ಕಾರಗಳಲ್ಲಿ ಜಮೀನ್ದಾರಿಗೆ ನಂಬಿಕೆನೇ ಹೊರಟೋಯ್ತು. ನಮ್ಮ ತಾಯಿಯವ್ರ ಹೆಸರಲ್ಲಿ ಒಂದು ಅರ್ಚನೆ ಮಾಡಿ. ಹಾಗೆ ಆಗಲಿ ಕೊಡಮ್ಮ. ಜ್ಯೋತಿ, ಹಾಡಂತೂ ನಿಲ್ಲಿಸ್ಬಿಟ್ರಿ, ಕೊನೆ ಪಕ್ಷ ಮಾತಾದ್ರೂ ಆಡ್ಬೋದಲ್ಲ. ಹೋಗ್ಲಿ ಬಿಡಿ, ನಾನೇ ಮಾತಾಡ್ತೀನಿ. ನನ್ನ ಮನಸ್ಸಿನಿರೋದನ್ನ ನೇರವಾಗಿ ಹೇಳ್ಬಿಡ್ತೀನಿ. ನಿಮ್ಮ ನಿರ್ಧಾರನ ಯಾವ ಮುಚ್ಚುಮರೆಯಿಂದ ನಿಮ್ಮನ್ನು ತಿಳಿಸ್ಬೇಕು. ನಾನು ನಿಮ್ಮನ್ನು ಇಷ್ಟಪಟ್ಟಿದ್ದೀನಿ, ಮದುವೆಯಾದ್ರೂ ನಿಮ್ಮನ್ನೇ ಅಂತ ನಿರ್ಧಾರ ಮಾಡಿದ್ದೀನಿ. ದಿಗಂತ ನೋಡಿ, ಭೂಮಿ ಆಕಾಶ ಒಂದಾಗಿರೋ ಹಾಗೆ ಕಾಣುತ್ತಲ್ಲ, ಅದು ನಮ್ಮ ಭ್ರಮೆ. ನೀವು ಆಕಾಶದಲ್ಲಿರೋರು, ನಾನು ಭೂಮಿ ಮೇಲಿರೋಳು. ಆಕಾಶದ ಎತ್ತರಕ್ಕೆ ಭೂಮಿ ನಿಂತ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಜ್ಯೋತಿ ವಯಸ್ಸಿನಲ್ಲಿ ಚಿಕ್ಕವಳಿರಬಹುದು, ಆದ್ರೆ ಬುದ್ಧಿಯಲ್ಲಿ ಎತ್ತರಕ್ಕೆ ಬೆಳೆದಿದ್ದಾಳೆ. ಅವಳ ಮನಸ್ಸು ತುಂಬಾ ದೊಡ್ಡದು. ತನಗೆ ಎದಕದ ಅಂತಸ್ತು ಬೇಡ ಅನ್ನೋ ಉದಾತ್ತ ಮನಸ್ಸು ಅವಳದು. ಸಿದ್ಧಾರ್ಥ ಅವತ್ತೇ ಅವಳನ್ನು ಮಾತಾಡಿಸಿದ್ರು, ಆಗಲ್ಲ ಅಂತ ಸೂಕ್ಷ್ಮವಾಗಿ ಹೇಳಿಬಿಟ್ಲು. ಈಗ ಮಧ್ಯಸ್ಥಿಗಾಗಿ ನನ್ನನ್ನು ಕಳಿಸಿದ್ದಾರೆ. ಮೊದಲು ನಿಮ್ಮನ್ನೆಲ್ಲ ಒಪ್ಪಿಸಿ, ಆಮೇಲೆ ಅವಳ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ಪ್ರವಾಸಿ ಮಂದಿರಕ್ಕೆ ಕರ್ಕೊಂಡ್ಬರ್ಲಿಕ್ಕೆ ಹೇಳಿದ್ದಾರೆ. ಅಪ್ಪ ಜ್ಯೋತಿ, ಎಲ್ಲೇ ಇದ್ದೀನಿ ಬಾಮ್ಮ. ನಮಸ್ಕಾರ. ಏನಪ್ಪ? ರಾವ್ ಬಹದ್ದೂರ್ ಹರಿಹರ ಪ್ರಸಾದರ ಒಬ್ಬನೇ ಮಗ ಸಿದ್ಧಾರ್ಥ ಅವರು ನಿನ್ನನ್ನು ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ಹೇಳಿ ಕಳಿಸಿದ್ದಾರಮ್ಮ. ಅಪ್ಪ, ನಮಗೂ ಅವರಿಗೂ ತುಂಬಾ ಅಂತರ ಇದೆ. ಅವರ ಅಂತಸ್ತಿಗೂ ನಮ್ಮ ಸ್ಥಿತಿಗೂ ಸರಿ ಹೊಂದಲ್ಲ. ಅದವ್ರಿಗೆ ಗೊತ್ತಿದ್ದೆ ನಿರ್ಧಾರ ತಗೊಂಡು ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ಕಳಿಸಿರೋದು. ಅವ್ರು ನಿರ್ಧಾರ ಮಾಡಿರಬಹುದು, ಆದ್ರೆ ಎಲ್ಲಾದ್ರಲ್ಲೂ ಅವರು ನಮಗಿಂತ ಮೇಲಂತಸ್ತಿನಲ್ಲಿದ್ದಾರೆ. ನನ್ನೇ ಯಾಕೆ ಮದುವೆ ಮಾಡ್ಕೋಬೇಕು? ಅವರ ಅಂತಸ್ತಿಗೆ ತತ್ವ ಹುಡುಗಿನ ಮದುವೆ ಆಗ್ಲಿ ಅಂತ ಹೇಳಿದೆ ಅಷ್ಟೆ. ಜ್ಯೋತಿ, ಮನೆಗೆ ಬಂದು ಅದೃಷ್ಟ ಲಕ್ಷ್ಮಣ ಬೇಡ ಅನ್ಬಾರ್ದು ಕಣಮ್ಮ, ಒಪ್ಕೊಳೆ. ಈ ಬಂಗಾರದಂತ ಸಂಬಂಧನ ಬೇಡ ಅನ್ಬೇಡಮ್ಮ. ಜ್ಯೋತಿ, ನಿನಗೆ ಸರಿಯಾದ ಜೋಡಿನ ಆ ದೇವರೇ ಕಳಿಸಿದ್ದಾನೆ, ಬೇಡ ಅನ್ಬೇಡ ಕಂದ. ಜ್ಯೋತಿ, ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಾಮ್ಮ. ಇಷ್ಟು ಜನ ಹೇಳ್ತಾ ಇದ್ರು, ನೀನು ಮನೆತನ ಬಿಡ್ತಾ ಇಲ್ವಲ್ಲ. ನೀನ್ ದಿನ ಪೂಜೆ ಮಾಡೋ ಆ ಶಿವನೇ ಅವರನ್ನು ನಿನ್ನ ಮನೆ ಬಾಗಿಲಿಗೆ ಕಳಿಸಿದ್ದಾನೆ. ನೀನು ಸಿದ್ಧಾರ್ಥ ಅವ್ರನ್ನ ಮದುವೆ ಆಗೋದ್ರಿಂದ ನಿನಗೂ ನಿನ್ನ ತವರಿಗೂ ಒಳ್ಳೇದಾಗುತ್ತೆ ಕಣಮ್ಮ. ಹ್ಞೂ ಅಣ್ಣಮ್ಮ. ಯಾಕಮ್ಮ ಅಳ್ತಾ ಇದ್ದ? ಏನಾಯ್ತಮ್ಮ? ಮದುವೆ ಮಾಡ್ಕೊಂಡ್ರೆ ನಿಮ್ಮನ್ನೆಲ್ಲ ಬಿಟ್ಟು ಇವೂರ್ ಬಿಟ್ಟು ಹೋಗ್ಬೇಕಲ್ಲ ಅಂತ ಯೋಚನೆ. ಹುಚ್ಚ ಹುಡುಗಿ, ಹೆಣ್ಮಕ್ಳು ಯಾವತ್ತಿದ್ರು ಹೆಣ್ಮಕ್ಳೇನಮ್ಮ, ಗಂಡ ಆಗೋಕ್ಕಾಗತ್ತಾ? ಜ್ಯೋತಿ, ಇನ್ನೋಡು, ಒಂದಲ್ಲ ಒಂದಿನ ಎಲ್ಲ ಹೆಣ್ಮಕ್ಳು ತವರನ್ನ ಬಿಟ್ಟು ಹೋಗ್ಲೇಬೇಕಲ್ವಾ? ಈಗ ನಾನ್ ಬಿಟ್ಟು ಬಂದಿಲ್ಲ ನೋಡು ತಾಯಿ, ಇಂಥ ಸಂಬಂಧ ತಾನಾಗೆ ಹುಡ್ಕೊಂಡು ಬಂದಿರೋದು ನಮ್ಮೆಲ್ಲರೂ ಪುಣ್ಯ. ಇದನ್ನು ಕಳ್ಕೊಂಡ್ರೆ ನೀನ್ ಜೀವನ ಪರ್ಯಂತ ತನ್ನಿಯಾಗಿ ಉಳಿಬೇಕಾಗುತ್ತೆ. ಒಕ್ಕೋ ತಾಯಿ. ಹ್ಞೂ ಅಣ್ಣಮ್ಮ. ನೀವೆಲ್ಲ ಸೇರಿ ಏನ್ ನಿರ್ಧಾರ ಮಾಡ್ತಿರೋ ಅದಕ್ಕೆ ನಾನ್ ತಲೆ ಬಾಗ್ತೀನಿ. ಜ್ಯೋತಿ ನನ್ನ ಮದುವೆ ಆಗಕ್ಕೆ ಒಪ್ಕೊಳ್ಳ. ಮತ್ತ್ಯಾಕೆ ನೀವು ಎರಡು ತಿಂಗಳು ಆಗಲ್ಲ ಅಂತ ಹೇಳ್ತಿದ್ದೀರ? ನೀವು ಶ್ರೀಮಂತರು, ನಿಮ್ಮ ಸರೀಕರಾಗಿ ನಮಗೆ ನಿಲ್ಲಕ್ಕಾಗಲ್ಲ. ಕೊನೆ ಪಕ್ಷ
ಮಾಂಗಲ್ಯ ಮಾಡಿಸಕಾದ್ರೂ ಹಣ ಬೇಕೇ ಬೇಕಲ್ಲ. ಹಣದ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಆ ಭಗವಂತ ಸಾಕಷ್ಟನ್ನು ಕೊಟ್ಟಿದ್ದಾನೆ, ಎಲ್ಲ ಖರ್ಚು ನಾನೇ ಮಾಡ್ತೀನಿ. ಇಷ್ಟು ದಿವಸ ಈ ಮನೆಗೆ ಏನ್ ಹೆಸರಿಡಬೇಕು ಅಂತ ಗೊತ್ತಾಗದೆ ಆ ಜಾಗನ ಹಾಗೆ ಖಾಲಿ ಬಿಟ್ಟಿದ್ದೆ. ನನ್ನ ಬಾಳ ಸಂಗಾತಿಯಾಗಿ ಯಾರು ಬರ್ತಾಳೋ ಅವಳ ಹೆಸರು ನೀಡಬೇಕು ಅಂತ ನನಗೆ ಆಸೆ ಇತ್ತು. ನಿನ್ನೆವರೆಗೂ ಈ ಹೃದಯ ಆ ಜಾಗ ಎರಡು ಖಾಲಿ ಇತ್ತು, ಈಗ ಎರಡು ತುಂಬಿದೆ. ನನ್ನ ಶ್ರೀಮತಿಗೆ ಇದು ನನ್ನ ಒಲವಿನ ಉಡುಗೊರೆ. ಇವ್ರು ಜಾನಕಿ ರಾಮನ್ ಅವರು ಅಂತ. ನಮಸ್ಕಾರ. ನಮ್ಮ ಮ್ಯಾನೇಜರು ಅಂತ ಹೇಳ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನಮ್ಮ ಹಿರಿಯರು, ನಮ್ಮ ಆಪ್ತರು, ನಮ್ಮ ತಂದೆ ಕಾಲದಿಂದಾನು ನಮ್ಮ ವ್ಯವಹಾರಗಳನ್ನೆಲ್ಲ ಲೆಕ್ಕಪತ್ರಗಳನ್ನೆಲ್ಲ ಇವರೇ ನೋಡ್ಕೋತಾ ಇದ್ದಾರೆ. ಮೀಟ್ ಮೈ ಫ್ರೆಂಡ್ಸ್ ಯತಿ, ಮಿಸ್ಟರ್ ರಂಜಿತ್ ಇಂಜಿನಿಯರ್, ಮಿಸ್ಟರ್ ಪ್ರತಾಪ್ ಫ್ಯಾಕ್ಟರಿ ಓನರ್, ಡಾಕ್ಟರ್ ಹರೀಶ್ ವೆರಿ ಬಿಗ್ ಹಾರ್ಟ್ ಸ್ಪೆಷಲಿಸ್ಟ್. ಕಮಾನ್ ಸಿದ್ಧಾರ್, ನಾನು ದೊಡ್ಡ ಹಾರ್ಟ್ ಸ್ಪೆಷಲಿಸ್ಟ್ ಆಗಿರಬಹುದು, ಅವರು ಒಳ್ಳೆ ಮನಸ್ಸಿನ ಸ್ಪೆಷಲಿಸ್ಟ್. ಇನ್ಫ್ಯಾಕ್ಟ್ ನಾನು ದೊಡ್ಡ ಡಾಕ್ಟರ್ ಆಗಬೇಕಾದ್ರೆ ಅವ್ರ ಸಹಾಯನೇ ಕಾರಣ. ಸಾಕು. ಏ ಸಿದ್ಧಾರ್ಥ, ನಿಮ್ಮ ಹತ್ರ ಹಣ ಸಹಾಯ ಪಡೆದಿರೋರು ಈ ಊರಲ್ಲಿ ಯಾರಿದಾರೋ? ದಾನ ಧರ್ಮದಲ್ಲಿ ಎತ್ತಿದ ಕೈ ನೀನು. ಜಾಸ್ತಿ ಆಯ್ತು. ಒಟ್ಟಿನಲ್ಲಿ ನೀವಿಬ್ರು ಮೇಡ್ ಫಾರ್ ಈಚ್ ಅದರ್. ಇದಿಷ್ಟ ಆಯ್ತು ಜ್ಯೋತಿ. ನನ್ನ ಜೀವನದ ನಾನು ಏನಾದ್ರೂ ಸಂಪಾದನೆ ಮಾಡಿದ್ರೆ ಈ ಸ್ನೇಹ ಪ್ರೀತಿ ಅಷ್ಟೇ. ನಮಗೂ ಬರ್ಸೋದೇ ಅಶ್ವಾಗ್ತಾ ಇದೆ. ಸ್ವಲ್ಪ ಇರುಕಂದ ಬರ್ತೀನಿ.
ಮತ್ತೆ ಗಂಜಿನ ಎಲ್ರಿಗೂ ಬಡಿಸಿ ನೀನ್ ಬರೀ ನೀರ್ ಕುಡಿತಾ ಇದೀಯಾ? ಬೇಡಮ್ಮ, ಇದನ್ನ ಇಬ್ರು ಹಂಚ್ಕೊಂಡು ಕುಡಿಯೋಣ, ಕುಡಿ. ನನ್ಗೆ ಹಸಿವಿಲ್ಲಮ್ಮ, ನೀನ್ ಕುಡಿ ತಾಯಿ, ಕುಡಿಯಮ್ಮ. ನೀನ್ ಕುಡಿ, ನನ್ ಬಂಗಾರ ಕುಡಿಯಮ್ಮ. ಹಲೋ, ಏನು ಭಾವನೆ ಉತ್ತರ ಬಹರಿಸ್ತಾ ಇದೀಯಾ? ಇಲ್ವಲ್ಲ ರೀ, ಯಾಕಿಬ್ರಿಗೂ ಒಂದೇ ಎಲೆಯಲ್ಲಿ ಬಡಿಸಿದ್ದಾರೆ? ಈ ದಿನ ನೀವಿಬ್ರು ಒಂದೇ ಎಲೆಯಲ್ಲಿ ಊಟ ಮಾಡಬೇಕು, ಒಂದೇ ಮಂಚದಲ್ಲಿ ಮಲ್ಕೋಬೇಕು. ಅಯ್ಯೋ, ಒಳ್ಳೆ ಸಮಯದಲ್ಲಿ ಕರೆಂಟ್ ಹೊರಟೋಯ್ತಲ್ಲ. ಎಲ್ಲಿದ್ದೀರಿ? ಕತ್ಲಲ್ಲೇನು ಕಾಣಿಸ್ತಾ ಇಲ್ಲ. ಹುಡುಕ್ರಿ ನೋಡೋಣ. ಅಷ್ಟರಲ್ಲಿ ಬೆಳಕು ಹರಿದ್ಬಿಡುತ್ತೆ, ಮೊದಲನೇ ರಾತ್ರಿ ಹೋಗಿ ಮೊದಲನೇ ಹಗಲಾಗ್ಬಿಡುತ್ತೆ. ಜ್ಯೋತಿ, ಹೊಸ್ತಾಗ್ ಮದುವೆ ಆದವ್ರಿಗೆ ರಾತ್ರಿ ಏನು ಹಗಲೇನು? ಅಂದ್ರೆ ಒಂದು ಕೂಸ್ ಕೈಗ್ ಬರೋವರೆಗೂ ನಾವಿಬ್ರು ಹೊರಗಡೆ ಹೋಗೋ ಹಾಗೆ ಇಲ್ಲ. ಆಸೆ ನೋಡು, ಹೆಂಡತಿ ಗಂಡನ ಅರ್ಧಾಂಗಿ ಅಂತ ಹೇಳ್ತಾರೆ, ಆದ್ರೆ ನೀನು ನನ್ನ ಸರ್ವಸ್ವ. ಜ್ಯೋತಿ, ಈ ಮನೆ ಸೊಸೆಯಾಗಿ ಬಂದಿರೋ ನಿನಗೆ ಸಾಂಪ್ರದಾಯಿಕವಾಗಿ ಸೇರ್ಬೇಕಾದ್ದು ಈ ಬಿಗಿತ್ ಕೈ ಕೊಂಚಲು. ಇನ್ಮೇಲೆ ನನ್ನ ಸಾಮ್ರಾಜ್ಯಕ್ಕೆ ನೀನೇ ಅಧಿಕಾರಿಣಿ, ನನ್ನ ಬಾಸ್, ನನ್ನ ಚೀಫ್ ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ನಾವು ಜನ್ಮದ ಪುಣ್ಯದ ಫಲವೋ, ನೀವು ನನಗೆ ಸಿಕ್ಕಿದ್ದೀರಿ. ಈ ಬೇಗದ ಕೈಯೇ ಹಕ್ಕು ಬಾಧ್ಯತೆ, ಇದು ಯಾವುದೋ ನನಗೆ ಬೇಡ. ನಿಮ್ಮ ಹೃದಯದಲ್ಲಿ ನನಗೆ ಜಾಗ ಕೊಟ್ಟಿದ್ದೀರಲ್ಲ, ಅಷ್ಟೇ ಸಾಕು. ಜ್ಯೋತಿ, ನೋಡಿದ್ಯಾ ನನ್ನ ಹೃದಯ ಎಷ್ಟು ವಿಶಾಲವಾಗಿ ಬಿಚ್ಚಿಟ್ಟಿದ್ದೀನಿ? ಅದರೊಳಗಡೆ ನಾವಿಬ್ರು ಹೋಗಿ ಸೇರೋಣ. ಅಜ್ಜಿ ಅಜ್ಜಿ, ನಂಗೂ ಗ್ಯಾರಂಟಿ ಹಚ್ಚಜ್ಜಿ. ನನ್ ಕಣ್ಣು ಮಂಜೆ ಆಗಿದೆ, ನಿಮ್ಮ ಅಮ್ಮನ ಕೈಲಿ ಹಚ್ಚಿಸ್ಕೊಳ್ರು. ಅಮ್ಮನ ಬಿಡು, ಅವಳಲ್ಲಿ ಹಚ್ತಾಳೆ. ಅದೇ ಜ್ಯೋತಿ ಅತ್ತೆ ಇದ್ರೆ ಎಷ್ಟ್ ಚೆನ್ನಾಗಿ ಹಚ್ಚೋಳು. ಹೋಗ್ಲಿ ಬಿಡಿ, ನೀವಿಬ್ರಾದ್ರೂ ಅವಳನ್ನು ನೆನ್ಸ್ಕೋತಾ ಇದ್ದೀರಲ್ಲ, ಇನ್ಯಾರಿಗೂ ಅವಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಸಮಯನೇ ಇಲ್ಲ. ಹೇಗಿದ್ದಾಳೋ ಏನೋ. ಹಿಂಗಾರಿನ ಮುಂಗಾರಿನ ಮಿಲನ ಕಂಡಿರ, ಎಲ್ಲಿ ಹೊಂದಿಸಿದೆ ಎಲ್ಲಿ ತಂಬೆಲ್ಲರೆ, ಇಂಥ ಜೋಡಿನ ಎಲ್ಲರ ಕಂಡಿರ.
ಚಂದವಳು ಚಂದನ ಹೆಂಗರುಳ ಹೂಮನ ಋತುವೆ ಸುರಿಸು ಇವಳಿಗೆ ಹೂಮಳೆ ಎದೆಯಲ್ಲಿ ಆದರ ತುಂಬಿರುವ ಸಾಗರ ನನ್ನ ದೊರೆಯ ಹೃದಯ ನಿವಾಸನ ಅರೆರೆ ನುಡಿದೆ ಕವನ ನುಡಿಸೋ ಕವಿಗೆ ನಮನ ಮಹಾಮೇಘಗಳೇ ಅಷ್ಟು ದೈವಗಳೇ ಇಂಥ ಆಂತರ್ಯದ ಸೌಂದರ್ಯದ ಸೊಬಗು ಕಂಡಿರ ಎಲೆ ಹಂಬಿಸಿಲಿ ಎಲೆ ತಂದೆಲ್ಲರಿ ಇಂಥ ಜೋಡಿ ನಾಯಿಲ್ಲಾರ ಕಂದಿರ ತನ್ನ ತಾನನ್ನ ನನ್ನ ಹುಣ್ಣಿಮೆಯ ಅಗಸ ಬೆಳಕಿನ ಪಾಯಸ ಸುರಿಸೆ ಸವಿದೆ ಸತಿಯೇ ನೀ ಸವಿ ನಿಮ್ಮ ತುಟಿ ತೋರಿಸಿ ನನ್ನ ತುಟಿ ಸೇರಿಸಿ ನೀವು ಸವಿದ ಸವಿಗೂ ಸವಿ ಹರರೆ ನುಡಿದೆ ಪ್ರಾಸ ಕವಿಯ ಜೊತೆಗೆ ವಾಸ ಚುಕ್ಕಿ ತಾರಗಳೇ ಚುಕ್ಕಿ ಮೇಳಗಳೇ ಇಂಥ ಸಂಸಾರದ ಸವಿಯೂಟದ ಸವಿಯ ಕಂಡಿರ ಎಲೆ ಹೊಂಬಿಸಿಲಿ ಎಲೆ ತಂಬೆಲ್ಲರಿ ಇಂಥ ಜೋಡಿನ ಎಲ್ಲರ ಕಂಡಿರ ಎಲ್ಲೆ ನೀರಿನಲ್ಲಿ ಎಲ್ಲೆ ಹಸಿರು ಹಸಿರಿ ಇಂಥ ಜೋಡಿನ ಎಂದರ ಕಂಡಿರ ಎಲ್ಲೆ ಹೊಂಬಿಸಿಲಿ ಎಲ್ಲೆ ತಂಬೆಲ್ಲರಿ ಇಂಥ ಜೋಡಿನ ಎಲ್ಲರ ಕಂಡಿರ ಎಲ್ಲೆ ಶುಭೋದಯ. ಅಯ್ಯೋ ಬಿಡ್ರಿ, ನೀನೀಗ ತಾನೆ ಸ್ನಾನ ಮಾಡಿದ್ದೀನಿ. ಇನ್ನೊಂದ್ಸಲ ಸ್ನಾನ ಮಾಡೋ ಕಷ್ಟ ಆದ್ರೆ ನಾನೇ ಮಾಡಿಸ್ತೀನಿ. ಅಮ್ಮ ಚಂಬು, ಚಂಬುನ ಅಲ್ಲೇ ಇಟ್ಬಿಟ್ಟು ಹೋಗು. ಸಾರಿ ಯಜಮಾನ್ರೆ. ಜ್ಯೋತಿ, ಈ ಹಸು ಹೆಸರೇನ್ ಗೊತ್ತಾ? ಗಂಗಾ ಅಂತ. ಇದು ಚಿಕ್ಕ ಕರುವಾಗಿದ್ದಾಗ ನಮ್ಮಮ್ಮ ತಗೊಂಡ್ಬಂದ್ ಸಾಕಿತ್ತು. ನಮ್ ತಾಯಿಗೆ ಈ ಹಸು ಅಂದ್ರೆ ಬಹಳ ಇಷ್ಟ. ಜ್ಯೋತಿ, ಈ ಹಸುಗೊಂದು ಕರು ಹುಟ್ಟಿದೆಯಲ್ಲ, ಅದಕ್ಕೇನ್ ಹೆಸರಿಡೋಣ? ಯಾಕೆ ನೀನ್ ಹೇಳ್ಬಾರ್ದ? ನೀವೇ ಹೇಳ್ಬೇಕು. ಜ್ಯೋತಿ, ಈ ಕರುಗೆ ಏನ್ ಹೆಸರಿಡೋಣ ಹೇಳು. ದುರ್ಗಾ ಅಂತ ಇಡೋಣ. ದುರ್ಗಾ, ವೆರಿ ಗುಡ್. ಆಮೇಲೆ ನಮ್ಗೊಂದು ಕರು ಹುಟ್ಟುತ್ತಲ್ಲ, ಅದಕ್ಕೆ ಹೆಸರಿಡೋಣ? ಹುಟ್ಟಿದ್ಮೇಲೆ ಯೋಚನೆ ಮಾಡೋಣ. ಹಾಗೆ ಹಾಗೆ ಇರು. ಯಾಕೆ ಜ್ಯೋತಿ ಅಲ್ಲಾಡ್ಬೇಡ, ಹಾಗೆ ಇರು. ಅಲ್ಲಾಡ್ಬೇಡ. ನಮಸ್ಕಾರ. ನಮಸ್ಕಾರ ನಮಸ್ಕಾರ. ಜ್ಯೋತಿ ಬನ್ನಿ ಒಳಗೆ. ಪರವಾಗಿಲ್ಲ ಸುಮ್ಮನೆ ಪರವಾಗಿಲ್ಲ, ಬನ್ನಿ. ಒಂದು ಚಿಕ್ಕ ಅರಿಕೆ. ಗೊತ್ತಾಯ್ತು, ನಿಮ್ ಹಳ್ಳಿಗೆ ಬಸ್ ಬಂದಿದೆ, ಅದಕ್ಕೊಂದು ಬಸ್ ನಿಲ್ದಾಣ ಬೇಕು ಅಷ್ಟೇ ತಾನೆ? ಹೌದೌದು. ತಗೊಳ್ಳಿ, ಇದರಲ್ಲಿ 25,000 ರೂಪಾಯಿ ಇದೆ. ನಾನು ಊರಿಗೆ ಹೋದ್ಮೇಲೆ ಇನ್ನೊಂದಷ್ಟು ರೂಪಾಯಿ ಕಳಿಸ್ಕೊಡ್ತೀನಿ. ಕೇಳಕ್ ಮುಂಚೆನೆ ನಮ್ ಕಷ್ಟ ತಿಳ್ಕೊಂಡು ಸಹಾಯ ಮಾಡ್ತಿದ್ದೀರಾ, ಅದು ತಮ್ಮ ದೊಡ್ಡ ಗುಣ. ದೇವ್ರ ಒಳ್ಳೇದ್ ಮಾಡ್ಲಿ.
ಬರ್ತೀವಿ ಸ್ವಾಮಿ. ಹಲೋ, ಏನು ಏನು ಹಾಗೆ ನಿಂತ್ಬಿಟ್ಟಿದ್ಯಾ ನನ್ನೇ ನೋಡ್ತಾ? ಇಷ್ಟು ಒಳ್ಳೆ ಗುಣಗಳಿರೋ ನಿಮ್ಮನ್ನ ಪಡೆಯೋದಿಕ್ಕೆ ನಾನಿಷ್ಟು ಪುಣ್ಯ ಮಾಡಿದ್ದೆ. ಜ್ಯೋತಿ, ನಿಜವಾಗ್ಲೂ ಇದು ನನ್ನ ಅದೃಷ್ಟ. ಇಷ್ಟು ಸುಂದರವಾಗಿರೋ, ಇಷ್ಟು ಒಳ್ಳೆ ಗುಣ ಇರೋ ನಿನ್ನಂತ ನನ್ನ ಹೆಂಡತಿಯಾಗಿ ಬಂದಿತ್ತು ನನ್ನ ಅದೃಷ್ಟ. ಹೊಗಳಿಕೆ ಸಾಕು ರೀ. ಈ ಮನೆ, ಈ ಜಾಗ, ಈ ಪಕ್ಷಿಗಳು, ಈ ಹೊಲ, ಈ ಗದ್ದೆ, ಈ ಹೂಗಳು, ಇದನ್ನೆಲ್ಲ ನೋಡ್ತಾ ಇದ್ರೆ ಸ್ವರ್ಗ ಅಂದ್ರೆ ಇದೇ ಏನೋ ಅನ್ಸುತ್ತೆ. ಅದಕ್ಕೆ ಈ ಜಾಗಕ್ಕೆ ಶಾಂತಿಧಾಮ ಅಂತ ಹೆಸರಿಟ್ಟಿರೋದು. ಇಲ್ಲಿನ ಪ್ರಶಾಂತತೆಗೆ ತಕ್ಕ ಹೆಸರು ಶಾಂತಿಧಾಮ. ಮನಸ್ಸಿಗೆ ಎಷ್ಟು ಶಾಂತಿ ಇದೆ ಅಲ್ಲ. ನೀನು ಏಮಗಿರಿ ಜಾತ್ರೆಯಲ್ಲಿ ಎತ್ತಾಗಬೇಕಾದ್ರೆ ನನ್ನ ಹತ್ರ ಸಾಲ ಮಾಡಿದ್ದಲ್ಲಪ್ಪ, ತಗೋ ಅದ್ರದ್ದು ಪತ್ರ. ಅಲ್ಲ, ನೀನು ಸಾಲ ನೆತ್ತಿರಿಲ್ಲ, ಆಗ್ಲೇ ಪತ್ರನ ಎಲ್ಲಾನ ಉಂಟಾ? ಸಾಲ ತೀರಿಸಿ ಮುಟ್ಸೋವರ್ಗುನು ಯಾವತ್ತಾರು ನಾನು ಪತ್ರ ಕೊಟ್ಟಿದ್ದು ಉಂಟಾ? ಜೊತೆಗೆ ಈ 400 ರೂಪಾಯಿನು ಹುಷಾರಿಂದ ಇಟ್ಕೋ. ಇದೇನ್ ಬೋರ್ಲಿಂಗಣ್ಣ, ನನಗೊಂದು ಅರ್ಥನೇ ಆಗ್ತಾ ಇಲ್ವೇ? ಜಾಸ್ತಿ ತಲೆ ಕೆಡಿಸ್ಕೋಬೇಡ ಶಿವರಾಮಣ್ಣ, ನಿನ್ ಮಗಳು ಜ್ಯೋತಿ ಅವಳಲ್ಲ, ನೀನ್ ಮಾಡಿ ಸಾಲನ ನನ್ ಬಡ್ಡಿ ಸಮೇತ ವಾಪಸ್ ತೀರಿಸ್ಬಿಟ್ಟವಳೆ. ಬೋರ್ಲಿಂಗಣ್ಣ, ನೀವ್ ಹೇಳ್ತಿರೋದು ನಿಜನ? ತಿಟ್ವಾಗ್ಲು ಕಣಪ್ಪ, ಸುಳ್ಳು ಹೇಳಿ ನಾನು ಯಾವ ನರ್ಕಕ್ಕೆ ಹೋಗ್ಲಿ? ಲಗ್ನ ದಿನ ರಾತ್ರಿ ಯಾವನಪ್ಪ ಇಷ್ಟದಲ್ಲಿ ಇದೇನ್ ಜೊತೆ ಇಷ್ಟೊತ್ತು ನೀನು? ಒಳಗ್ ಬಾ, ಒಳಗ್ ಬಾ. ನಿಮ್ಮನ್ನೇ ನೋಡಕ್ ಬಂದೆ ಬೋರ್ಲಿಂಗಣ್ಣ. ಏನು ಸಮಾಚಾರ? ಇದ್ರ ಬೆಲೆ 500 ರೂಪಾಯಿ ಇರಬಹುದಾ? ಜಾಸ್ತಿ ಇದ್ರೂ ಇರ್ಬೋದು. ಯಾಕೆ ಬೋರ್ಲಿಂಗಣ್ಣ? ನಿಮ್ ತಂದೆ ಎತ್ತಿಗೋಸ್ಕರ ಮಾಡಿದ ಸಾಲ ಬಡ್ಡಿ ಎಲ್ಲ ತೀರಿಸ್ಕೊಂಡು ಬಾಕಿ ಹಣ ಅವ್ರ ಕೈಲೇ ಕೊಟ್ಬಿಡಿ. ಅಯ್ಯೋ, ಅದಕ್ಕೋಸ್ಕರ ಸರ್ವತ್ತಲ್ಲಿ ಏನು ವಾಲೆ ಬಿಚ್ಕೊಡೋದ? ಅದು ಬಿಟ್ರೆ ಬೇರೆ ದಾರಿನೇ ಇಲ್ಲ. ನೋಡವ, ಉಳಿದಿದ್ದಣ್ಣ ನಿನ್ ಕೈಲೇ ಕೊಡ್ತೀನಿ, ತಗೊಂಡೋಗಿ ನಿಮ್ಮ ಅಪ್ಪನ ಕೈಲಿ ಕೊಟ್ಬಿಡು. ಬೇಡಿ, ನಾನಿದ್ದ ಕೊಟ್ರೆ ಅವ್ರು ತಪ್ಪು ತಿಳ್ಕೊಳ್ತಾರೆ. ನಾನು ಊರ್ಗ ಹೋದ್ಮೇಲೆ ನೀವೇ ತಗೊಂಡೋಗಿ ಕೊಟ್ಬಿಡಿ, ಅವ್ರಿಗೆ ತುಂಬಾ ಸಹಾಯವಾಗುತ್ತೆ. ತಿರ್ಗಾ ನಮ್ಮ ಅಪ್ಪನಿಗೆ ತೊಂದರೆ ಕೊಡ್ಬೇಡಿ ಬೋರ್ಲಿಂಗಣ್ಣ. ಇಲ್ಲ ಕಣವ, ಇಲ್ಲ. ಬೆಳಿಗ್ಗೆ ನಾನು ಊರ್ಗ ಹೋಗ್ತಾ ಇದ್ದೀನಿ, ನನ್ಗೆ ಆಶೀರ್ವಾದ ಮಾಡಿ. ಅಯ್ಯೋ, ನೀ 100 ವರ್ಷ ಚೆನ್ನಾಗಿರವ. ಇದು ನಡೆದಿದ್ದು ಶಿವರಾಮಣ್ಣ, ಇಂಥ ಅಪ್ರಂಜಿ ಅಂತ ಮಗಳ ಹೆತ್ತಿದ್ಯಾ ನೋಡು. ನಿಜವಾಗ್ಲೂ ನೀನ್ ಪುಣ್ಯವಂತ ಕಡೆಯ, ನೀನೇ ಭಾಗ್ಯವಂತ. ನಾನು ಬರ್ತಿ ಶಿವರಾಮಣ. ಶಿವರಾಮಣ, ಮತ್ತೇನಾದ್ರು ಸಾಲ ಗಿಲ ಬೇಕಾಯ್ತು ಅಂದ್ರೆ ನನ್ನ ಹತ್ರಕ್ಕೆ ಬಾರಪ್ಪ, ಬೇರೆ ಎಲ್ಲಾದ್ರೂ ಎಣಿಕ್ಬಿಟ್ಟಿಯಾ? ನಾನು ನಿನ್ ಬರ್ಲ. ನೋಡ್ದೇನವಾ, ನೋಡ್ದ್ಯಾ, ನನ್ನ ಮಗಳು ಬಂಗಾರ ಕಣವ, ಬಂಗಾರ. ಇಷ್ಟೊತ್ತು ಅವಳೇನೇನು ಆಡ್ಕೊಂಡ್ರಲ್ಲ, ಇದಕ್ಕೇನು ಹೇಳ್ತೀರಿ, ಇದಕ್ಕೇನೇನು ಹೇಳ್ತೀರಿ? ಅಣ್ಣ, ಅಣ್ಣ, ನೀನ್ ಈಗ್ಲೇ ಪೇಟೆಗೆ ಹೋಗಿ ಜ್ಯೋತಿಗೆ ನಾ ಪಡ್ತಾ ಇರೋ ಕಷ್ಟನೆಲ್ಲ ಹೇಳಿ ಸ್ವಲ್ಪ ಹಣ ಸಹಾಯ ಮಾಡಂತ ಕೇಳಣ್ಣ. ಸ್ವಲ್ಪ ಯಾಕೆ, ಜಾಸ್ತಿನೇ ಕೇಳಿ, ಏನಾದ್ರೂ ವ್ಯಾಪಾರ ಮಾಡೋಣ, ಸಾಲ ಅಂತಾನೆ ಕೊಡ್ಲಿ. ಏನ್ ಮಾತಾಡ್ತಾ ಇದ್ರಿ ನೀವು, ಮದ್ವೆ ಆದ ಹೆಣ್ಮಗಳ ಹತ್ರ ಸಾಲ ಕೇಳೋದಾ? ನಾಚಿಕೆ ಆಗೋಣ ನಿಮ್ಗೆ, ಇದ್ರಲ್ಲಿ ತಪ್ಪೇನಿದೆಪ್ಪ? ನಾವಿಲ್ಲಿ ಕಷ್ಟ ಪಡ್ತಾ ಇದ್ರೆ ಅಲ್ಲಿ ತಂಗಿ ಮನ್ಸು ನೆಮ್ಮದಿಯಾಗಿರ್ತಾ? ಹೆಂಡತಿ ಕಷ್ಟ ಪಡ್ತಾ ಇದ್ರೆ ಬಹಳ ಸುಖವಾಗಿರ್ತಾರೇನಪ್ಪ? ಅವಳಿಗೆ ಇಲ್ಲಿನ ಪರಿಸ್ಥಿತಿ ಎಲ್ಲ ಗೊತ್ತೇ ಇದೆಯಲ್ಲ, ಸಹಾಯ ಕೇಳೋದ್ರಲ್ಲಿ ತಪ್ಪೇನಿದೆ? ಅದು ಅಲ್ದೆ ನಮ್ಮ ಕಷ್ಟ ತೀರ್ಲಿ ಅಂತ ತಾನೆ ತನ್ನ ಕಿವಿಯಲ್ಲಿದ್ದ ಓಲೆನೆ ಕೊಟ್ಟು ಆ ಬಡ್ಡಿ ಬೋರ್ಲಿಂಗ್ ನಿಂದ ನಮ್ಮನ್ನು ಕಾಪಾಡಿದ್ದು. ಹಾಗಂತ ಅವಳು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ಅಳಿಯಂದ್ರ ಮುಂದೆ ಕೈ ಚಾಚಿ ನಮ್ಮ ಮರ್ಯಾದೆನ ಪಾತಾಳಕ್ಕೆ ತಳ್ಬೇಡಿ, ಆಗ ನಿಮ್ಮೆಲ್ಲರ ಹೊಟ್ಟೆ ತಣ್ಣಗಾಗತ್ತೆ. ಯಾಕಮ್ಮ ಆವೇಶ ಪಡ್ತೀಯ? ಇನ್ನು ಎಷ್ಟು ದಿವಸ ಅಂತ ನಾವ್ ಈಗ ಕಷ್ಟ ಪಡೋದು? ನಮ್ಮ ಮಕ್ಕಳು ನಾವು ಉಪವಾಸದಿಂದ ಕೆಡಬಹುದು. ನಾವೇನ್ ಬಂಗ್ಲೆ ಕಟ್ಟಬೇಕು ಅಂತ ಸಾಲ ಕೇಳ್ತಿಲ್ಲಮ್ಮ. ಏನೋ ಕೈಗೆ ಬಾಯಿಗೆ ಆಗ್ಲಿ ಅಂತ ಒಂದು 5-10 ಸಾವಿರ ರೂಪಾಯಿನ ಸಾಲ ಅಂತ ಕೇಳ್ತೀವಿ ಅಷ್ಟೇ. ಇದ್ರಲ್ಲಿ ಅವಳು ಒಳ್ಳೆತನ ದುರುಪಯೋಗ ಪಡಿಸ್ಕೊಳ್ಳೋದೇನ್ ಬಂತು? ನಮ್ಮ ಮಾನ ಮರ್ಯಾದೆನ ಪಾತಾಳ ತಳ್ಳೋದೇನ್ ಬಂತು? ನೀನ್ ಸ್ವಲ್ಪ ಸುಮ್ಮನೆ ಇರ್ತೀಯನೆ ಅಪ್ಪ. ಕಡೆದಾಗಿ
ನೀನ್ ಹೇಗೆ ಹೇಳಿದ್ರೆ ಹಾಗೆ ಮಾಡ್ತೀವಿ. ನೀವೆಲ್ಲ ಸೇರಿ ಈ ರೀತಿ ಒತ್ತಡ ತಂದ್ರೆ ನಾನು ಹೇಳೋದಾದ್ರೂ ಏನಿದೆಯಪ್ಪ? ಆದ್ರೆ ಒಂದು ಮಾತು, ನೀವೇನೇ ಹೇಳಿ, ಹೆಣ್ಣು ಮಗಳ ಮನೆಗೆ ಹೋಗಿ ದೇಹಿ ಅಂತ ಕೈ ಒಡ್ಡೋದು ತಪ್ಪು ಅಂತ ನನಗೂ ನಿಮ್ಮಮ್ಮನಿಗೂ ಗೊತ್ತಿರೋ ಲೋಕನೀತಿ. ನಿಮಗೆ ವಿವೇಕ ಹೇಳೋಷ್ಟು ಬುದ್ಧಿ ನನಗಿಲ್ಲಪ್ಪ. ನಿಮ್ಗೆ ಹಾಗೆ ತೋಚಿತ್ತು ಹಾಗೆ ಮಾಡಿ. ಏನೋ ಮಾತಾಡಬೇಕು ಅಂತ ಹೇಳ್ತಾ ಇದ್ದೆ. ಏನೂ ಇಲ್ಲ ಸಿದ್ಧಾರ್ಥ, ಅದು ಪ್ರಮೋದ್. ಜೀವನದಲ್ಲಿ ತಂದೆ ತಾಯಿ ಅಣ್ಣ ತಂಗಿ ಹೆಂಡತಿ ಇವ್ರ ಹತ್ರ ಹೇಳ್ಕೊಳಕ್ ಆಗದೇ ಇರೋದನ್ನ ಹೇಳ್ಕೊಳಕ್ ಸಿಗೋನು ಒಬ್ನೇ, ಅವನೇ ಸ್ನೇಹಿತ. ಅವನ ಹತ್ರ ಯಾವ ವಿಷಯನೂ ಮುಚ್ಚಿಡ್ಬಾರ್ದು. ಅದೇನು ಅಂತ ಹೇಳು? ಆ ಥರ ಸ್ನೇಹಿತ ಅಂತ ಇರೋನು ನೀನೊಬ್ನೇ ಅಲ್ವೇನು? ನನ್ನ ಸಮಸ್ಯೆನ ನಿನ್ನ ಹತ್ರ ಅಲ್ಲದೆ ಇನ್ ಯಾರ ಹತ್ರ ಹೇಳ್ಕೊಳ್ಳು? ಹಾ, ಅದು ಮೈಸೂರಿನಲ್ಲಿ ಒಂದು ಸಿಕ್ಕಿ ಇಂಡಸ್ಟ್ರಿ ನೋಡಿದ್ದೇನೆ, ಅದನ್ನ ಪರ್ಚೇಸ್ ಮಾಡ್ತಾ ಇದ್ದೀನಿ. ಇದು ಫ್ಯಾಕ್ಟ್ರಿ ಪ್ಲಾನು ಮತ್ತೆ ಬ್ಲೂ ಪ್ರಿಂಟು. ಸಿದ್ಧಾರ್ಥ, ಇದು ನೋಡೋ. ಅದರ ಅವಶ್ಯಕತೆ ಇಲ್ಲ, ನಾನು ನೋಡ್ತಾ ಇರೋದು ನನ್ನ ನಿನ್ನ ಸ್ನೇಹನ. ಎಷ್ಟು ಬೇಕು, ಯಾವಾಗ ಬೇಕು, ಚೆಕ್ಕ ಕ್ಯಾಶಾ? ನೀನು ಸಾಲ ಅಂತ ಕೊಡಲ್ಲ, ನಾನು ದಾನ ಅಂತ ತಗೊಳಲ್ಲ. ಹಾಗಾದ್ರೆ ನಿನ್ನ ಸಮಸ್ಯೆಗೆ ಪರಿಹಾರ? ನೀನು ಬ್ಯಾಂಕ್ ಲೋನ್ಗೆ ಒಂದು ಶ್ಯೂರಿಟಿ ಕೊಟ್ಟರೆ ಸಾಕು. ಅಷ್ಟೇ ತಾನೆ? ಲೋನ್ ಎಷ್ಟಕ್ಕೆ ಸ್ಯಾಂಕ್ಷನ್ ಆಗಿದೆ? 1 ಕೋಟಿ ರೂಪಾಯಿ. ನೀವು ಶ್ಯೂರಿಟಿ ಹಾಕೋದಾದ್ರೆ ನಾವು ಲೋನ್ ಸ್ಯಾಂಕ್ಷನ್ ಮಾಡ್ತೀವಿ. ಪೇಪರ್ಸ್ ಕೊಡಿ, ಸೈನ್ ಮಾಡ್ತೀನಿ. ಸಿದ್ಧಾರ್ಥ, ಸಿದ್ಧಾರ್ಥ, ನಿನ್ ಋಣನ ಹೇಗೆ ತೀರಿಸ್ಲಿ? ಏಯ್, ಇದ್ರಲ್ಲಿ ಋಣ ಏನು ಬಂತು? ನೀನ್ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ಐ ವಿಶ್ ಯು ಆಲ್ ದಿ ಬೆಸ್ಟ್. ಹುಡುಕಿ ಹುಡುಕಿ ಸುಸ್ತಾಗ್ಬಿಡ್ತು. ಅಲ್ಲ, ಈ ಅಡ್ರೆಸ್ ಹೌದು ಇದೇನಾ? ಇದೇನೆ. ಎಲ್ಲ ಹೋಗ್ತಿದ್ಯಾ? ಎಲ್ಲ ಹೋಗ್ತಿದ್ಯಾ? ನನ್ ತಂಗಿ ಮನೆ ಕಣ. ನಿನ್ ತಂಗಿ ಮನೆ ಇದಲ್ಲ ಹೂ ಕಣಪ್ಪ, ನನ್ ತಂಗಿ ಮನೆ ಇಲ್ಲೆಲ್ಲಿದೆ? ನಿನ್ ತಂಗಿ ಮನೆ ಹೋಗಯ್ಯ, ನೀನಂತ 100 ಜನ ಬರ್ತಾರೆ. ನನ್ ತಂಗಿ ಮನೆ ಕಣಪ್ಪ, ನಮ್ ತಾಯಿ ಸತ್ವಾಗುವ. ಜ್ಯೋತಿ, ಅವಳೆ ಕಣಪ್ಪ ನನ್ ತಂಗಿ, ಅವಳೆ. ಏ ಗುರ್ಕ, ಅವ್ರನ್ನೊಳಗ್ ಬಿಡು. ಆಯ್ತಮ್ಮ, ತಪ್ಪಾಯ್ತು ಸ್ವಾಮಿ, ಹೋಗಿ. ಅಲ್ಲಿ ನಿಂತ್ಬಿಟ್ಟೆ, ಒಳಗಡೆ ಬಣ್ಣ ಬಾ. ಗಂಗಮ್ಮ, ಏ ಗಂಗಮ್ಮ. ಏನು ಮೋರೆ? ನಮ್ ದೊಡ್ಡಣ್ಣ, ಹೋಗಿ ಕಾಫಿ ತಗೊಂಡ್ ಬಾ. ಸರಿ ಮೋರೆ. ಅಣ್ಣ, ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ. ನೀನ್ ಚೆನ್ನಾಗಿದೆ ಕಣಮ್ಮ. ನನ್ಗೇನು, ಮಹಾರಾಣಿ ಆಗಿದ್ದೀನಿ. ನೀನು ಮಹಾರಾಣಿನೇ ಕಣಮ್ಮ. ಜ್ಯೋತಿ, ನಿನಗೋಸ್ಕರ ಇಷ್ಟ ಅಂತ ಅಮ್ಮ ಹಸಿ ಹುಣಸೆಕಾಯಿ ತಗೊಂಡು ಕಳಿಸಿದಾಳೆ. ತಗೋ. ಜ್ಯೋತಿ, ಜ್ಯೋತಿ, ಭಾವ ಇಲ್ಲಮ್ಮ. ಅವರು ಫ್ಯಾಕ್ಟ್ರಿಗೆ ಹೋಗಿದ್ದಾರಣ. ಪ್ರಯಾಣ ಮಾಡಿ ಸುಸ್ತಾಗಿದ್ಯಾ? ಮೊದಲು ನೀನ್ ಸ್ನಾನ ಮಾಡು, ಊಟ ಆಮೇಲೆ ಮಾಡುವಂತೆ. ನನಗೇನು, ಇದನ್ನೆಲ್ಲ ನೋಡಿ ಹೊಟ್ಟೆ ತುಂಬಾ ಬಿಟ್ಟಿದೆ ಕಣಮ್ಮ. ನನಗೇನು ಹಸಿವಿಲ್ಲ. ಬಾ. ತಗೋಣ, ಸ್ನಾನ ಮಾಡ್ಕೊಂಡ್ ಬಾ, ಹೋಗು. ಅಮ್ಮ ಕಾಫಿ? ಹಾ. ಗಂಗಮ್ಮ, ಊಟಕ್ಕೆ ಹಪ್ಪಳ ಸಂಡಿಗೆ ಕರಿಯೋಕ್ ಹೇಳು, ಹೀರೆಕಾಯಿ ಬೊಂಡ ಮಾಡೋದಕ್ಕೆ ಹೇಳು, ಹಾಗೆ ಟೊಮೆಟೊ ಸಾರು ಶಾವಿಗೆ ಪಾಯಸ ಮಾಡೋಕ್ ಹೇಳು. ಸರಿ ಅಮ್ಮ. ಒಂದ್ ನಿಮಿಷ, ಒಂದ್ ನಿಮಿಷ. ಯಾರು ಬಂದಿರೋರು? ಅಣ್ಣೋರಾ?
ಯಾರು ಗಂಗಮ್ಮ ಹೇಳ್ಬಿಟ್ಲಾ? ಗಂಗಮ್ಮ ಯಾಕೆ ಹೇಳ್ಬೇಕು, ನಿಮ್ ಮುಖದಲ್ಲಿ ತುಂಬಿಕೊಂಡಿದೆಯಲ್ಲ ಸಂತೋಷ, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲ, ತವ್ರ ಮನೆಯಿಂದ ಯಾರಾದ್ರೂ ಬಂದ್ಬಿಟ್ರೆ ಪಾಪ ಹೆಣ್ಣು ಮಕ್ಕಳಿಗೆ ಏನ್ ಆನಂದ, ಏನ್ ಸಡಗರ, ಅದೇನು ಸಂತೋಷ, ಅದೇನು ಸಂಭ್ರಮ, ಸ್ವರ್ಗ ಸುಖ, ಸ್ವರ್ಗ ಸುಖ. ಅಮ್ಮ ಒಂದ್ ನಿಮಿಷ, ಮುಖ್ಯವಾದ ಸಮಾಚಾರಕ್ಕೆ ಬರ್ತಿದ್ದೀನಿ ನೋಡಿ. ಪುಸ್ತಕ ತಂದಿದ್ದೀನಿ, ಎಲ್ಲಾ ಅಕೌಂಟ್ ಇದರಲ್ಲಿ ಇದೆ. ಅಕೌಂಟ್ ಬುಕ್ಕ? ಹೌದಮ್ಮ ನೋಡಿ, ಯಜಮಾನರದು ದಿನೇ ದಿನೇ ದಾನ ಧರ್ಮ ಜಾಸ್ತಿ ಆಗೋಯ್ತು. ಅದವ್ರ ಒಳ್ಳೆ ಗುಣ, ಕೊಡ್ಲಿ ಬಿಡಿ. ಕೊಡ್ಲಿ ನಾನು ಬೇಡನಲ್ಲ, ಆದ್ರೆ ಕೊಡೋದಕ್ಕೂ ಒಂದು ಇತಿ ಮಿತಿ ಅಂತ ಇರ್ಬೇಕಮ್ಮ, ನೀವು ಸ್ವಲ್ಪ ಹಿಡಿತ ಮಾಡ್ಬೇಕು. ನೋಡಿ, ಅವರದನ್ನ ಇಷ್ಟಪಟ್ಟು ಮಾಡೋದು, ನಾವ್ಯಾಕದನ್ನ ಅಲ್ಲಮ್ಮ. ಅವ್ರು ಕೊಡ್ತಾನೆ ಇರ್ತಾರೆ, ಇವ್ರು ತಗೊಂಡು ಹೋಗ್ತಾನೆ ಇರ್ತಾರೆ, ನಮ್ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದು ಬೇಡವಾ? ಜಾನಕಿರಾಮಯ್ಯನವ್ರೆ, ಈ ವಿಷಯ ನನ್ಗೆ ಯಾಕೆ ಬೇಕು? ನೋಡಿ ತಾಯಿ, ಮನೆಗೆ ದೀಪಾನೇ ಮಡದಿ ಅಂತಾರೆ, ನೀವು ಸ್ವಲ್ಪ ಮನಸ್ಸು ತಗೊಳ್ದೆ ಹೋದ್ರೆ ಈಗ ಬೆಟ್ಟದಷ್ಟು ಇರೋ ಆಸ್ತಿನೇ ಕರ್ಕೋಗುತ್ತೆ. ಬಾರಣ್ಣ, ಇವರು ನಮ್ಮ ಮ್ಯಾನೇಜರ್ ಜಾನಕಿ ರಾಮಯ್ಯನವರು. ನಮಸ್ಕಾರ. ಇವರು ನಮ್ಮ ದೊಡ್ಡಣ್ಣ ಚಂದ್ರಣ್ಣ. ಸ್ವಾಮಿ, ನೀವಾದ್ರೂ ಸ್ವಲ್ಪ ಅಮ್ಮವ್ರಿಗೆ ಬುದ್ಧಿ ಹೇಳಿ, ನಮ್ಮ ಯಜಮಾನ್ ಇದ್ರಲ್ಲ ಅದೇ ನಿಮ್ ಭಾವರು, ಒಂದ್ ರೀತಿ ದಾನಶೂರ ಕರ್ಣ ಇದ್ದ ಹಾಗೆ. ಈ ಬರೋರೆಲ್ಲ ಅವ್ರನ್ನ ಆಡಿ ಹೊಗಳಿ ಸಿಕ್ಕಿದ್ರು ಹೊತ್ಕೊಂಡು ಹೋಗ್ತಾ ಇರ್ತಾರೆ, ನಮ್ಮ ಯಜಮಾನಿಗೆ ಇದು ಗೊತ್ತಾಗಲ್ಲ. ಅಮ್ಮವ್ರು ಹುಷಾರಾಗದೆ ಹೋದ್ರೆ ಹೇಗೆ ಹೇಳಿ? ನೀವು ಸ್ವಲ್ಪ ಹೇಳಿ. ಹೌದೌದು, ನೀವ್ ಹೇಳೋದು ಸರಿನೇ ಅಲ್ವೇ ಜಾನಕಿ ರಾಮಯ್ಯನವ್ರೆ? ನೀನ್ ಬರೋಣ. ಅಲ್ಲ, ನಾನು ಮಾತಾಡಿದ್ರೆ ಏನಾದರೂ ತಪ್ಪಿದೆಯಾ? ಗೋರ್ಲಿಂಗಣ್ಣ ಪತ್ರ ತಂದ್ಕೊಟ್ರ? ತಂದ್ಕೊಟ್ರಮ್ಮ, ಅದಕ್ಕೆ ನಾನು ಬಂದಿದ್ದು. ಅಪ್ಪ ಅಮ್ಮನಿಗೆ ತಿಳಿಸ್ದೆ ಕೊಟ್ಟೆ ಅಂತ ಬೈದ್ರ? ನಿನ್ ಹತ್ರ ಒಂದು ನಯ ಪೈಸೂ ಇಸ್ಕೋಬಾರ್ದಂತೆ, ನಮ್ಮ ಕಷ್ಟ ಕೂಡ ನಿನ್ ಹತ್ರ ಹೇಳ್ಕೋಬಾರ್ದು ಅಂತ ಮನೇಲಿ ದೊಡ್ಡ ವಾದನೆ ನಡೀತು ಕಣಮ್ಮ. ನೋಡಿದ್ಯಾ, ಅಪ್ಪ ಅಮ್ಮನಿಗೆ ನನ್ನ ಕಂಡ್ರೆ ಇಷ್ಟು ಇಷ್ಟ ಅಂತ. ಅಮ್ಮ, ಊಟ ರೆಡಿ ಆಗಿದೆ. ಅಣ್ಣ, ಅವ್ರು ಬರೋದಿನ್ನೂ ಹೊತ್ತಾಗ್ಬೋದು, ನೀನ್ ಊಟ ಮಾಡಿ ಮಲ್ಕೋ ಬಾ. ಸರಿ ಅಮ್ಮ. ಯಜಮಾನ ನೀವು ಹೇಳಿದ್ದು ರೆಡಿ ಆಗಿದೆ ತಾನೆ? ರೆಡಿ ಆಗಿದೆ, ಬನ್ನಿ. ಏನ್ ಚಂದ್ರಣ್ಣ? ನಮಸ್ಕಾರ ಬಾಬಾ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನನ್ನ ರಾತ್ರಿ ಬಂದ್ರಿ ಅಂತ ಗೊತ್ತಾಯ್ತು, ಈಗಲೇ ಕೋರ್ಟ್ ನಿಂತಿದ್ದೀರಂತಲ್ಲ, ಒಂದ್ ನಾಲ್ಕು ದಿವಸ ಇದ್ಬಿಟ್ಟು ಹೋಗೋದಾಗಿತ್ತು. ಕೆಲಸ ಆಯ್ತು, ಅಮ್ಮ ಬೇರೆ ಕಾಯ್ತಾ ಇರ್ತಾರೆ. ಕೂತ್ಕೊಳ್ಳಿ. ಜ್ಯೋತಿ, ರಾತ್ರಿಯಿಂದ ಒಂದ್ ನಾಲ್ಕು ಪ್ರಶ್ನೆಗಳು ನನ್ನ ಕಾಡ್ತಾ ಇದೆ, ಉತ್ತರನೇ ಗೊತ್ತಾಗ್ತಾ ಇಲ್ಲ. ಆ ಪ್ರಶ್ನೆಗಳಿಗೆ ನೀವಿಬ್ರು ಉತ್ತರ ಕೊಟ್ರೆ ಒಂದು ದೊಡ್ಡ ಬಹುಮಾನ ಕೊಡ್ತೀನಿ. ಪ್ರಶ್ನೆ ಏನು ಅಂತ ಹೇಳಿ ಭಾವ. ಹೇಳ್ರಿ. ನನ್ನ ಮೊದಲನೇ ಪ್ರಶ್ನೆ, ತೀರ್ಸಕ್ಕಾಗದೇ ಇರೋ ಋಣ ಯಾವುದು? ತವ್ರ ಮನೆ ಋಣ. ದಾನದಲ್ಲೇ ಅತಿ ಶ್ರೇಷ್ಠವಾದ ದಾನ. ಕನ್ಯಾದಾನ. ಕಣ್ಣಿಗೆ ಕಾಣಿಸೋ ದೇವರು ಗುರು ಅಲ್ಲ, ತಾಯಿ. ಕರೆಕ್ಟ್. ಅಲ್ಲಲ್ಲ, ತಾಯಿ ತಂದೆ ಇಬ್ರು. ವೆರಿ ಗುಡ್. ಬಹುಮಾನ ಕೊಡ್ತೀನಿ ಅಂದ್ರಲ್ಲ, ಎಲ್ಲಿ ಕೊಡಿ? ನನಗೆ ಕಾಲ್ ಭಾಗ, ನಮ್ ಚಂದ್ರನಿಗೆ ಮುಕ್ಕಾಲ್ ಭಾಗ. ಎಲ್ಲ ಚಂದ್ರನಂಗೆ. ನೀನೇ ಕೊಡು ಜ್ಯೋತಿ, ನಿನ್ನ ತವರು ಒಳ್ಳೆದಾಗ್ಲಿ ಅಂತ ತುಂಬು ಹೃದಯದಿಂದ ಹಾರೈಸ್ಕೊಡು. ಆ
ಭಾವ, ನಾನೇ ನಿಮ್ಮ ಹತ್ರ ಹಣ ಕೇಳೋಣ ಅಂತ ಬಂದೆ. ಆದ್ರೆ ನೀವಾಗೆ ಕೊಟ್ಟು ನಿಮ್ಮ ದೊಡ್ಡತನ ಅಂತ ತೋರಿಸ್ಬಿಟ್ರಿ ಭಾವ, ನಿಮ್ಮ ದೊಡ್ಡತನ ಅಂತ ತೋರಿಸ್ಬಿಟ್ರಿ ಭಾವ. ಇದರಲ್ಲೊಂದು ವ್ಯಾಪಾರ ಶುರು ಮಾಡಿ ಈ ವರ್ಷನೇ ನಿಮ್ಮ ಸಾಲ ಎಲ್ಲ ತೀರಿಸ್ಬಿಡ್ತೀನಿ. ಬೇಡ ಚಂದ್ರಣ್ಣ, ಈ ಹಣ ನೀವು ವಾಪಸ್ ಕೊಡೋದು ಬೇಕಾಗಿಲ್ಲ. ಯಾಕೆಂದ್ರೆ ಇದನ್ನ ನೀವು ನಿಮ್ಮ ತಂಗಿ ಗೆದ್ದಿದ್ದೀರಾ, ಅಷ್ಟೇ ಅಲ್ಲ ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ. ನಿಮ್ಮ ತಂಗಿಯಲ್ಲಿ ಸುಖವಾಗಿರ್ಬೇಕಾದ್ರೆ ಅಲ್ಲಿ ಅವಳ ತವರು ಅಂದ್ರೆ ನೀವುಗಳು ಸಂತೋಷವಾಗಿರಬೇಕು, ಸುಖವಾಗಿರ್ಬೇಕು. ಇದು ನಮ್ಮ ಜ್ಯೋತಿ ಆಸೆ, ಅವಳ ಆಸೆಯನ್ನ ಪೂರೈಸೋದು ನನ್ನ ಆಸೆ. ತವಗೂ ನಮ್ಮ ಹೆಣ್ಮಕ್ಳಿಗೂ ಅದು ಎಂಥ ಸಂಬಂಧ ಚಂದ್ರಣ್ಣ. ಮದುವೆ ಆ ಗಂಡನ ಮನೆಗೆ ಬಂದ್ರು ಆ ತವರ ಮನೆ ಬಗ್ಗೆ ಅವ್ರಿಗೆ ಅದೆಷ್ಟು ವ್ಯಾಮೋಹ, ಅದೆಷ್ಟು ವಿಶ್ವಾಸ, ಅದನ್ನ ಯಾವುದ್ರಿಂದಾನು ಅಳಿಯೋಕ್ ಸಾಧ್ಯನೇ ಇಲ್ಲ. ಅದು ಸಮುದ್ರದಷ್ಟು ಆಳ, ಆಕಾಶದಷ್ಟು ವಿಶಾಲ ಅಲ್ವಾ ಚಂದ್ರಣ್ಣ? ಹೌದು ಭಾವ, ಇಂಥ ಹೆಣ್ಮಕ್ಳಿರೋದ್ರಿಂದಲೇ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ತಿರೋದು. ಬರ್ತೀನಿ ಭಾವ, ಬರ್ತೀನಮ್ಮ. ದೇವರು ನಿಮ್ಮ ಚೆನ್ನಾಗಿಟ್ಟಿರ್ಲಿ, ಚೆನ್ನಾಗಿಟ್ಟಿರ್ಲಿ. ಇಲ್ಲ ಗಂಗಮ್ಮ, ಅದನ್ನೆಲ್ಲ ಜೀಪ್ನಲ್ಲಿ ಇಡ್ಸು. ಮನೆಯವ್ರಿಗೆಲ್ಲ ಬಟ್ಟೆಗಳಿವೆ, ಆಮೇಲೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಬಾಟ್ಲಲ್ಲಿದೆ. ಅಮ್ಮನಿಗೆ ತುಂಬಾ ಇಷ್ಟ, ಹುಷಾರು. ಆಮೇಲೆ ಹಣ್ಣುಗಳಿವೆ, ಅಪ್ಪನಿಗೆ, ಅಮ್ಮನಿಗೆ, ಮಕ್ಕಳಿಗೆಲ್ಲ ಕೊಡು. ಹೂವನ್ನು ಈಶ್ವರನ ದೇವಸ್ಥಾನಕ್ಕೆ ಕೊಡು. ಬಾಣ್ಣ, ಅಣ್ಣ ಎಲ್ಲರನ್ನೂ ಕೇಳಿದೆ ಅಂತ ಹೇಳು. ಕಾಗದ ಬರಿ ಆಗಾಗ ಬರ್ತಾ ಇರು. ಬರ್ತೀನಮ್ಮ. ಬರ್ತೀನಿ. ಏಕತಾಂಬೂಲವೇ
ಗೀತಾ ಬಂದೈತೆ. ಏನತ್ತೆ ಕೂತ್ಕೊಮ್ಮ ಕೂತ್ಕೋ. ತಗೋ ಮುಟ್ಕೋ. ಎಷ್ಟು ಚೆನ್ನಾಗಿದೆ ಅತ್ತೆ ಮಲ್ಲಿಗೆ ಹೂವು. ಪ್ರಮಿಳಾನ್ ಕರಿಯಮ್ಮ. ನಾನ್ ಕರಿಯಲ್ಲ, ನೀವೇ ಕರೀರಿ. ಯಾಕಮ್ಮ ಹಾಗಂತೀಯ? ನಾನ್ ಕರೆದ್ರೆ ಅವಳು ಎಲ್ಲತ್ತೆ ಬರ್ತಾಳೆ. ನಮಗ್ ಬರ್ತಾನೆ ಇದ್ದಾಗ ಗಂಜಿಗೂ ಗತಿ ಇಲ್ದೇ ಇರೋ ಈ ಹಳೇ ಮನೇಲಿ ನಾನ್ ಯಾಕಿರ್ಲಿ ಅಂತ ತವರ್ ಮನೆಗೆ ಹೊರಟೋದ್ಲು. ನಮಗ್ ಶ್ರೀಮಂತ್ಗೆ ಬಂದ ತಕ್ಷಣ ಟಿಂಗ್ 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 ಅನ್ಕೊಂಡು ಬಂದ್ಬಿಟ್ಟಿದ್ದಾಳೆ. ಯಾವಾಗ ನೋಡಿದ್ರು ಮಾರ್ತಿಕಾರು ಮಾರ್ತಿಕಾರು ಅಂತ ಕೋತಿ ತರ ಆಡ್ತಿರ್ತಾಳೆ. ಚಂದ್ರಣ್ಣವ್ರೆ, ನೀವ್ ಆಗಲ್ಲ ಅಂತ ಅನ್ನೋ ಹಾಗೆ ಇಲ್ಲ. ನೀವ್ ಈ ಸಲ MLA ಆಗ್ಲೇಬೇಕು. ಬಡವಾನಿ ಮಡಗದಾಗಿರುವಂತ ನನಗೆ ಯಾಕೆ ಬೇಕು ಸ್ವಾಮಿ ರಾಜಕೀಯ ಅಲ್ಲ. ಬೇಕಾದ್ರೆ ಎಲೆಕ್ಷನ್ ಖರ್ಚು ಹಣ ಕೊಡ್ತೀನಿ, ಯಾರನ್ನಾದ್ರೂ ನಿಲ್ಲಿಸಿ. ಓಹೋ, ನೀವು ನಿಂತ್ಕೊಳ್ಳೇಬೇಕು. ಹೈಕಮಾಂಡ್ ಹೋಗೋ ಲಿಸ್ಟ್ ನಲ್ಲಿ ನಿಮ್ಮ ಹೆಸರನ್ನ ಈಗಾಗಲೇ ಕಳಿಸ್ಬಿಟ್ಟಿದೀವಿ. ಈಗ ನೀವು ಬೇಡ ಅನ್ನೋ ಹಾಗೆ ಇಲ್ಲ. ಹೌದಣ್ಣ, ನೀವ್ ನಿಂತ್ಕೊಳ್ಳೇಬೇಕು, MLA ಆಗ್ಲೇಬೇಕು. ಇದು ನಮ್ಮ ಗೌರವದ ಪ್ರಶ್ನೆ. ಆ ನಮ್ಮ ಎದುರು ಪಾರ್ಟಿ ಸುಬ್ಬಣ್ಣ ಇದಾನಲ್ಲ, ಅವ್ನು ತುಂಬಾ ಮಿರಿತಾ ಇದ್ದಾನೆ. ಅವನನ್ನ ಹೇಗಾದ್ರೂ ಮಾಡಿ ಈ ಸಲ ಸೋಲಿಸ್ಲೇಬೇಕು. ಅದಕ್ಕೆ ಎಷ್ಟು ಲಕ್ಷಗಳು ಖರ್ಚಾದ್ರೂ ಪರವಾಗಿಲ್ಲ. ನಿಮ್ಮ ತಮ್ಮ ಅವ್ರು ಹೇಳ್ತಿರೋದೇ ಕರೆಕ್ಟ್. ನೀವು ಎಲೆಕ್ಷನ್ ಗೆ ನಿಂತ್ಕೊಳ್ಳೇಬೇಕು. ನೀವು ಬೇಡ ಅನ್ನೋ ಹಾಗೆ ಇಲ್ಲ. ನೀವು ಬೇಡ ಅಂದ್ರೋ ನಾವು ಬಿಡೋದಿಲ್ಲ. ನೀವಿಷ್ಟೆಲ್ಲ ಹೇಳದ್ಮೇಲೆ ಆಯ್ತು, ಹಾಗಿರ್ಬೇಕು. ತಗೊಳ್ಳಿ ಗ್ಲಾಸು ಹಾಕಿ ಗುಂಡು. ಇವೆಲ್ಲ ನನಗೆ ಅಭ್ಯಾಸ ಇಲ್ಲ. ರಾಜಕೀಯಕ್ಕೆ ಇಳಿದ್ಮೇಲೆ ಇವೆಲ್ಲ ಅಭ್ಯಾಸ ಮಾಡ್ಕೋಬೇಕು. ಬೇಡಿ, ಬಲವಂತ ಮಾಡಬೇಡಿ, ನೀವೆಲ್ಲ ತಗೊಳ್ಳಿ. ರೀ ರೀ ಬನ್ರಿ ಇಲ್ಲಿ. ಈ ಕುಡಿಯೋ ವಾಸನೆ ಅಲ್ಲಿವರೆಗೂ ಬಂದ್ಬಿಡ್ತಾ? ಪಮ್ಮಿ, ನಾನ್ ಕುಡ್ದೇ ಇಲ್ವೇ? ಅಯ್ಯೋ, ಅದೇ ನನಗ್ ದುಃಖ ಆಗ್ತಿರೋದು. ಇನ್ನೂ ಹಳ್ಳಿಗ ಮಾಡ್ತಾರೆ ಇದ್ದೀರಲ್ರಿ, ಸ್ವಲ್ಪ ನಾದ್ರೂ ನಾಗರಿಕತೆ ಕಲೀಲೇ ಇಲ್ವಲ್ಲ? ಚಚ್ಚೆ ನೋಡ್ರಿ, ಇದು 21st century. ಎಲ್ಲಾನು ಕಲ್ತಿರ್ಬೇಕು, ಕಾಲಕ್ಕೆ ತಕ್ಕಂತೆ ಹೊಂದ್ಕೊಳ್ಬೇಕು. ಗೊತ್ತಾ? ಇದೇನೂ ಗೊತ್ತಿರಲ್ಲ ನೋಡೆ. ಪಮ್ಮಿ, ಇನ್ನೊಂದು ಮುಖ್ಯವಾದ ವಿಷಯ. ಏನ್ರಿ? ಚಂದ್ರಣ್ಣ ಎಲೆಕ್ಷನ್ ನಿಂತ್ಕೋತಾ ಇದ್ದಾರೆ, MLA ಆಗ್ತಾರೆ, ಗೆಲ್ಲೋದು ಖಂಡಿತ. ಅಯ್ಯ, ಅವ್ರ MLA ಆದ್ರೆ ಅವ್ರ ಹೆಂಡತಿಗೆ ಇನ್ನೊಂದು 4 crore ಬೆಳೆಯುತ್ತೆ. ಈಗಾಗ್ಲೇ ಅವಳನ್ನ ಹಿಡಿಯೋಕ್ ಆಗ್ತಾ ಇಲ್ಲ. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡ್ದ ಅನ್ನೋಗ್ ಆಡ್ತಾ ಇದ್ದಾಳೆ. ಅಲ್ರಿ, ಅವ್ರ MLA ಆದ್ರೆ ನಿಮಗೇನ್ರಿ ಬಂತು? ಅದಕ್ಕೆ ನಾನು ನಿಮ್ಮನ್ನ MLA ಮಾಡಿ ಆಮೇಲ್ ಮಂತ್ರಿ ಮಾಡಿ ನಾನು ಮಂತ್ರಿ ಹೆಂಡತಿಯಾಗಿ ಮೇರಿತೀನಿ. ಗೊತ್ತಾ? ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದೀನಿ, ಬನ್ನಿ. ಅಲ್ವೇ ಪಮ್ಮಿ, ಮತ್ತೆ ನಮ್ ಚಂದ್ರಣ್ಣ? ಅಯ್ಯ, ಚಂದ್ರಣ್ಣ ಅಂತೆ, ಚಂದ್ರಣ್ಣ ಚಂದಾಣನೆಲ್ಲ ಗುಂಗಣ್ಣನೆಲ್ಲ ಪಮ್ಮಿನಿಲ್ಲ. ಬನ್ನಿ ಅಂದ್ರೆ ಬನ್ರಿ. ಓ ಬಾ, ಯಾವಾಗ ಬಂದ್ರಿ? ನನ್ ತಂಗಿ ಫೋನ್ ಮಾಡ್ಬಿಟ್ಟು ಬಾವನ್ನ ಅರ್ಜೆಂಟ್ ಆಗಿ MLA ಮಾಡ್ಬೇಕು ಬನ್ನಿ ಅಂದ್ಲು, ಬಂದೆ. ಬಾವ, ನಿಮ್ಗೆ ರಾಜಕೀಯದಲ್ಲಿ ಇರೋರೆಲ್ಲ ಗೊತ್ತಾ? ಗೊತ್ತಾ? ಥರ್ಡ್ ಕ್ಲಾಸ್ ಇಂದ ಟಾಪ್ ಕ್ಲಾಸ್ ವರ್ಗೂ ಗೊತ್ತು, ಪ್ರೈಮ್ ಮಿನಿಸ್ಟರ್ ವರ್ಗೂ ಗೊತ್ತು. ನೋಡು, ಇವರೆಲ್ಲ ನಮ್ ಪಾರ್ಟಿ ಮೆಂಬರ್ಗಳು, ಇವರು ನಮ್ ಪಾರ್ಟಿ ಅಧ್ಯಕ್ಷರು, ಇವರ ಹೆಸರು ಉರಿಕುಂಡೆ. ನಮಸ್ಕಾರ. ಇವರು ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಇವರ ಹೆಸರು ಕೋಳಿ ವೆಂಕಟೇಶ್ವರ. ನಮಸ್ಕಾರ ಸರ್. ಇವರೆಲ್ಲರಿಗೂ ಹೇಳಿ ನಮ್ಮ ಪಾರ್ಟಿ ಟಿಕೆಟ್ ನಿನ್ ಕೊಡಿಸಿದೀನಿ. ನನಗ ಇನ್ನೇನ್? ನನಗ? ನೀವೇ ಎಲೆಕ್ಷನ್ ನಿಂತ್ಕೊಳ್ಳಿ ಅಂತಂದ್ರು ನಾನೇ ನಿಂತ್ಕೊಂಡ್ಬಿಟ್ರೆ ಪಾರ್ಟಿ ಕೆಲಸ ಯಾರು ಮಾಡ್ತಾರೆ? ಅದಕ್ಕೆ ಇವ್ರಿಗೆಲ್ರಿಗೂ ಹೇಳಿ ನಿನಗೆ ಟಿಕೆಟ್ ಕೊಡಿಸಿದೀನಿ. ಇವರೆಲ್ಲರ ಬೆಂಬಲ ನಿನಗಿದೆ. ಏನ್ ಸ್ವಾಮಿ, ಓಟಿನ ಮೇಲೆ ಓಟು, ನೀನ್ MLA ಆಗ್ತೀಯ, ಗೆದ್ದೆ ಗೆಲ್ತೀಯ. ಆಗ ನನ್ ತಂಗಿ MLA ಹೆಂಡತಿ ಆಗಿ ಜುಮ್ ಅಂತ ಮೆರಿತಾಳೆ. ಮಿನಿಸ್ಟರ್ ಹೆಂಡತಿ ಆಗೋ ಯೋಗ್ಯತೆ ಅವಳಿಗಿದೆ, ಅದಾಮೇಲೆ ತಗೋ ಕುಡಿ. ಅಯ್ಯ, ಹಾಕೊಳಕ್ಕು ಬರಲ್ಲ, ಬನ್ನಿ ಸ್ವಾಮಿ. ನಮ್ಮ ಬಾವಿ MLA ಅವ್ರಿಗೆ ಕುಡಿಯೋದನ್ನ ಕಲಿಸಿ. ಏನ್ರಿ ಇದು? ನಮ್ಮ ಮಕ್ಕಳಿಗೆ ಯಾಕ್ರಿ ಇಂಥ ದುರ್ಬುದ್ಧಿ ಬಂತು? ನಮ್ಗೆ ಯಾಕ್ರಿ ರಾಜಕೀಯ?
ಇದೆಲ್ಲ ಆ ಸೊಸೆಯರ ಕೆಲಸ. ಇವರು ತಲೆ ಕೆಡಿಸಿದ್ದಾರೆ. ಬಾವ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ದೇಶದಲ್ಲಿ ಯಾರಿಗೇನೇ ಪದವಿ ಬೇಕಾದ್ರೂ ಈ ದೇವಿ ಕೃಪಾ ಕಟಾಕ್ಷ ಬೀಳ್ಲೇ ಬೇಕ. ಯಾರವರು? ಅಯ್ಯ ತಡ್ಕಡ, ಅವಸರ ಕೊಟ್ಟಿ ದೈಪಾತ್ರ ಏನಂಗ ಆಡ್ಬೇಡ. ದೇವಿ ಹೆಸರು ಹೇಳಿ ಬಲಗಾಲಿಟ್ಟ ಒಳಗ್ ಬಾ. ಏಯ್ ಬರಲಿ. ನಮಸ್ಕಾರ. ಏನ್ ಬುದ್ಧಿ ಅವ್ರು ಇಷ್ಟು ದೂರ? ಏನ್ ಬಿಟ್ಟು ನಮಸ್ಕಾರ ಹೊಡಿತೀವಿ? ಎತ್ತ ಸಿಗರೇಟ್. ಏಯ್ ಅಲ್ಲೇ ವಿಧಾನಸೌಧಕ್ಕೆ ಫೋನ್ ಮಾಡಿ ಆ ಎಮ್ ಎಲ್ ಎ ಸಿದ್ದರಾಮಯ್ಯ ಇದಾರ ಕೇಳ. ಏಯ್ ಏನೋ ಮಕ್ಕ ನೋಡ್ತಾ ನಿಂತ್ಬಿಟ್ಟೆ. ಐಸ್ ಕ್ರೀಮ್ ತರಲ್ಲ ಮೇಲೆ ಮೇಲೆ ಯಾರಿದ್ದಾರೆ? ಅಕ್ಕವ್ರ ಇದಾರೆ. ಅಕ್ಕವ್ರ ಒಬ್ರ ಇದಾರ? ಬೇರೆ ಯಾರು ಇದಾರ? ಒಬ್ರ ಇದಾರೆ. ನಾ ಬಂದೀನಿ ಅಂತ ಹೇಳು. ಓ ನಮಸ್ಕಾರ ಎಮ್ ಎಲ್ ಎರ್ಗ. ನಮಸ್ಕಾರ. ಸೂಟ್ ಕ್ಯಾಸ್ ಬರ್ತೀನ ಖಾಲಿನ? ಹಾ ಬರ್ತಿದ್ದೆ. ಅಯ್ಯೋ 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 ಒಳ್ಳೆ ಇಂದ್ರನ ಮನೆ ತರ ತಳು ತಳು ಗುರ್ತಾಯ್ತಲ್ಲ ಬಾವ. ನನ್ ಜೀವ ಮಾತಾಗ ಈ ತರ ನೋಡಿಲ್ವಲ್ಲ ಬಾವ. ಬರೀ ಅರಮನೆ ಏನು, ಇನ್ನು ಏನೇನೋ ತೋರಿಸ್ತೀನಿ ಬಾಬಾ. ಕುತ್ಕೋ ಕುತ್ಕೋ ಬಾವ. ಅವಳು ನಿನ್ನ ವಾರ ನೋಡ್ದಲ್ ನೋಡಿ ಕಿಸಕ್ಕಂತ ನಕ್ಕು ಅಂದ್ರೆ ನೀ ಗದ್ಗೆ ಏರ್ದೆ ಅಂತಾನೆ. ಹಂಗ ಬಂದ್ಲು ನೋಡು ಬಂದ್ಲು. ನಮಸ್ಕಾರ ಅಮ್ಮಾವ್ರೆ. ಏನ್ ವಿಷಯ? ನಮ್ ಕೆಲ್ಸ. ಓ ಮರ್ತಿದ್ದೆ. ಏ ತೋಳಿ ಮೇಡಮ್. ಹಲೋ ಸಿಎಂ ಆಫೀಸಾ? ಸಿಎಂ ಕೊಡಿ. ನಾನು ವಿಜಯ ಭಾರ್ಗವಿ ಮಾತಾಡೋದು. ನೋಡಿ ಇವತ್ ರಾತ್ರಿ ನೀವು ಮನೆಗೆ ಬರಬೇಕು. ಬರಲೇಬೇಕು. ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು. ಓಕೆ ಬಾಯ್. ನೀವು ನಾಳೆ ಬನ್ನಿ, ನಿಮ್ ಕೆಲಸ ಆಗಿರುತ್ತೆ. ಅಮ್ಮ ಅವರೇ ಕಾಣಿಕೆ ಮಲ್ಲೇಶಿ. ಎಸ್ ಮೇಡಮ್. ಬರ್ತೀವಿ ಅಮ್ಮ ಅವ್ರೆ. ಬರ್ತೀವಿ ಅಮ್ಮ ಅವ್ರೆ. ನೆಕ್ಸ್ಟ್. ಹಾಯ್ ವಿಜಿ. ಹಾಯ್ ಮಲ್ಲಿ. ಹಾಯ್. ಅದೇ ನಾನು ಹೇಳಿದ್ನಲ್ಲ ನಮ್ ಬಾವ ರಾಜಣ್ಣ ಅಂತ ಇವನೇ. ಅದೇ ಎಮ್ ಎಲ್ ಎ ಟಿಕೆಟು ನೀನ್ ದರ್ಶನ ಮಾಡಿಸ್ಬಿಟ್ಟು ಕಾಣಿಕೆ ಕೊಟ್ಟು ಹೋಗೋಣ ಅಂತ ಬಂದೆ. ಬನ್ನಿ. ಬಾವ ಎಲೆಕ್ಷನ್ ಖರ್ಚಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು. ನಮ್ಮ ಹಳೆ ಮನೆ ಪತ್ರ ಇಟ್ಕೊಂಡು 100,000 ರೂಪಾಯಿ ಕೊಡು. ನೋಡು ನನ್ನ ಹತ್ರ ಎಲೆಕ್ಷನ್ಗೆ ಅಂತ ಸಾಲ ತಗೊಂಡವರು ಖಂಡಿತವಾಗ್ಲೂ ಗೆದ್ದೇ ಗೆಲ್ತಾರೆ. ಯಾಕೆ ಅಂದ್ರೆ ಈ ಕೈಯಿನ ಮಹಾತ್ಮೆ ಗೈತೆ. ನಿನ್ ಕೈ ಮಹಾತ್ಮನೋ ಕೈವಾರ ಮಹಾತ್ಮನೋ ನನಗೆ ಗೊತ್ತಿಲ್ಲ. ನನಗೆ 100,000 ರೂಪಾಯಿ ಬೇಕೇ ಬೇಕು. ನಿನಗ್ ದುಡ್ಡು ಬೇಕು ತಾನೆ? ಸ್ವಲ್ಪ ಇರು. ಲೇ ಪುಟ್ಲಿಂಗ ಆ ಟಾಪ್ ಪೇಪರ್ವೇ ಪೆನ್ನುವೇ ಹಂಗೆ ಪ್ಯಾಡ್ ತಗೊಂಬಾರ. ಲೇ ಬುತ್ತಿಯಲ್ಲಿ 50,000 ರೂಪಾಯಿ ದುಡ್ಡು ತಗೊಂಬಾರೆ. ಏ 100,000 ರೂಪಾಯಿ ಬೋರ್ಲಿಂಗಣ್ಣ. ಏ ಸದ್ಯಕ್ ತಗೊಂಡು ಹೋಗಪ್ಪ. ನೀನೆಲ್ಲಿ ಹೋಯ್ತೀಯಾ? ನಾನೆಲ್ಲಿ ಹೋಯ್ತೀನಿ? ಹಂಗೆ ಎಬ್ಬಿಟ್ಟು ಒತ್ಸಲಿ. ಏ ರುಜು ಹಾಕಿದನಲ್ಲಪ್ಪ. ರುಜು ನಿಂದೆ ಅಂತ ರುಜುವಾತ್ ಆಗ್ಬೇಕಲ್ಲಪ್ಪ. ಅದಕ್ಕೆ ಬಹಳ ಬುದ್ಧಿವಂತ ಬೋರ್ಲಿಂಗಣ್ಣ. ಆಯ್ತಪ್ಪ ತಗೊಂಡೋಗ್ರಿ. ಏನ್ ಕಾಫಿ ಕುಡಿತೀಯ ಟೀ ಕುಡಿತೀಯ? ಏ ನಂಗೇನು ಬೇಡಣ್ಣ. ಸರಿ ಎಲೆಕ್ಷನ್ ಅಲ್ಲಿ ನಿಮ್ ಗುರ್ತೇನು ನಾಯಿ ನಮ್ ತಾಯಿ ಸತ್ವಾಗ್ಲೂ ಗೆಲ್ತೀಯ. ಹೋಗ್ಬಿಟ್ಟ ಬರ್ತೇನೆ. ನಮಸ್ಕಾರ ಓಡ್ ಬನ್ನಿ. ಬರಲೇ ಮುತ್ಯಾಲಿ. ಗೊತ್ತು ಗೊತ್ತು ಗೊತ್ತಾಗಲೇನು ಇರಲೇನು ಬ್ಯಾಲ್ದಣ್ಣ ತಿನ್ನಕೆ ಪುಟ್ಲಿಂಗ ಕುಂತವನೆ ಕಾಣಕ್ಕಿಲ್ವ ನಿಮ್ ಕಣ್ಗೆ? ಪುಟ್ಲಿಂಗ ಚಾರ್ಜ್ ಹೊಡ್ತೀನಿ ಅಂಡ್ರ ಬೇವರ್ಸಿ ತಗೊಂಬುದು. ಬಾರ್ಲ ಬೋರ್ಲಿಂಗ ಬಾರ್ಲೇ ಮುತ್ಯಾಲಿ. ಬಾರ್ಲ ಬೋರ್ಲಿಂಗ ಬಾರ್ಲೇ ಮುತ್ಯಾಲಿ. ಜ್ಯೋತಿ ಮಿಸ್ಟರ್ ಜಾನಕಿ ರಾಮಯ್ಯ. ವಾಟ್ ಇಸ್ ದಿಸ್? ಎಷ್ಟು ಧೈರ್ಯ ಆದ್ರೆ ನನ್ನ ಸ್ನೇಹಿತರಿಗೆ ನೀವು ಲಾಯರ್ ನೋಟಿಸ್ ಕಳಿಸ್ತೀರಾ? ಆ ಹಣನ ನನ್ನ ಸ್ನೇಹಿತರಿಗೆ ನಾನು ಕೊಟ್ಟಿದ್ದು. ನನಗೆ ಗೊತ್ತಿಲ್ಲದಾಗೆ ಹಣನ ಸಾಲ ಅಂತ ನೀವು ಹ್ಯಾಕ್ ಕ್ಲೈಮ್ ಮಾಡ್ತೀರಾ?
ಹೌ ಡೇರ್ ಯು ಆರ್. ನಾನು ಮಾತಾಡಬೇಕು ಅನ್ನೋ ಜ್ಞಾನ ಬರ ನಿಮ್ಗೆ? ಏನಂದ್ರೆ ಆ ಲಾಯರ್ ನೋಟಿಸ್ನ ನಾನೇ ಕಳ್ಸೋಕೆ ಹೇಳಿದ್ದು. ಜ್ಯೋತಿ ನೀನು ಒಳಗಡೆ ಹೋಗು. ನಿಮ್ ಮುಂದೆ ನಿಜ ಹೇಳೋ ಬಾಧ್ಯತೆ ನನಗಿದೆ. ದಯವಿಟ್ಟು ಅವರನ್ನೇನು ಅನ್ಬೇಡಿ. ನನ್ ಫ್ರೆಂಡ್ ಸಾಲ ಕೊಡ್ಬೇಕು ಅಂತ ನಿನ್ಗೆ ಯಾರು ಹೇಳಿದ್ದು? ನಾನೇ ತಿಳ್ಕೊಂಡೆ. ಅಂತ ಪರಿಸ್ಥಿತಿ ಏನ್ ಬಂದಿದೆ? ಪರಿಸ್ಥಿತಿ ಬಗ್ಗೆ ಎಲ್ರ ಮುಂದೆ ಮಾತಾಡೋದು ಸರಿಯಲ್ಲ. ಸಾರಿ ಫ್ರೆಂಡ್, ನಡೆದ ವಿಷಯಕ್ಕೆ ನಾನು ನಿಮ್ಮ ಹತ್ರ ಕ್ಷಮಾಪಣೆ ಕೇಳ್ಕೊತಾ ಇದ್ದೀನಿ. ಹೋಗ್ಬಿಟ್ಟು ಬನ್ನಿ. ಬಟ್ ಸಿದ್ಧಾರ್ಥ್, ಅನ್ನಿಸಲಿ ನಮ್ಮಿಂದ ನಿಮ್ ಸಂಸಾರ ನೀವು ತಿಳ್ಕೊಂಡಾಗ ಏನು ಆಗಿಲ್ಲ. ಡೋಂಟ್ ವರಿ, ಐ ವಿಲ್ ಟೇಕ್ ಕೇರ್ ಆಫ್ ಇಟ್. ಓಕೆ, ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ಬಾಯ್. ಥ್ಯಾಂಕ್ ಯು. ಏನೇ ಹೇಳು ಹರೀಶ್, ಸಿದ್ಧಾರ್ಥ್ ಇಸ್ ರಿಯಲಿ ಗ್ರೇಟ್. ಹೇಳಿ, ಯಾಕೆ ಹೀಗೆ ಮಾಡಿದ್ರಿ? ನನ್ನ ಸ್ನೇಹಿತನ ಮುಂದೆ ಯಾಕೆ ನನ್ನ ಅವಮಾನ ಮಾಡಿದ್ರಿ? ನೀವಿಬ್ರು ಸೇರ್ಕೊಂಡು ಸಿದ್ಧಾರ್ಥನ್ನ ಚರಿತ್ರಹೀನನಾಗಿ ಮಾಡಿ ನನ್ನ ವ್ಯಕ್ತಿತ್ವನ ಕೊಲೆ ಮಾಡಿಬಿಟ್ರಿ. ತಾವು ತಪ್ಪು ತಿಳ್ಕೊಂಡ್ಬಿಟ್ರಿ ಯಜಮಾನ್ರೆ. ನಮ್ಮ ಉದ್ದೇಶ ಅದಲ್ಲ. ನಾನು ಲೆಕ್ಕದ ಪುಸ್ತಕ ತಗೊಂಡೋಗಿ ಅಮ್ಮವ್ರಿಗೆ ತೋರಿಸಿದ್ದಕ್ಕೆ, ನಾವು ಸಾಲ ಕೊಟ್ಟಿದ್ದಕ್ಕೆ, ಖರ್ಚಿನ ಬಾಬತ್ ಅದರಲ್ಲಿ ಇತ್ತೇ ಆಗಲಿ, ವಸೂಲಿ ಆಗೋದಕ್ಕೆ ಒಂದು ಉದಾಹರಣೆ ಇರಲಿಲ್ಲ. ವಸೂಲಿ ಆಗದ ಸಾಲ, ಸರಿ ಬೇಸಾಯ ಇಲ್ಲದ ಹೊಲ, ಎರಡೂ ಫಲ ಇಲ್ಲ ಅಮ್ಮವ್ರೆ ಅಂತ ನಾನೇ ಹೇಳಿದೆ. ಅದಕ್ಕೆ ಸಾಲ ವಸೂಲಿ ಮಾಡೋದಕ್ಕೆ ಲಾಯರ್ ನೋಟಿಸ್ ಕೊಡಬೇಕು ಅಂತ ನಾವೇ ನಿರ್ಧಾರ ಮಾಡಿದ್ವಿ. ಸಾಲ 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 ಯಾರು ಹೇಳಿದ್ದು ಅದನ್ನ ಸಾಲ ಅಂತ? ಅದು ಸಾಲ ಅಲ್ಲ ಜಾನಕಿರಾಮನ್ ಅವರೇ, ನಾನು ನನ್ನ ಸ್ನೇಹಿತರಿಗೆ ಮಾಡಿರೋ ಸಹಕಾರ, ಒಂದು ತರ ದಾನ ಇದ್ದಾಗೆ. ದಾನ ವಾಪಸ್ ಕೊಡೋದು ಅವಮಾನ, ಅಪರಾಧ. ಅದನ್ನ ಅವರಿಗೆ ದಾನವಾಗಿ ಯಾಕೆ ಕೊಟ್ಟೆ ಗೊತ್ತಾ? ನನ್ನ ಹಾಗೆ ಅವರು ಶ್ರೀಮಂತರಾಗಿ ಅವರಿಂದ ನಾಲ್ಕಾರು ಜನಕ್ಕೆ ಅನುಕೂಲ ಆಗಿ 100 ಜನಕ್ಕೆ ಒಳ್ಳೇದಾಗಲಿ ಅಂತ. ಅಂಡರ್ಸ್ಟ್ಯಾಂಡ್? ಅದನ್ನೇ ಸಾಲದ ರೂಪದಲ್ಲಿ ಕೊಡಬಹುದಲ್ಲ. ಸಾಲ ಅಂತ ಕೊಟ್ಟಾಗ ತಗೊಂಡವನಿಗೆ ಅದನ್ನ ವಾಪಸ್ ಕೊಡೋ ಹೊಣೆ ಇರುತ್ತೆ. ಆಗ ಅವನದನ್ನ ಉಪಯುಕ್ತವಾಗಿ ಖರ್ಚು ಮಾಡ್ತಾನೆ. ಅದೇ ದಾನ ಅಂತ ಕೊಟ್ಟಾಗ ಅದಕ್ಕೆ ಬೆಲೆ ಇರಲ್ಲ. ನಾನು ಬಡ ಕುಟುಂಬದಿಂದ ಬಂದವಳು, ನನಗೆ ಹಣದ ಬೆಲೆ ಗೊತ್ತಿದೆ. ಆದ್ರೆ ನನ್ನ ಜೀವನದಲ್ಲಿ ನನಗೆ ಹಣ ಯಾವತ್ತೂ ದೊಡ್ಡದು ಅಂತ ಅನಿಸಿಲ್ಲ ಜ್ಯೋತಿ. ನನಗೆ ಪ್ರೀತಿ ವಿಶ್ವಾಸನೇ ಮುಖ್ಯ. ಮೊದಲ ಸಲ ನಾನು ನಿನ್ನ ನೋಡಿದಾಗ ಯಾಕೆ ಇಷ್ಟಪಟ್ಟೆ ಗೊತ್ತಾ? ನಿನ್ನ ಅಣ್ಣಂದ್ರ ಮೇಲೆ, ತಂದೆ ತಾಯಿ ಮೇಲೆ ನಿನಗಿದ್ದ ಪ್ರೀತಿ ನೋಡಿ. ನಿನ್ನಂಥವಳು ನನಗೆ ಹೆಂಡತಿ ಆಗಬೇಕು ಅಂತ ಆಸೆ ಪಟ್ಟೆ. ಅದರಲ್ಲೂ ನೀನು ಹಣ ಅಂತಸ್ತಿಗೆ ಬೆಲೆ ಕೊಡದೇ ಇದ್ದಾಗ ನಿನ್ನ ಮೇಲೆ ಗೌರವ ಜಾಸ್ತಿ ಆಯ್ತು. ನಾನು ನಿನ್ನ ಮದುವೆ ಆದೆ. ಹಣದಿಂದ ಪ್ರೀತಿ ವಿಶ್ವಾಸನ ಕೊಂಡ್ಕೊಳಕಾಗಲ್ಲ ಅಂತ ನನಗೆ ಗೊತ್ತು ಜ್ಯೋತಿ. ಇಷ್ಟೆಲ್ಲ ದುಡ್ಡಿದ್ರು ನಮ್ಮ ತಂದೆಯವರ ಕಡೆ ಕಾಲದಲ್ಲಿ ಪ್ರೀತಿಸುವ ಸ್ನೇಹಿತರಿಲ್ಲದೆ ಒಂಟಿಯಾಗಿ ನರಳ್ತಾ ಸತ್ತಿದ್ದ ನನಗೆ ಇನ್ನೂ ಜ್ಞಾಪಕ ಇದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾನು ನನ್ನ ಸ್ನೇಹಿತರಿಗಾಗಲಿ ಸಂಬಂಧಿಕರಿಗಾಗಲಿ ಸಾಲ ಕೊಡೋದಿಲ್ಲ. ಯಾಕೆಂದ್ರೆ ಒಂದು ಸಲ ನಾನು ಅವ್ರಿಗೆ ಸಾಲ ಅಂತ ಕೊಟ್ಟಾಗ ಅವರು ಅದನ್ನು ಹಿಂತಿರುಗಿಸೋಕಾಗದೇ ಇದ್ದಾಗ ಅವ್ರು ನನ್ನಿಂದ ದೂರ ಆಗ್ತಾರೆ, ನಮ್ಮ ಸ್ನೇಹ ಸಂಬಂಧ ಕಡಿದೋಗುತ್ತೆ. ಇದೇ ಕಾರಣಕ್ಕೆ ನಾನು ನಿಮ್ಮಣ್ಣ ಚಂದ್ರನಿಗೂ ಸಾಲ ಅಂತ ಕೊಡಲಿಲ್ಲ, ಬಹುಮಾನ ಅಂತ ಕೊಟ್ಟೆ. ಜ್ಯೋತಿ, ಸಾಲ ಅಂತ ಕೊಟ್ಟಾಗ ಸಿಗೋ ಸಂತೋಷ ನಿಮಿತ್ತ, ಅದೇ ಅದನ್ನ ದಾನ ಅಂತ ಕೊಟ್ಟಾಗ ಸಿಗೋ ಸಂತೋಷ ಶಾಶ್ವತ. ಇದು ನನ್ನ ಸಿದ್ಧಾಂತ. ನೀವು ಹೀಗೇನೆ ದಾನ ಮಾಡ್ತಾ ಹೋದ್ರೆ ಮುಂದಕ್ಕೆ ಏನಾಗಬಹುದು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿದ್ರ ಯಜಮಾನ್ರೆ? ಇದೇ ವಿಷಯವಾಗಿ ನಮ್ಮ ತಂದೆಯವರು ಬಲಿ ಚಕ್ರವರ್ತಿ ಕಣ್ಣಿನ ಕತೆ ಹೇಳಿ ಅವರ ದುರಂತಕ್ಕೆ ಅವರೇ ಕಾರಣ ಅಂತ ಹೇಳಿದ್ರು. ತಂದೆಯವರು ಹೇಳಿದ್ದು ಸರಿಯಾಗೇ ಇದೆ. ದಾನಕ್ಕೋಸ್ಕರವಾಗಿ ಪಾತಾಳ ಸೇರಿದ ಬಲಿ ಚಕ್ರವರ್ತಿ ಆಗಲಿ, ದಾನಕ್ಕೋಸ್ಕರವಾಗಿ ತನ್ನ ದೇಹನೇ ತೆತ್ತ ಕರ್ಣನಾಗಲಿ, ಇವರಿಬ್ರು ತಮ್ಮ ಅಂತ್ಯನ ದುರಂತವಾಗಿಸಿಕೊಂಡಿದ್ದು ಸತ್ಯ ತಾನೆ? ಅವ್ರ ದುರಂತ ಮಾತ್ರ ನೀವು ಯೋಚಿಸ್ತಾ ಇದ್ದೀರಾ, ಅದರ ಹಿಂದಿರೋ ಮಹತ್ತರವಾದ ಆದರ್ಶ ನೀವು ಪರಿಗಣಿಸ್ತಾ ಇಲ್ಲ. ಅವತ್ತು ಅವರು ಮಾಡಿದ ತ್ಯಾಗದಿಂದ ತಾನೆ ಇವತ್ತಿಗೂ ಅವ್ರ ಹೆಸರು ಶಾಶ್ವತವಾಗಿರುವುದು. ಅದಕ್ಕೆ ಈ ಕಲಿಯುಗದಲ್ಲೂ ಅವ್ರನ್ನ ಮಹಾದಾನಿ ದಾನಶೂರ ಅಂತ ನಾವು ಸ್ಮರಿಸೋದು. ಜಾನಕಿರಾಮಯ್ಯನವರೇ, ನನ್ನ ಜೀವನದಲ್ಲಿ ನಂದೊಂದು ಸಣ್ಣ ಆಸೆ, ನಾ ಸತ್ತ ಮೇಲೆ 4 ಜನ 4 ದಿನನಾದ್ರೂ ನನ್ನ ಜ್ಞಾಪಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ನಾನು ತಿಳ್ಕೊತೇನೆ. ಐ ವಾಂಟ್ ಮೈ ಡೆತ್ ಟು ಬಿ ರೆಕಗ್ನೈಸ್ಡ್. ನಾನು ಈ ರೀತಿ ಆಸೆ ಪಡೋದು ತಪ್ಪ? ಖಂಡಿತ ತಪ್ಪಲ್ಲ ಯಜಮಾನ್ರೇ. ಆದರೆ ದಾನ ಧರ್ಮ ಸ್ನೇಹಕ್ಕೂ ಸ್ವಲ್ಪ ಇತಿಮಿತಿ ಇದ್ರೆ ಚೆನ್ನ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ನೋಡಿದ್ರ, ನನ್ನ ಮಾತಿನಿಂದ ನಿಮ್ಮಿಬ್ಬರು ಮನಸ್ಸು ನೋಯಿಸ್ಬಿಟ್ಟೆ. ಐ ಆಮ್ ಸಾರಿ ಜಾನಕಿರಾಮನವ್ರೆ. ಜ್ಯೋತಿ, ದಯವಿಟ್ಟು ನನ್ನ ಕ್ಷಮಿಸು. ನೀವು ನಮ್ಮನ್ನು ಕ್ಷಮಿಸಬೇಕು.
ಹೃದಯ ವಿಶಾಲತೆನ ಅರ್ಥ ಮಾಡ್ಕೊಳ್ಳದೆ ನಾವು ತೊಡಗ್ಬಿಟ್ವಿ. ನಿಮ್ಮಿಂದ ನಿಮ್ ಸ್ನೇಹಿತರೆದುರಿಗೆ ಅವಮಾನ ಮಾಡ್ಬಿಟ್ವಿ. ಏ ಜ್ಯೋತಿ, ಏ ಜ್ಯೋತಿ, ನಿಮ್ಮ ತಂದೆ ತಾಯಿಯವರದು 60ನೇ ವರ್ಷದ ಹುಡ್ದಬ್ಬ, ಬಟ್ಟೆ ಬರೆ ಎಲ್ಲ ತಗೋಬೇಕು ಅಂತ ಹೇಳ್ತಾ ಇದ್ದೆ. ಹೌದಂದ್ರೆ ಊರಿಗೆ ಕಳ್ಸ್ಕೊಡ್ರಿನ ಬೇಡ, ನಾವೇ ಊರಿಗೆ ಹೋಗೋಣ. ಹೌದು ಜ್ಯೋತಿ, ನಾನೇ ನಿಂತು ಈ ಷಷ್ಠಿ ಪೂರ್ತಿ ಸಮಾರಂಭನ ಅದ್ದೂರಿಯಾಗಿ ನಡೆಸ್ತೀನಿ. ಅದಕ್ಕೆ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ. ಏನಂದ್ರೆ ನಿಮ್ ಕೈಯಿಂದ ಅಷ್ಟು ಹಣ ಖರ್ಚು ಮಾಡಿಸೋಕೆ ನನಗೆ ಇಷ್ಟ ಇಲ್ಲ. ಏಯ್ ಹಾಗನ್ಬೇಡ ಜ್ಯೋತಿ, ನಮ್ಮ ತಾಯಿ ಬದುಕಿದ್ದಾಗ ಅವ್ರ ಸೇವೆ ಮಾಡೋ ಭಾಗ್ಯ ಅಂತೂ ನನಗೆ ಸಿಗ್ಲಿಲ್ಲ. ಈಗ ಅಟ್ಲೀಸ್ಟ್ ನಿಮ್ಮ ತಾಯಿನ ನನ್ನ ತಾಯಿನ ನೋಡ್ತೀನಿ, ಅವ್ರ ಸೇವೆ ಮಾಡ್ತೀನಿ. ಅದಕ್ಕೆ ಬಂದೆ ಅಂತ ಆಶ್ಚರ್ಯನೋ ಹೇಳಿ, ನನ್ನ ಸಾಯಿಸೋಕೆ ಬಾಡಿಗೆ ನೋಡಿದ್ರೆ ಕಳಿಸ್ತೀಯ? ನಾನೇನ್ ಕಳಿಸ್ಲಿಲ್ಲ. ಹೌದಾ? ಇವನ್ ಯಾರೋ ಕಳಿಸಿದ್ದು?
ಲಕ್ಷ್ಮೀ. ಏನಾಯ್ತು ನಿಂಗೆ? ಯಾಕ ಅವನು ಸಾಯಿಸ್ತಾ ಇದೀಯ? ಇವನು ಕೊಲೆಗಾರಕ, ಇವನು ಸುಮ್ಮನೆ ಬಿಡಬಾರ್ದು. ಇವತ್ತು ಸಾಯಿಸ್ಬಿಡ್ತೇನೆ. ಯಾರನ್ ಕೊಂದ ಇವನು? ಇವನು ಅಮ್ಮನ್ನ ಕೊಂದು ಬಿಟ್ಟ. ಅಮ್ಮ ಅಮ್ಮ ಅಮ್ಮ, ನನ್ ಜೊತೆ ಬಂದಿದ್ದೀನಮ್ಮ. ಅಮ್ಮ ನಿನ್ ನಿನ್ನ ಅಳಿಯದ್ರು ಬಂದಿದ್ದಾರಮ್ಮ, ನಿನ್ನ ಅಳಿಯದ್ರು ಬಂದಿದ್ದಾರಮ್ಮ. ಅವರು ನಿನ್ನ ಅಮ್ಮ ಅಂತ ತಿಳ್ಕೊಂಡಿದ್ದಾರಮ್ಮ. ಎದ್ದು ನೋಡಮ್ಮ. ಅಮ್ಮ ಅಪ್ಪ ನೀನಾದ್ರೂ ಹೇಳಪ್ಪ ಹೇಳಪ್ಪ. ಅಮ್ಮ ಅಮ್ಮ, ನಿನಗೂ ಅಪ್ಪನಿಗೂ ಶ್ರೇಷ್ಠ ಪೂರ್ತಿ ಮಾಡಬೇಕು ಅಂತ ಸೀರೆ ತಾಳೆ ಹಣ್ಣು ಹೂವು ಎಲ್ಲ ತಂದಿದ್ದೀನಮ್ಮ. ಹೇಳಮ್ಮ ಹೇಳಮ್ಮ ಹೇಳು. ನೀವ್ ಹೇಳಿದ್ರೆ ಹೇಳ್ತಾರೆ, ಹೇಳ್ರಿ ಹೇಳ್ರಿ ಹೇಳ್ರಿ.
ನಿನಗೆ ಬೆಂಕಿ ಇಡೋ ಯೋಗ್ಯತೆ ಇಲ್ಲ. ಅಪ್ಪ ಮುಚ್ಚ ಬಾಯಿ. ಅಪ್ಪ ಅಂತೆ ಅಪ್ಪ. ನನ್ನ ರಕ್ತನೇ ಹಾಲಿನ ರೂಪದಲ್ಲಿ ಕುಡಿಸಿ ನಿಮ್ಮನ್ನೇ ಸಾಕಿ ಸಲಹಿದ ಹೆತ್ತ ತಾಯಿನೇ ಕೊಂದಿದ್ದೀರಿ. ಕೊಡಲಿ ಅಪ್ಪ. ಅಪ್ಪ ಅಂತೆ ಅಪ್ಪ. ಹೋಗೋ ಅಪ್ಪ ಹೋಗೋ. ಸರಿ ಅಂದ್ರೆ ನಿಮ್ದು ಕೈಯಿಂದ ಈ ಕೆಲಸ ನಡೆಸ್ಕೊಡಿ. ಮಾವಯ್ಯ ನನಗಿಂತ ನೀವೇ ಇದನ್ನ. ಇಲ್ಲಪ್ಪ ಬೆಂಕಿ ಹತ್ಕೊಳ್ಳಲ್ಲಪ್ಪ. ಹೂವಿನಂತ ಮನಸ್ಸಿದ್ದವಳಿಗೆ ನನ್ನ ಕೈಯಾರೆ ಹೇಗೆ ಬೆಂಕಿ ಇಡ್ಲಿ. 40 ವರ್ಷಗಳಿಂದ ಅವಳ ಜೊತೆ ಸಂಸಾರ ಮಾಡಿದ್ದೀನಿ. ಇವತ್ತು ನೀವೇ ನಿಂತು ಷಷ್ಠಿ ಪೂರ್ತಿ ಮಾಡಿಸಿದ್ದೀರಿ. ಈ ಕೈಯಿಂದ ತಾಳೆ ಕಟ್ಟಿದಿರಿ. ಇದರ ಕೈಯಿಂದ ನಾನು ಹೇಗಪ್ಪ ಬೆಂಕಿ ಇಡ್ಲಿ. ನಾನು ಹೇಗೆ ಬೆಂಕಿ ಇಡ್ಲಿ. ಗಂಜಿಗೂ ಗತಿ ಇಲ್ದೆ ಇದ್ದಾಗ ಒಂದು ದಿವಸನೂ ನೊಂದ್ಕೊಳ್ಳಿಲ್ಲ. ನೀವು ಹೀಗೆ ಯಾಕೆ ಅಂತ ಕೇಳಲಿಲ್ಲ. ಅಂತ ಪುಣ್ಯ ತೆಗಿತೀಯ. ಇಲ್ಲ ನನ್ನ ಕೈಯಾರ ಬೆಂಕಿ ಇಡಕ್ಕಾಗಲ್ಲಪ್ಪ. ನಿಮ್ಮದು ಹೂವಿನಂತ ಮನಸ್ಸು. ನೀವು ಅವಳಿಗೆ ಬೆಂಕಿ ಇಟ್ಟರೆ ಅವಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಹೂವಿನ ತರ ಸ್ವರ್ಗಕ್ಕೆ ಹೋಗ್ತಾಳೆ. ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ. ಚುನಾವಣಾ ಫಲಿತಾಂಶಗಳು. ನಂದಿ ಕ್ಷೇತ್ರದ ವಿಧಾನಸಭಾ ಚುನಾವಣೆಯಲ್ಲಿ ಕ್ರಾಂತಿ ದಳದ ಅಭ್ಯರ್ಥಿಯಾದ ಶ್ರೀ ಎಸ್ ರಾಜಣ್ಣನವರು ಜನಶಕ್ತಿ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಎಸ್ ಚಂದ್ರಣ್ಣನವರನ್ನು 10,665 ಮತಗಳ ಅಂತರದಿಂದ ಸೋಲಿಸಿ ಜಯಗಳಿಸಿದ್ದಾರೆ. ಎಂಎಲ್ಎ ರಾಜಣ್ಣ ಅವ್ರಿಗೆ. ರಾಜಣ್ಣ ಅವ್ರಿಗೆ ಎಂಎಲ್ಎ ಆಗ್ಬಿಟ್ಟೆ. ಬನ್ನಿ ಹಾಕಿ. ಎಂಎಲ್ಎ ರಾಜಣ್ಣ ಅವ್ರಿಗೆ. ಎಂಎಲ್ಎ ರಾಜಣ್ಣ ಅವ್ರಿಗೆ. ಎಂಎಲ್ಎ ರಾಜಣ್ಣ ಅವ್ರಿಗೆ. ಎಂಎಲ್ಎ ರಾಜಣ್ಣ ಅವ್ರಿಗೆ. ರೀ ಅಮ್ಮನ್ನು ಕಳ್ಕೊಂಡ್ವಿ. ಎಲೆಕ್ಷನ್ ಅಲ್ಲೂ ಸೋತ್ವಿ. ಇಷ್ಟೆಲ್ಲ ಅವಮಾನ ಆದ್ಮೇಲೂ ನನ್ ಕೇಳಿ ಮನೇಲಿರೋಕ್ ಸಾಧ್ಯ ಇಲ್ಲ. ನಡೀರಿ ಬೇರೆ ಎಲ್ಲಾದ್ರೂ ಹೊರಟೋಗೋಣ. ಏನ್ ಮಾತಾಡ್ತಾ ಇದೀಯ ಗೀತಾ? ಬೇರೆ ಹೋಗೋದ? ಸಾಧ್ಯವಿಲ್ಲ. ಇಷ್ಟಕ್ಕೂ ಎಲೆಕ್ಷನ್ ಅಲ್ಲಿ ಗೆದ್ದೋನೆ ಯಾರು? ನನ್ ತಮ್ಮ ಕಣೆ. ಅವನು ಗೆದ್ರೆ ನಾನ್ ಗೆದ್ದಾಗೇನೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಬೇರೆ ಹೋಗ್ಬಿಟ್ರೆ ಅಪ್ಪ ತುಂಬಾ ನೊಂದ್ಕೊಂಡ್ಬಿಡ್ತಾರೆ ಕಣೆ. ಅದೇನೋ ನಿಜ. ಆದ್ರೆ ನಿಮ್ ಮಾತಿನ ಮೊದ್ಲೇ ಸರಿ. ಈಗ ಎಂಎಲ್ಎ ಹೆಂಡತಿ ಬೇರೆ. ಅವಳ ಮುಂದೆ ನನ್ನ ಅವಮಾನ ಸಹಿಸಿಕೊಂಡು ಹೇಗ್ರಿ ಮನೇಲಿರೋದು? ನನಗಲ್ದೆ ಇದ್ರು ನಮ್ಮ ಅಪ್ಪನಿಗೋಸ್ಕರವಾದ್ರು ಈ ನೋವನ್ನೆಲ್ಲ ನುಂಗ್ಕೊಂಡು ಇಲ್ಲೇ ಇರಬೇಕು. ಸರಿ ಸರ್, ಇದೇ ತಿಂಗಳು 18ನೇ ತಾರೀಖಿಗೆ ನಮ್ಮ ಫ್ಯಾಕ್ಟ್ರಿಗೆ 25 ವರ್ಷ ತುಂಬ್ತಾ ಇದೆ. ಆದ್ರೆ ಬೆಳ್ಳಿ ಹಬ್ಬದ ಆಚರಣೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಹತ್ರ ಮಾತಾಡ್ಬೇಕಂತ ಹೇಳಿ ನಾವೆಲ್ಲ ಬಂದಿದ್ದೀವಿ. ನೋಡಿದ್ರೆ ಗಂಕಿರಾಮೇನವ್ರೆ, ನಾನೇ ಮರ್ತು ಬಿಟ್ಟಿದ್ದೀನಿ. ನನ್ನ ಫ್ಯಾಕ್ಟ್ರಿ ಸಿಲ್ವರ್ ಜುಬ್ಲಿ ಫಂಕ್ಷನ್ ಯಾವತ್ತು ಅಂತ ನಾನು ಮರ್ತಿದ್ರು ಇವ್ರುಗಳು ಮರ್ತಿಲ್ಲ. ಇಂಥವ್ರನ್ನ ಕೆಲಸಗಾರರಾಗಿ ಪಡೆದಿದ್ದು ನನ್ನ ಪುಣ್ಯ. ಸರ್, ನೀವ್ ಯಾವತ್ತೂ ನಮ್ಮನ್ನ ಕೆಲಸಗಾರರ ತರ ನೋಡೇ ಇಲ್ಲ ಸರ್. ನಿಮ್ ಸ್ವಂತ ಅಂತಂದ್ರ ತರ ಟ್ರೀಟ್ ಮಾಡ್ತಾ ಇದ್ದೀರಾ ಸರ್. ನೀನೇ ಹೇಳ್ತಿರ್ತೀರಲ್ಲ ಸರ್, ಈ ಫ್ಯಾಕ್ಟ್ರಿಗೆ ಮಾಲೀಕರು ಕಾರ್ಮಿಕರು ಅಂತ. ಅದಕ್ಕೆ ನಾವೆಲ್ಲ ಒಟ್ಟಾಗಿ ಸೇರಿ 15,000 ರೂಪಾಯಿ ಕಲೆಕ್ಟ್ ಮಾಡಿದೀವಿ ಸರ್. ಥ್ಯಾಂಕ್ ಯು ವೆರಿ ಮಚ್. ಸಿಲ್ವರ್ ಜುಬ್ಲಿ ಫಂಕ್ಷನ್ ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡುವ ಸರ್. ಒಂದ್ ನಿಮಿಷ. ₹1,00,000. ಜ್ಯೋತಿ, ನಮ್ಮ ಹತ್ರ ಕ್ಯಾಶ್ ಇರೋದು ಇಷ್ಟೇ ಅಲ್ವಾ? ಹೌದು. ಹಾಗಾದ್ರೆ ನಮ್ ಫ್ಯಾಕ್ಟ್ರಿ ಬೆಳ್ಳಿ ಹಬ್ಬಕ್ಕೆ ನಾವು ಖರ್ಚು ಮಾಡ್ಲೇಬೇಕಲ್ಲ. ಯೋಚನೆ ಮಾಡಬೇಡಿ, ತಗೊಂಡು ಹೋಗ್ಕೊಡಿ.
ಫಂಕ್ಷನ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡಬೇಕು. ಆಯ್ತು ಸರ್. ಏನಾದ್ರೂ ಸಾಲದೆ ಬಂದ್ರೆ ಹೇಳಿ. ಸರಿ ಸರ್, ಬರ್ತೀವಿ ಸರ್. ಬರ್ತೀವಿ ಸರ್. ಅಮ್ಮ ಒಂದ್ ನಿಮಿಷ. ಏನಮ್ಮ ಅವರೇ ಈಗ್ಲೂ? ಜಾನಕಿ ರಾಮಯ್ಯನವರೇ, ನಿಮ್ಮ ನೋವು ನನಗೆ ಅರ್ಥ ಆಗ್ತಾ ಇದೆ, ಆದ್ರೆ ನನ್ನ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ನಾವು ಅವರಿಗೆ ಒಂದೆರಡು ಸಲ ನೋವು ಉಂಟು ಮಾಡಿದ್ದೀವಿ, ಮತ್ತೆ ಅವರ ವಿರುದ್ಧ ನಡೆಯೋದಕ್ಕೆ ನಾನು ಸಿದ್ಧ ಇಲ್ಲ. ಸತಿಯಾಗಿ ಸಹಧರ್ಮಿಣಿಯಾಗಿ ಅವರು ಮನಸ್ಸಿನಂತೆ ನಡ್ಕೊಳ್ಬೇಕಾದ್ದು ನಮ್ಮ ಧರ್ಮ ಅಲ್ವಾ? ಹೌದಮ್ಮ ಅವರೇ, ಹೌದು. ಆದ್ರೂ ಜಾನಕಿ ರಾಮಯ್ಯನವರೇ, ದಯವಿಟ್ಟು ಇವತ್ತು ಫಂಕ್ಷನ್ ಲೇಟ್ ಆಗ್ತಾ ಇದೆ, ಬೇಗ ರೆಡಿ ಆಗು ಬೇಗ. ಜಾನಕಿ ರಾಮನವ್ರೆ, ಡ್ರೈವರ್ಗೆ ಕಾರ್ ತೆಗೆಯೋ ಹೇಳಿ. ರೆಡಿ ಆಗಿದೆ ಯಜಮಾನ್ರೆ. ಇವತ್ತು ಬೇಗ ಬರ್ತಾ ಇದ್ದೀನಿ. ಹಲೋ ಸಿದ್ಧಾರ್ಥಿಯ ಸರ್, ನಾನು ಬ್ಯಾಂಕ್ ಮ್ಯಾನೇಜರ್ ಕಾರಂತ್ ಮಾತಾಡ್ತಿದ್ದೀನಿ. ಹೇಳಿ. ದೇರ್ ಇಸ್ ಎ ಬ್ಯಾಡ್ ನ್ಯೂಸ್ ಫಾರ್ ಯು. ಏನು? ನಿಮ್ ಫ್ರೆಂಡ್ ಪ್ರಮೋದ್ ಕೊಟ್ಟಿದ್ರಲ್ಲ, ಅವರು ಸುಸೈಡ್ ಮಾಡ್ತಾರೆ. ಬರ್ತೀನಿ. ಏನ್ರಿ? ಏನ್ ವಿಷಯ? ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಬೇಗ ಬಂದ್ಬಿಡ್ತೀನಿ. ಜಾನಕಿ ರಾಮಯ್ಯನವರೇ, ಏನ್ ವಿಷಯ? ಏನು ನನಗೂ ಗೊತ್ತಾಗ್ಲಿಲ್ಲಮ್ಮ. ಬನ್ನಿ ಸರ್. ಸರ್, ಈ ಲೆಟ್ರು ನನ್ನ ಭಾಗದ ದೇವರಾದ ಸಿದ್ಧಾರ್ಥ ಜೀವನದಲ್ಲಿ ವ್ಯಾಪಾರದಲ್ಲಿ ಎರಡರಲ್ಲೂ ಸೋತ್ ಹೋದೆ. ನಾನು ನತದೃಷ್ಟ, ನಾನು ಅಂದ್ಕೊಂಡಿದ್ದು ಯಾವುದನ್ನೂ ಸಾಧಿಸೋಕಾಗಲೇ ಇಲ್ಲ. ಬದುಕೇ ಬೇಸರವಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ. ಸಿದ್ಧಾರ್ಥ, ನನ್ನ ಗಾಢವಾದ ಸ್ನೇಹಕ್ಕೆ ದ್ರೋಹ ಮಾಡಿ ನನ್ನೆಲ್ಲ ಸಾಲಕ್ಕೆ ನಿನ್ನನ್ನು ಹೊಣೆ ಮಾಡಿ ಹೋಗ್ತಾ ಇದ್ದೀನಿ. ನನ್ನನ್ನು ಕ್ಷಮಿಸ್ತೀಯಲ್ಲ? ಸರ್, ನೀವು ಶ್ಯೂರಿಟಿ ಹಾಕೋಕ್ ಮುಂಚೆ ನಾನು ಎಚ್ಚರಿಕೆ ಕೊಡಬೇಕಾಗಿತ್ತು. ಐ ಆಮ್ ಸಾರಿ ಸರ್. ನಾನು ಜೀವನದಲ್ಲಿ ಬಂದ ಕಷ್ಟಗಳನ್ನ ಎದುರಿಸಿದೆ, ಹೇಳಿಯಾಗ ಆತ್ಮಹತ್ಯೆ ಮಾಡ್ಕೊಂಬಿಟ್ಟ ಪ್ಲಾಟಿ ಫೆಲೋ. ಸಾಲ ನಾನ್ ತೀರಿಸ್ತಾ ಇದ್ದೆ, ಅನ್ಯಾಯವಾಗ ಒಬ್ಬ ಸ್ನೇಹಿತನ್ ಕಳ್ಕೊಂಬಿಟ್ಟೆ. ಈಗ ಸಾಲ ಎಲ್ಲ ಹೇಗೆ ತೀರಿಸ್ತೀರಿ ಸರ್? ತೀರಿಸ್ಲೇಬೇಕಲ್ಲ ಸರ್. ಬನ್ನಿ, ಕೂತ್ಕೊಳ್ಳಿ ಬನ್ನಿ. ಇನ್ಸ್ಪೆಕ್ಟರ್ ಸರ್, ಯಾರು ಹಣ ಕೊಡಬೇಕು ಅವರನ್ನ ಲಾಯರ್ನ ಕರ್ಕೊಂಡು ದಯವಿಟ್ಟು ಮನೆಗೆ ಬನ್ನಿ. ಓಕೆ ಓಕೆ ಸರ್. ಫ್ಯಾಕ್ಟ್ರಿ ಪೇಪರ್ಸ್ ಕೀಸ್.
ಈ ಫ್ಯಾಕ್ಟ್ರಿನ ನೀವೇ ನಡೆಸಿ, ನಿಮ್ಮ ಸಾಲ ತೀರಿದ ಮೇಲೆ ನನ್ನ ವರ್ಕರ್ಸ್ಗೆ ಬಿಟ್ಕೊಟ್ಬಿಡಿ. ನನ್ನ ವರ್ಕರ್ಸ್ನ ಯಾವಾಗಲೂ ನನ್ನ ಸ್ನೇಹಿತರಾಗಿ ನೋಡ್ಕೊಂಡಿದ್ದೀನಿ. ಪ್ಲೀಸ್, ನೀವು ಕೂಡ ಹಾಗೇನೆ. ಖಂಡಿತ ಮಿಸ್ಟರ್ ಸಿದ್ಧಾರ್ಥ, ಐ ಆಮ್ ಸಾರಿ, ಇದು ನನ್ನ ಡ್ಯೂಟಿ. ನಿಮಗೆ ಏನು ಸಹಾಯ ಮಾಡೋ ಸ್ಥಿತಿನಲ್ಲಿಲ್ಲ. ನೋಡು, ಇಟ್ಸ್ ಆಲ್ ರೈಟ್. ನಿಮ್ಮ ಡ್ಯೂಟಿ ನೀವು ಮಾಡಿದ್ದೀರಾ, ಅದಕ್ಕೆ ಯಾಕೆ ನೊಂದ್ಕೋತೀರಾ ಸರ್? ಎಸ್, ನಿಮ್ಮನ್ನ ನೋಡೋಕೆ ಫ್ಯಾಕ್ಟ್ರಿ ವರ್ಕರ್ಸ್ ಬಂದಿದ್ದಾರೆ ಸರ್. ಒಳಗಡೆ ಕಳಿಸು. ನಮಸ್ಕಾರ. ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ, ಬನ್ನಿ. ಸರ್, ಸಿಲ್ವರ್ ಜುಬ್ಲಿ ಫಂಕ್ಷನ್ಗೆ ಎಲ್ಲ ಸಿದ್ಧವಾಗಿದೆ, ಕಾರ್ಮಿಕರೆಲ್ಲ ತಮಗೋಸ್ಕರ ಕಾಯ್ತಿದ್ದಾರೆ ಸರ್. ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಸರ್. ಫ್ರೆಂಡ್ಸ್, ನಿಮ್ಮ ಅಭಿಮಾನಕ್ಕೆ ನಾನು ಚಿರಋಣಿ. ಐ ಆಮ್ ಸಾರಿ ಟು ಟೆಲ್ ಯು, ಈ ದಿನ ನಾನು ಈ ಫ್ಯಾಕ್ಟ್ರಿಯಿಂದ ನಿಮ್ಮಿಂದ ದೂರ ಆಗಬೇಕಾಗಿದೆ. ನನ್ನ ಸ್ನೇಹಿತ ಮಾಡಿದ ಸಾಲಕ್ಕೆ ನಾನು ಬ್ಯಾಂಕ್ಗೆ ಶೂರಿಟಿ ಕೊಟ್ಟಿದ್ದೆ. ಕಾರಣಾಂತರದಿಂದ ನನ್ನ ಸ್ನೇಹಿತ ಆತ್ಮಹತ್ಯೆ ಮಾಡಿಕೊಂಡ. ಅವನು ಮಾಡಿದ ಸಾಲಕ್ಕೋಸ್ಕರ ನಾನು ಈ ಫ್ಯಾಕ್ಟ್ರಿನ ಬ್ಯಾಂಕ್ಗೆ ಒಪ್ಪಿಸ್ತಾ ಇದ್ದೀನಿ. ಆ ಸಾಲ ತೀರಿದ ಮೇಲೆ ಈ ಫ್ಯಾಕ್ಟ್ರಿ ಮಾಲೀಕರು ನೀವು ಆಗ್ತೀರಾ. ಈ ಬೆಳ್ಳಿ ಹಬ್ಬ, ನಮ್ಮ ಫ್ಯಾಕ್ಟ್ರಿ ಬೆಳ್ಳಿ ಹಬ್ಬದ ದಿವಸದಲ್ಲಿ ಇದು ನಾನು ನಿಮಗೆ ಕೊಡ್ತಾ ಇರೋ ಬೋನಸ್. ಇಷ್ಟು ದಿವಸ ನೀವು ನನಗೆ ಕೊಟ್ಟ ಸಹಕಾರನ ಇವ್ರಿಗೂ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದಕ್ಕೆ ನಾವ್ಯಾರು ಒಪ್ಪೋದಿಲ್ಲ ಸರ್, ನೀವೇ ನಮ್ಮ ಯಜಮಾನರಾಗಿರ್ಬೇಕು. ದಯವಿಟ್ಟು ಹಠ ಮಾಡಬೇಡಿ, ಕೊಟ್ಟು ಮಾತಕ್ಕೆ ತಪ್ಪಿದ್ರೆ ನಾನು ಸತ್ತಾಗೆ. ಇದು ನಿಮ್ಗೆ ಇಷ್ಟನಾ? ಇಲ್ಲ ಸರ್, ಕಾರ್ಮಿಕರೆಲ್ಲ ತುಂಬಾ ಗಲಾಟೆ ಮಾಡ್ತಾರೆ ಸರ್, ಇದಕ್ಕೆ ಯಾರು ಒಪ್ಪಲ್ಲ ಸರ್. ನೀವೆಲ್ಲ ಇದ್ದೀರಲ್ಲ, ಕಾರ್ಮಿಕರನ್ನ ಒಪ್ಪಿಸೋ ಜವಾಬ್ದಾರಿ ನಿಮ್ದು. ಸರಿ ಸರ್, ಪ್ರಯತ್ನ ಪಡ್ತೀವಿ ಸರ್. ನೀವು ಫಂಕ್ಷನ್ ಬಂದೇ ಬರಬೇಕು. ಪ್ಲೀಸ್ ಪ್ಲೀಸ್, ದಯವಿಟ್ಟು ನನ್ನ ಬಲವಂತ ಮಾಡಬೇಡಿ. ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಎಲ್ಲ ಕಾರ್ಮಿಕರಿಗೂ ನನ್ನ ಬೆಳ್ಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ಬಿಡಿ. ಕಾರ್ಮಿಕರ ದೈವ ಸಿದ್ಧಾರ್ಥ ಅವರಿಗೆ, ನಮ್ಮ ನೆಚ್ಚಿನ ಯಜಮಾನ ಸಿದ್ಧಾರ್ಥ ಅವರಿಗೆ, ಸಿದ್ಧಾರ್ಥ ಅವರಿಗೆ. ಎಲ್ಲೋಗಿದ್ರೆ ಯಜಮಾನ್ರೆ, ಏನಿದೆಲ್ಲ? ನಮಸ್ಕಾರ ಸರ್, ಕೂತ್ಕೊಳ್ಳಿ ಪ್ಲೀಸ್. ಏನಿದೆಲ್ಲ, ಎಲ್ಲಿ ಹೋಗಿದ್ರಿ? ಸ್ವಲ್ಪ ಬಿಗಿತ್ ಕೈ ಕೊಡು. ಫ್ಯಾಕ್ಟ್ರಿ ಫಂಕ್ಷನ್ಗೆ ಹೋಗ್ಬೇಕು ಅಂದಿದ್ರಲ್ಲ, ನೀವೀಗ ಎಲ್ಲಿ ಹೊರಟಿದ್ದೀರಾ? ಏನ್ ನಡೀತಾ ಇದೆ? ಇವರೆಲ್ಲ ಯಾಕೆ ಬಂದಿದ್ದಾರೆ? ನೀವ್ ಯಾಕೊಂಥರ ಇದ್ದೀರಾ? ಎಲ್ಲ ಹೇಳ್ತೀನಿ. ಜಾನಕಿರಾಮ ನೋಡಿ, ಜ್ಯೋತಿನ ಕರ್ಕೊಂಡು ನೀವು ಹೊರಗಡೆ ಹೋಗಿ, ನಾನು ಬನ್ನಿ ಅಮ್ಮ. ಈ ಮನೆನ ಮಾರಿ ನಿಮಗೆ ಬರಬೇಕಾದ ಹಣನ ತಗೊಂಡು ಉಳಿದಿದ್ನ ಇಷ್ಟು ವರ್ಷ ನನ್ನ ಜೊತೆ ನನ್ನವರಾಗಿದ್ದ ಇವರಿಗೆಲ್ಲ ಹಂಚ್ಬಿಡಿ ಸರ್. ನನ್ನ ಸಜೆಷನ್, ನೀವು ಈಗಲೂ ಇನ್ಸಾಲೆನ್ಸಿಗೆ ಅಪ್ಲೈ ಮಾಡಿಕೊಂಡ್ರೆ ಸ್ವಲ್ಪ ದುಡ್ಡು ಉಳಿಸಬಹುದು. ನ್ಯಾಯ ಧರ್ಮ ಸತ್ಯನ ಗೌರವಿಸುವ ಮನುಷ್ಯ ನಾನು, ಸ್ನೇಹನ ದಾನನ ನಂಬಿರೋ ನಾನು. ಇಲ್ಲದ ಸುಳ್ಳು ಹೇಳಿ ಅಕ್ರಮವಾಗಿ ಹಣ ಸಂಪಾದನೆ ಮಾಡಬೇಕು ಅನ್ನೋ ಆಸೆ ನನಗಿಲ್ಲ.
ಎನಿವೇ ಥ್ಯಾಂಕ್ ಯು ವೆರಿ ಮಚ್. ನ್ಯಾಯ ಧರ್ಮ ಸ್ನೇಹ ಎಲ್ಲ ಇರಬೇಕು ನಿಜ, ಆದ್ರೆ ಇದು ಅತಿ ಆಯ್ತು. ಜ್ಯೋತಿ ನಮಸ್ಕಾರ ಯಜಮಾನ್ರೆ, ಬನ್ನಿ ಯಜಮಾನ್ರೆ, ಕೂತ್ಕೊಳ್ಳಿ ಯಜಮಾನ್ರೆ. ಯಜಮಾನ್ರೆ ಯಜಮಾನ್ರೆ ಆಟೋ ಯಜಮಾನ್ರೆ ನಮ್ಮ ಬಿಟ್ಟು ಹೋಗ್ಬೇಡ. ತುಂಬಾ ಇಷ್ಟ ಅಲ್ವಾ? ಅದಕ್ಕೆ ನನ್ನ ಹತ್ರ ನಿಜ ಹೇಳಿದ್ರೆ ನಿನ್ನ ಹತ್ರ ಹೇಳಿದೆ, ಇನ್ ಯಾರತ್ರ ಹೇಳಿ ಜ್ಯೋತಿ? ಇನ್ನಲ್ಲಿ ಏನಿದ್ರು ನಮ್ ವಾಸ ಇಲ್ಲೇ. ಯಾಕೆ ಜ್ಯೋತಿ? ನಮ್ಮ ಫ್ಯಾಕ್ಟ್ರಿ ಮನೆ ಕಾರು ಎಲ್ಲ ನನ್ನ ಸ್ನೇಹಿತ ಮಾಡಿದ ಸಾಲ ತೀರ್ಸೋಕೆ ನಾನು ಬ್ಯಾಂಕ್ ಕೊಟ್ಬಿಟ್ಟೆ. ನಿಮ್ಮ ಸ್ನೇಹಿತ ಮಾಡಿದ ಸಾಲಕ್ಕೆ ನಾವ್ಯಾಕೆ ನಮ್ಮ ಆಸ್ತಿಯನ್ನೆಲ್ಲ ಕೊಡ್ಬೇಕು? ಅವ್ನು ಮಾಡಿದ ಸಾಲಕ್ಕೆ ನಾನು ಬ್ಯಾಂಕ್ಗೆ ಶ್ಯೂರಿಟಿ ಕೊಟ್ಟಿದ್ದೆ. ಅವನು ಆತ್ಮಹತ್ಯೆ ಮಾಡ್ಕೊಂಡ, ಅವನ ಹತ್ರ ಏನು ಉಳಿದಿರಲಿಲ್ಲ. ನನ್ನ ಆಸ್ತಿ ಹೋಯ್ತು ಅಂತ ನನಗೆ ನೋವಾಗ್ತಲ್ಲ ಜ್ಯೋತಿ. ನಿಮ್ಮ ತಂದೆ ತಾಯಿ ನಾನು ನಿಮ್ಮ ಹೂವಿನ ಸುಪ್ಪುತ್ತಿಗೆಲಿಟ್ಟು ಸಾಕ್ತೀನಿ ಅಂತ ಬೆಟ್ಟದಷ್ಟು ಆಸೆ ಹೊತ್ಕೊಂಡು ನಿಮ್ಮ ನನಗೆ ದಾರಿ ಹಿಡಿದುಕೊಟ್ಟಿದ್ರು. ನಾನು ನಿನ್ನ ಎಂತಹ ಪರಿಸ್ಥಿತಿಗೆ ತಂದ್ಬಿಟ್ಟೆ ಅಂತ ನನಗೆ ಸಂಕಟ ಆಗ್ತಾ ಇದೆ ಜ್ಯೋತಿ. ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬೆಳೆದು ಬಡತನನ ಮಗನಿಗಿಂತ ಸ್ವೀಕರಿಸಿದವಳು ನಾನು. ಈಗ ಪುನಃ ನನಗೆ ಬಡತನ ಬಂದಿರೋದ್ರಲ್ಲಿ ನನಗೆ ನೋವಿಲ್ಲ. ಆದ್ರೆ ನನ್ನನ್ನ ಕಟ್ಕೊಂಡು ನೀವು ಈ ಸ್ಥಿತಿಗೆ ಬಂದ್ರಲ್ಲ ಅದಕ್ಕೆ ನನಗೆ ನೋವಾಗ್ತಿದೆ ರೀ. ಸುತ್ತಿಗೆಲ್ ಮಲಗಿದವರು ನೀವು, ಈಗ ಈ ನೆಲದ ಮೇಲೆ ಮಲಗ್ಬೇಕಲ್ಲ. ಅದನ್ನ ನಾನು ನೋಡ್ಲಾರೆ ನೀವು ನಿಮ್ಮ ಸ್ನೇಹಿತರನ್ನ ನಂಬಿದ್ರಲ್ಲಿ ತಪ್ಪಿಲ್ಲ, ದಾನ ಮಾಡಿದ್ರಲ್ಲಿ ತಪ್ಪಿಲ್ಲ ರೀ. ಪಾತಾಳಕ್ಕೆ ಹೋದ ಬಲಿ ಚಕ್ರವರ್ತಿ ಚರಿತ್ರೆಯಲ್ಲಿ ಚಿರಕಾಲ ಉಳಿದು ಹೋದ. ಕುರುಕ್ಷೇತ್ರದಲ್ಲಿ ಸೋತ ಆ ಕರ್ಣ ಎಲ್ಲರ ಮನಸ್ಸನ್ನು ಗೆದ್ದ. ಸಾವು ಎಲ್ರಿಗೂ ಬರುತ್ತೆ ಅಂದ್ರೆ, ಆದ್ರೆ
ಸಾಯುವವರೆಗೂ ಬದುಕಿರಲೇಬೇಕು. ಅದೇ ನಿಜವಾದ ಬದುಕು. ನಮಗೆ ಹೀಗಾಗೋಯ್ತಲ್ಲ ಅಂತ ಮನಸ್ಥೈರ್ಯ ಕಳ್ಕೊಳ್ಳೋದಲ್ಲ. ನಾವು ಮಾಡಿದ್ದು ಸರಿಯೋ ತಪ್ಪೋ ಅದನ್ನು ಯೋಚನೆ ಮಾಡಬೇಕು. ನೋಡೋರ್ ಕಣ್ಗೆ ನಾವು ಬಡವರಿರಬಹುದು, ಆದರೆ ನಮ್ಮ ಹೃದಯದಲ್ಲಿ ನಾವು ಶ್ರೀಮಂತರು ಕಣ್ರಿ, ಶ್ರೀಮಂತರು. ಇದರಗಿದೆ ರಾತ್ರಿ ಹಗಲು ನಿನ್ನನವೇ ಅದಕ್ಕೂ ಮಿಗಿಲು. ಇದರಗಿದೆ ರಾತ್ರಿ ಹಗಲು ನಿನ್ನನವೇ ಅದಕ್ಕೂ ಮಿಗಿಲು. ಸಿರಿತನದ ಮೇಲೆ ಬಡತನದಲ್ಲಿ ಕೊಲವ ದೋಣಿಯಲಿ ನೀನು ನಾನು. ಈಗಿದೆ ರಾತ್ರಿ ಸರಮಾಲೆಯನು ತೊಡಿಸಿದೆ ನಾನು ಬಂಗಾರದ ಬಂಗಾರವೇ ಬಣ್ಣಾದರು ನೀ ಕೊಡುಗೆಯೇ ಕನದ ಮೇಲೆ ದುಡುಕುಗಳಲ್ಲಿ ಸಹನ ದೋಣಿಯಲಿ ಸಿರಿತನದ ಮೇಲೆ
ಬಡತನದಲ್ಲಿ ಒಲದ ದೋಣಿಯಲ್ಲಿ ಅಂಕಿರಾಮೇನವ್ರೆ, ನಮ್ ದುರ್ಗ ಯಾಕೋ ಕೂಕೋತಾ ಇದ್ದಾಳಲ್ಲ, ಬನ್ನಿ ಅದೇ ನೋಡೋಣ. ಜ್ಯೋತಿ, ಯಾರಾದ್ರೂ ಹೋಗಿ ಸ್ವಲ್ಪ ನೀರು ತಗೊಂಬನ್ನಿ. ಜ್ಯೋತಿ, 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 ಏನಾಯ್ತು ಜ್ಯೋತಿ? ಯಜಮಾನ್ರೆ, ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಹಾ, ಕರ್ಕೊಂಡು ಹೋಗೋಣ. ಬುದ್ಧಿ, ಒಂದು ನಿಮಿಷ ಇರಿ. ಆಸ್ಪತ್ರೆ ಬೇಡ ಬುದ್ಧಿ, ಅಮ್ಮ ಅವರು ಸದ್ಯದಲ್ಲೇ ತಾಯಿ ಆಗ್ತಾ ಇದ್ದಾರೆ. ವಿಜಿ, ನನ್ನ ಮಂತ್ರಿ ಮಾಡ್ತೀನಿ ಅಂತ ಗ್ಯಾರಂಟಿಯಾಗಿ ಹೇಳಿದ್ದೆ. ಡೋಂಟ್ ವರಿ ಡಾರ್ಲಿಂಗ್, ನೋಡು ನೀನು ಈ ಪತ್ರದ ಸೈನ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನಿನ್ನ ಮಿನಿಸ್ಟರ್ ಮಾಡ್ತೀನಿ. ನಂಬಿದ್ದೀನಿ, ಪ್ರಾಮಿಸ್ ಅಂದ್ಮೇಲೆ ಪ್ರಾಮಿಸ್ ಮಾಡ್ತೀನಿ. ಯಾರು ಮಾಡ್ಬೇಕು ವಿಜಿ? ತಗೋ, ಇಲ್ಲಿ ಇರ್ತೀನಿ, ದೊಡ್ಡದಾಗಿ ಮಾಡು. ಅವನ್ನ ಹೊರಗಾಕಿ, ಮಿನಿಸ್ಟರ್ ಬರೋ ಟೈಮ್ ಆಯ್ತು. ಗೇಟು, ಏ ವಿಜಿ, ತೆಗೆಯೋ ಬಾಗ್ಲು. ಸರ್ ಸರ್ ಸರ್, ಈ ವಿಜಿ ನನಗೆ ಮಂತ್ರಿ ಮಾಡ್ತೀನಿ ಅಂತೇಳಿ ಮೋಸ ಮಾಡಿದ್ಲು ಸರ್. ನನ್ನ ಆಸ್ತಿ ಪಾಸ್ತಿ ಎಲ್ಲ ತಗೊಂಡ್ಲು ಸರ್. ನನ್ನ ಹೆಂಡತಿಗೆ ಮೋಸ ಮಾಡಿ ಅವಳು ಒಡವೆ ಎಲ್ಲ ತಂದು ಇವಳು ಕೊಟ್ಟೆ ಸರ್. ನನ್ನ ಮೋಸ ಮಾಡಿದ್ಲು ಸರ್. ಏನು ಯೋಚನೆ ಮಾಡಬೇಡ, ನಾನು ಊರಿಗೆ ಕಳಿಸ್ಕೊಡ್ತೀನಿ, ಕಳಿಸ್ಕೊಡ್ತೀನಿ. ಜಾನಕಿರಾಮೇನವ್ರೆ, ದಯವಿಟ್ಟು ಜ್ಯೋತಿಗೆ ವಿಷಯ ಹೇಳ್ಬೇಡಿ. ಅವಳಿಗೆ ತವರು ಅಂದ್ರೆ ಪ್ರಾಣ. ರಾಜಣ್ಣಂಗೆ ಅನ್ಯ ಆಗಿದೆ ಅಂತ ಗೊತ್ತಾದ್ರೆ ಅವಳು ಬಹಳ ನೊಂದ್ಕೋತಾಳೆ. ಗರ್ಭಿಣಿ ಬೇರೆ, ಅವಳು ತಡ್ಕೊಳ್ಳೋ ಶಕ್ತಿ ಇರಲ್ಲ. ನಾನು ಆ ವಿಜಯ ಭಾರ್ಗವಿಗೆ ಬುದ್ಧಿ ಹೇಳ್ತೀನಿ. ಶ್ರೀ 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 ರಾವ್ ಬಹದ್ದೂರ್ ಹರಿಹರ ಪ್ರಸಾದ್ ಅವರ ಏಕೈಕ ಪುತ್ರ ಸಿದ್ಧಾರ್ಥ ಅವರು. ನಮ್ಮ ಮನೆಯವ್ರಿಗೂ ಪಾದ ಬೆಳೆಸಿದ್ದೀರ? ಬರೋ ಬಂದ್ರಿ, ಆಸ್ತಿ ಅಂತಸ್ನೆಲ್ಲ ಕಳ್ಕೊಂಡ್ಮೇಲೆ ಬಂದಿದ್ದೀರಾ? ನನ್ನಿಂದೇನಾದ್ರೂ ಹಣ ಬೇಕಿತ್ತ? ಈ ಕೈಗೆ ಕೊಡೋದ್ ಗೊತ್ತೋ ಹೊರತು ತಗೊಳ್ಳೋದ್ ಗೊತ್ತಿಲ್ಲ. ನೀವು ರಾಜಣ್ಣಂಗೆ ಮೋಸ ಮಾಡಿ ಅವನ ಹತ್ರ ಕಿತ್ಕೊಂಡಿರೋ ಆಸ್ತಿ ಹಣ ಒಡವೆನಲ್ಲ ಅವನಿಗೆ ವಾಪಸ್ ಕೊಟ್ಟು ಅವನ ಸಂಸಾರ ನಾವು ಉಳಿಸಿ ಅಂತ ಕೇಳ್ಕೊಳಕ್ ಬಂದಿದ್ದೆ. ಸ್ಮಶಾನಕ್ಕೆ ಹೋಗಿದ್ ಹೆಣಾನು, ವಿಜಯ್ ಭಾರ್ಗವಿ ಹತ್ರ ಬಂದಿದ್ ಹಣಾನು ಯಾವತ್ತೂ ಹಿಂತಿರುಗಿ ಬರಲ್ಲ. ಇನ್ನೊಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಬಾಳ ಹಾಳ್ ಮಾಡೋದು ಸರಿಯಲ್ಲ. ನಿಮ್ ಬೋಧನೆ ಕೇಳೋಕ್ ಚೆನ್ನಾಗಿದೆ, ಪಾಲ್ಸಕ್ ಆಗಲ್ಲ. ಇದು ಬೋಧನೆ ಅಲ್ಲ,
ಒಂದು ಹೆಣ್ಣಿಗೆ ಸಹಜವಾಗಿರಬೇಕಾದ ಗುಣ ಮಾನವೀಯತೆ. ಮಿಸ್ಟರ್ ಸಿದ್ಧಾರ್ಥ, ಅವೆಲ್ಲ ನನ್ನಲ್ಲಿ ಯಾವತ್ತೂ ಸತ್ ಹೋದ ಪದಗಳು. ನಿಮ್ ರಾಜಣ್ಣನ ನನ್ನ ಹತ್ರ ಬಾಂತ ನಾನೇನು ತಾಂಬೂಲ ಕೊಟ್ಕರಲಿಲ್ವಲ್ಲ, ಅವನಾಗೆ ಬಂದ ಸುಖ ಅನುಭವಿಸ್ತ, ಅದಕ್ಕೆ ತಕ್ಕ ಬೆಲೆ ತೆತ್ತ. ಇದು ಅವನು ಮಾಡಿ ಸ್ವಯಂ ಕೃತ ಅಪರಾಧ. ಅದೆಲ್ಲ ಹಳೆ ಕತೆ. ರಾಜಣ್ಣ ತಪ್ಪು ಮಾಡ್ದ ನಿಜ, ಆದ್ರೆ ಅವನ ಹೆಂಡತಿ ಮಕ್ಕಳು ಗೋಳಾಡ್ತಾ ಇದ್ದಾರೆ, ದಯವಿಟ್ಟು ಅವರ ಕಣ್ಣೀರ್ನ ಒರೆಸು ಪ್ಲೀಸ್. ಅವ್ರ ಕಣ್ಣೀರ್ ಒರೆಸಕ್ ಹೋದ್ರೆ ನಾನ್ ಕಣ್ಣೀರ್ ಸುರಿಸ್ಬೇಕಾಗುತ್ತೆ. ಮಿಸ್ಟರ್ ಸಿದ್ಧಾರ್ಥ, ನನ್ನ ಟೈಮ್ ತುಂಬಾ ಪ್ರೆಷಿಯಸ್, ಅದನ್ನ ಹಾಳ್ ಮಾಡಬೇಡಿ. ಬಂದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ದಯವಿಟ್ಟು ಹೊಟೆಲ್. ಈ ಪಾಪದ ಹೊಂಡ ತುಂಬರು ಮನೇಲಿ ಕಾಲಿಟ್ಟಿದ್ದು ನಾನು ಮಾಡಿದ ಮೊದಲನೇ ತಪ್ಪು. ಹೋಗ್ತೀನಿ, ಆದ್ರೆ ಹೋಗೋಕ್ಕಿಂತ ಮುಂಚೆ ಒಂದು ಎಚ್ಚರಿಕೆ ಮಾತು ಹೇಳ್ಬಿಟ್ಟು ಹೋಗ್ತೀನಿ. ಇನ್ನು 24 ಗಂಟೆ ಒಳಗಡೆ ರಾಜಣ್ಣನಿಗೆ ಸೇರ್ಬೇಕಾದ್ರು ಸೇರದೆ ಇದ್ರೆ ನಿಮ್ಗಳ ಅಂತ್ಯ ನೋಡ್ಬೇಕು. ಹುಷಾ ಜ್ಯೋತಿ, ನಾಳೆ ಊರಿಗೆ ಹೋಗ್ತಾ ಇದೀಯಾ? ಯಾಕೆ? ನಾಳೆ ನಮ್ಮ ಊರ ಹಬ್ಬ, ಎಲ್ಲ ಹೆಣ್ಮಕ್ಳು ತವರಿಗೆ ಹೋಗಿ ಅರಿಶಿನ ಕುಂಕುಮ ತಗೊಂಡು ತವರನ್ನ ಹರಸಿ ಬರಬೇಕು, ಅದು ಸಂಪ್ರದಾಯ. ಅದು ಅಲ್ಲದೆ ನಾನು ಚೊಚ್ಚಲ ಗರ್ಭಿಣಿ, ತವರ ಮನೆಯಲ್ಲಿ ಹೆಣ್ಮಕ್ಳಿಗೆ ಮಡ್ಲು ತುಂಬೋ ಶಾಸ್ತ್ರ ಮಾಡ್ತಾರೆ. ಮತ್ತೆ ನಿಮ್ಮೂರು ಯಾರು ನಿಮ್ ಕರೆಗೆ ಬರಲೇ ಇಲ್ಲ? ಅಮ್ಮ ಇದ್ರಲ್ವಾ ಕರೆಯೋದಿಕ್ಕೆ? ಕರೆಕ್ಟ್. ಮತ್ ನೀನ್ ಅಲ್ಲೋಗಿ ಏನ್ ಪ್ರಯೋಜನ? ತಾಯಿ ಇಲ್ಲ ತವರು ದೇವ್ರಿಲ್ಲದ ಗುಡಿ ಅಂತ ಹೇಳ್ತಾರೆ. ನನ್ನ ಅತ್ತಿಗೆ ವಿಚಾರ ಗೊತ್ತಿಲ್ಲದೆ ಇರಬಹುದು, ನಾನು ಹೋದ್ರೆ ತುಂಬಾ ಸಂತೋಷ ಪಡ್ತಾರೆ. ಮುಖ್ಯವಾಗಿ ನಮ್ಮಪ್ಪನ್ ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ. ದಯವಿಟ್ಟು ಬೇಡ ಅನ್ಬೇಡ್ರಿ. ಗರ್ಭಿಣಿ ಬೇರೆ, ನಿಮ್ಮೊಬ್ಬನ ಹ್ಯಾಕ್ ಕಳ್ಸೋದು? ನಾನ್ ನಿಮ್ ಜೊತೆ ಬರೋಣ ಅಂದ್ರೆ ಇಲ್ಲಿ ಕೆಲಸ ಬಿಟ್ಟು ಬರೋ ಹಾಗಿಲ್ಲ. ಪರವಾಗಿಲ್ಲ, ನನ್ನನ್ನ ಬಸ್ ಹತ್ತಿಸ್ಬಿಡಿ, ನಾನು ಹೋಗ್ತೀನಿ. ಜ್ಯೋತಿ, ಜಾನಕಿ ರಾಮಯ್ಯ ಅವ್ರು ನಾನು ನಿಮ್ ಜೊತೆ ಕರ್ಕೊಂಡು ಹೋಗು. ಬೇಡ್ರಿ, ಇಲ್ಲಿ ನೀವು ಒಬ್ರೆ ಆಗ್ಬಿಡ್ತೀರಾ. ಅರೆ ಏನ್ ಕಿವಿ ಹತ್ರ? ನಿಮ್ ನಾಟಕ ನನಗೆ ಗೊತ್ತು, ಬಿಡಿ. ಬಿಡಿ ಅಂದ್ರೆ ಬಿಟ್ಬಿಡ್ತೀನ? ನಾಳೆ ಬೇರೆ ಊರ್ಗ್ ಹೋಗ್ತಾ ಇದೀಯಾ, ಬರೋದು ಎಷ್ಟು ದಿವಸ ಆಗುತ್ತೋ ಏನು. ಮರ್ತೆ ಬಿಟ್ಟಿದ್ದೆ, ಐ ಆಮ್ ಸಾರಿ, ಮರ್ತು ಬಿಟ್ಟಿದ್ದೆ. ಜ್ಯೋತಿ, ನನ್ನ ಜೂನಿಯರ್ನ ಚೆನ್ನಾಗಿ ನೋಡ್ಕೋಬೇಕು, ಹುಷಾರಾಗಿ ನೋಡ್ಕೋಬೇಕು. ಓಕೆ, ದಟ್ಸ್ ಲೈಕ್ ಎ ಗುಡ್ ಗರ್ಲ್. ತವರ್ಯಾಕೆ ತಂಗಿ ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾದ ನುಂಗ ಬ್ಯಾಡ. ಓ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಓ ಕುಲ ಮಗಳೇ, ಇದು ಬಾಳ ಕಟ್ಟಳೆ. ತಾಯಿನೇ ಇಲ್ಲದಂತ ತವರ್ಯಾಕೆ ತಂಗಿ ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾಲು ನುಂಗ ಬ್ಯಾಡ.
ಮಾಲೆ ಮುಟ್ಟಿನಂಗೆ ಆಂಟಿ ಅಂಟದಂಗೆ ಇರಬೇಕು ಊಟದಾಗೆ ಕರಿದೇವ ಮಾಡಿ ಎಸೆದರು ನಗಬೇಕು ಮನೆ ಮಗಳು ಬಾಗಿಲಲ್ಲಿ ಬಂದರೆ ಎದೆ ಬಾಬು ಮುಚ್ಚುತ್ತಾರೆ ಬೀದಿ ಬಸವ ಬಂದು ನಿಂತ್ರೆ ಕಾಸು ಕಾಡು ಬಟ್ಟೆ ನಾರ ಹಾಕುತ್ತಾರೆ ಬಂಧುಗಳು ಬಂಧುರ ಬಂಧುಗಳು ಬಂಧುರ ಬಂಧಗಳು ಬಂಧುರ ನಮ್ಮ ಬೇಡ ಎಚ್ಚರ ತುಂಬ ಎಚ್ಚರ ಅಮ್ಮನೆ ಇಲ್ಲದಿರೋ ಅರಮಾನಿಯಾಕೆ ಹಾಳಾಗಿ ಬಾಳ ಬ್ಯಾಡ ಬಾಗಿಲ ಧೂಳಾಗಿ ಕೂಡ ಬ್ಯಾಡ ಓ ಮನೆ ಮಗಳೇ ಇದು ಬಾಳ ಕಟ್ಟಳೆ ಓ ಕುಲ ಮಗಳೇ ಇದು ಬಾಳ ಕಟ್ಟಳೆ ತಾಯಿನೇ ಇಲ್ಲದಂತ ತವರು ಯಾಕೆ ತಂಗಿ ತಪ್ಪಿ ತಂಗ ಬ್ಯಾಡ ತಂಗಿನ ತುತ್ತಾರು ಮುಂದ ಬ್ಯಾಡ ಬೆಲ್ಲವಿದ್ರೆ ಬರುತ್ತಾರೆ ಕಾಲನು ಕೈಯನ್ನು ನೆಕ್ಕುತ್ತಾರೆ ನಮ್ಮ ಕೈಯ ಚಾಚಿದಾಗ ಕಾಲಿಗೆ ಬುದ್ಧಿಯ ಹೇಳುತ್ತಾರೆ ಅಮ್ಮನಿತ್ತ ಬಾಯಿ ಕುತ್ತ ರುಚಿಯ ಶುಚಿಯಾರಿನಿಬೇಕು ಲೋಕವಿತ್ತ ವಿಷಮುತ್ತ ಮಗಳೇ ಮರೆಯದೆ ಮರಿಬೇಕು ಬಂಧುಗಳು ಬಂಧುರ ಬಂಧುಗಳು ಬಂಧುರ ಬಂಧಗಳು ಬಂಧುರ ನಮ್ಮ ಬೇಡ ಎಚ್ಚರ ತುಂಬ ಎಚ್ಚರ ಬಂಧುನೇ ಇಲ್ಲದಂತ ಬೀಡ್ಯಾಕೆ ತಂಗಿ ಬೇಡಾಡಿ ಬಾಳಬೇಡ ಚಿಂತೆಗೆ ಈಡಾಗಿ ಅಳಬೇಡ ಓ ಮನೆ ಮಗಳೇ ಇದು ಬಾಳ ಕಟ್ಟಳೇ ಓ ಕುಲ ಮಗಳೇ ಇದು ಬಾಳ ಕಟ್ಟಳೇ ತಾಯಿನೇ ಇಲ್ಲದಂತ ತವರು ಯಾಕೆ ತಂಗಿ ತಪ್ಪಿ ತಂಗ ಬ್ಯಾಡ ಹಂಗಿನ ತುತ್ತಾರ ತುಂಗ ಬ್ಯಾಡ ತಪ್ಪಿ ತಂಗ ಬ್ಯಾಡ ಹಂಗಿನ ತುತ್ತಾರ ತುಂಗ ಬ್ಯಾಡ ಆಶೀರ್ವಾದ ಮಾಡಪ್ಪ ಊರ ಹಬ್ಬಕ್ಕೆ ಬಂದು ಒಂದು ತುತ್ತು ಅನ್ನ ತಿಂದೆ ಹೋಗ್ತಾ ಇದ್ದಿಲ್ಲಮ್ಮ ದೇವ್ರೆ ನನ್ನನ್ನು ಎಂತಹ ಪರಿಸ್ಥಿತಿಗೆ ತಂದ್ಯಪ್ಪ ದೇವ್ರೆ ನೀನು ಅನ್ಬೇಡಪ್ಪ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಿನ್ಕೊಂಡು ಹೋಗ್ತೀನಿ ಒಂದು ಕಾಲದಲ್ಲಿ ನಮ್ಮ ಹೊಟ್ಟೆ ತುಂಬಿದ್ದು ಪ್ರಸಾದದಿಂದ ತಾನೇ ಹೌದಮ್ಮ ಹೌದು ಇವರ ಮೃಷ್ಟಾಂತ ಭೋಜನ ಹಾಕಿದ್ರು ಆ ಪ್ರಸಾದಕ್ಕೆ ಸಾಧ್ಯ ಅಲ್ಲಮ್ಮ ನಿನ್ನಂತ ಮಗನನ್ನು ಹೆತ್ತಿದ್ದಕ್ಕೆ ನಾನು ಹೆಮ್ಮೆ ಪಡ್ತೀನಮ್ಮ ಹೆಮ್ಮೆ ಪಡ್ತೀನಿ ಹೋಗ್ಬ ನೋಡು ಕಾಲ ಸುಮಂಕರಿಯಾಗಿ ಬಾಳಮ್ಮ ನೀನು ಬರ್ತೀನಪ್ಪ ಏನ್ರಿ ಯಾಕೆ ಹತ್ತಿರ್ಸ್ಕೊತಾ ಇದ್ದೀರಾ ಕಿರ್ಚ್ಕೊಳ್ಳೋದ ನನ್ನ ತಂಗಿ ಊರ್ ಹಬ್ಬಕ್ಕೆ ಅಂತ ಬಂದಿದ್ರೆ ಅವಳಿಗೆ ಅರಿಶಿನ ಕುಂಕುಮನ ಕೊಡದೆ ಅವಮಾನ ಮಾಡಿ ಕಳಿಸಿದ್ದೀರಾ ನಾವೇನು ಅರಿಶಿನ ಕುಂಕುಮ ಹಚ್ಕೋಬೇಡ ಊಟ ಮಾಡ್ಬೇಡ ಅಂತ ಹೇಳಿಲ್ವಲ್ಲ ಅವಳೇ ನೀ ಮನೆಗೆ ಅತಿಥಿನ ಈ ಮನೆ ಹೆಣ್ಮಗಳು ಬಂದವ್ರಿಗೆಲ್ಲ ನೋಡ್ಬೇಕಾದ್ದು ಅವಳಿಗೂ ಜವಾಬ್ದಾರಿ ಇದೆ ನಾವೇನ್ ನೋಡೋದು ನೀವು ಹೆಂಗಸರಾಗಿ ಈ ರೀತಿ ಮಾತಾಡಕ್ ನಾಟಕ ಆಗಲ್ಲ ನಿಮ್ಗೆ ನಿಮ್ ತವ್ರ ಮನೆ ಹೋದಾಗ ನಿಮ್ಗೆ ಈ ರೀತಿ ಅವಮಾನ ಆಗಿದ್ರೆ ನೀವು ಸುಮ್ನೆ ಇರ್ತಿದ್ರ ಓಹೋ ಇದೇನು ಭಾವನವರಿಗೆ ಇದ್ದಕ್ಕಿದ್ದ ಹಾಗೆ ತಂಗಿ ಮೇಲೆ ಅಷ್ಟೊಂದು ಪ್ರೀತಿ ಉಕ್ಕಿ ಹರಿತಾ ಇದೆ
ಇಷ್ಟೊಂದು ಪ್ರೀತಿ ಇರೋರು ಮನೇಲೇ ಇದ್ದು ತಂಗಿಗೆ ಎಲ್ಲ ಸೇವೆಯನ್ನು ಮಾಡಬೇಕಾಗಿತ್ತು. ನಾನಿಲ್ದಿದ್ರೇನಂತೆ? ರಾಜಣ್ಣ ಏನು ಸತ್ತೋಗಿದ್ನ? ಅವನು ನಂತರ ಜೊತೆ ಗಂಡ ತಾನೆ, 24 ಗಂಟೆನೂ ಕುಡ್ಕೊಂಡು ಅಲ್ಲಿತಿರ್ತಾನಲ್ಲ, ನೋಡ್ಕೋಬೇಕಾಗಿತ್ತು. ಅವರು ರಾಜಕೀಯದಲ್ಲಿರೋರು, ಕುಡಿತಾರೆ ತಿಂತಾರೆ ಇನ್ನೊಂದು ಮಾಡ್ತಾರೆ, ಆ ಅದೃಷ್ಟ ನನಗಿಲ್ವಲ್ಲ ಅಂತ ನಿಮ್ಗೆ ಹೊಟ್ಟೆವ್ರಿನ? ನಾನು ಯಾಕೆ ಹೊಟ್ಟೆ ಹೊಡ್ಕೊಂಡು ಸಾಯಲಿ? ನಾಳೆ ಬಾಯ್ ಬಾಯ್ ಬಡ್ಕೊಂಡು ಸಾಯೋಳು ನೀನೇ. ನಿನ್ನಿಂದಲೇ ಅವನು ಕುಡ್ಕಾಗಿರೋದು. ಮಂತ್ರಿ ಆಗೋ ಹುಚ್ಚಿನಿಂದ ಪಟ್ಟಣದಲ್ಲಿ ಯಾವಳನ್ನು ಸಾಹಸ ಮಾಡಿಕೊಂಡು ಸರ್ವಸ್ವನು ಅವಳಿಗೆ ಧಾರೆ ಏರಿತಾ ಇದ್ದಾನೆ. ಅವನು ಮಂತ್ರಿ ಆಗಲ್ಲ, ಕಂತ್ರಿ. ಕಂತ್ರಿ ಆಗಿ ಹುಚ್ಚು ನಾಯಿ ತರ ಬೀದಿ ಬೀದಿ ಅಲಿತಾರೆ ಅಂತ ನೋಡ್ತಾ ಇರೋ. ಎಲೆಕ್ಷನ್ನಲ್ಲಿ ತಮ್ಮನ ಮುಂದೆ ಸೋತು ಅವಮಾನ ತಡಿಲಾದ ಹುಚ್ಚು ನಾಯಕರು ನೀನು, ನಾನು ಅನ್ನೋದು ನನಗೆ ಯಾರ ಮುಲಾಜನ ಬೇಕಾಗಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಅಯೋಗ್ಯ ಅಯೋಗ್ಯ ಅಯೋಗ್ಯ. ನಿನ್ನ ತಂಗಿ ಹಣದಿಂದಲೇ ಮೇಲೆ ಬಂದು ನನಗೆ ಯಾರು ಮುಲಾಜು ಬೇಕಾಗಿಲ್ಲ ಅಂತೀಯಲ್ಲ. ನೀನು ಮನುಷ್ಯ ಅಲ್ಲ ಕಡೋ, ಮನುಷ್ಯ ಅಲ್ಲ ಕಡೋ. ಒಡ ಹುಟ್ಟಿದವಳನ್ನ ಅವಮಾನ ಮಾಡಿ ಕಳಿಸಿದೆಯಲ್ಲ, ಅವಳ ಶಾಪ ನಿನಗೆ ತಟ್ಟದೇ ಇರಲ್ಲ ಕಡೋ, ಅವಳ ಶಾಪ ನಿನಗೆ ತಟ್ಟದೇ ಇರಲ್ಲ ಕಡೋ. ಮುಜ್ಜ ಬಾಯಿ. ಏನ ಅಣ್ಣ ಅಂತ ಮರ್ಯಾದೆ ಕೊಟ್ರ ಬಾಯಿ ಬಂದಂಗೆ ಮಾತಾಡ್ತೀಯ? ಮನೆಗೆ ಬಂದವ್ರಿಗೆಲ್ಲ ಮೊದಲು ತುಂಬಕ್ಕೆ ಇದು ತೋರದಪ್ಪನ ಜಾತ್ರ ಅಲ್ಲ, ಇದು ನನ್ನ ಮನೆ, ನನ್ನ ಇಷ್ಟ. ಇಷ್ಟ ಇದ್ರೆ ಇರ್ಬೋದ್, ಕಷ್ಟ ಆದ್ರೆ ಹೋಗ್ಬಾರ್ದ್. ಇಷ್ಟ ಆದ್ಮೇಲೂ ನಾನ್ ನಿನ್ ಜೊತೆಲಿದ್ರೆ ನನ್ನ ಸರ್ವನಾಶ ಖಂಡಿತ. ಹೌದಂದ್ರೆ ಈ ಕ್ಷಣನೇ ಭಾಗ ಆಗ್ಬಿಡ್ಲಿ. ಭಾಗ ಯಾಕಾಗ್ಬೇಕು? ಈ ಮನೆ ನಮ್ದು, ನಾನ್ ಬಿಟ್ಕೊಡಲ್ಲ. ಇದೇ ನಿನ್ನೊಬ್ಬಳ ಜಹಗೀರೇನೆ? ಹೌದೇ, ನನ್ ಜಹಗೀರೆ. ಈ ಮನೆ ಆಸ್ತಿ ಎಲ್ಲ ನನ್ ಗಂಡನ ಹೆಸರಲ್ಲೇ ಇರೋದು. ನೋಡಿದ್ರ ನೋಡಿದ್ರ, ಬೇಡ ಬೇಡ ಅಂತ ನಾನು ಅವತ್ತೇ ಪಡ್ಕೊಂಡೆ. ಕೇಳಿದ್ರ ನನ್ ಮಾತ, ನನ್ನ ತಮ್ಮ ತಾನೆ ಅಂತ ಈ ಮನೆ ಆಸ್ತಿ ಎಲ್ಲ ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡಿಸಿದ್ರಿ. ಈಗ ನೋಡಿ, ಎಲ್ಲ ನಮ್ದೇ ಅಂತ ಕಿತ್ಕೊಂಡು ನಮ್ಮನ್ ಬೀದಿಗಡ್ತಾ ಇದಾರೆ. ಈ ಮನೇಲಿರೋದಕ್ಕಿಂತ ನಾವು ಬೀದಿಲಿರೋದ್ರೆ ವಾಸಿ ಕಣೆ. ನಡಿ ಹೋಗೋಣ, ಕಟ್ಟು ಗಂಟು ಮುಟ್ಟೆ. ಅಪ್ಪ ಬಾ ಹೋಗೋಣ. ಅಪ್ಪ ನನ್ನ ಹತ್ರ ಇರ್ಬೇಕು. ಅಪ್ಪ ನನ್ ಜೊತೆಲಿರ್ತಾರೆ. ಸಾಧ್ಯ ಇಲ್ಲ, ಅಪ್ಪ ನನ್ನ ಹತ್ರ ಇರ್ಬೇಕು. ನಾನು ಹಿರಿ ಮಗ, ಅಪ್ಪ ನನ್ ಜೊತೆಲಿರ್ತಾರೆ. ಅಪ್ಪ ನನ್ನ ನಾನು ನಿಮ್ಮಿಬ್ಬರ ತಡೆ ಇರಲ್ಲ, ನೀವು ನನ್ನ ಮಕ್ಕಳಲ್ಲ. ನನಗೆ ನನ್ನ ಹಿರಿಯರು ಬಾಳೆ ಬದುಕಿದ ಮನೆ ಇದೆ, ಅದೇ ನನಗೆ ಸ್ವರ್ಗ. ನಾನು ಅಲ್ಲೇ ಇರ್ತೀನಿ. ಬಡತನದಲ್ಲಿದ್ದ ನೆಮ್ಮದಿ ಶ್ರೀಮಂತರ ಆದ್ಮೇಲೆ ಎಲ್ಲ ಹಾಳಾಗೋಯ್ತು. ಮನುಷ್ಯತ್ವ ಕಳ್ಕೊಂಡು ಮೃಗಗಳಾಗಿದ್ದೀರಿ. ಇನ್ನು ನಾನು ನಿಮ್ ಜೊತೆ ಇರೋಲ್ಲ. ಬಿಡ್ರು ಬಿಡ್ರು, ದಾರಿ ಬಿಡ್ರು. ಇರೋಕೊಂದ್ ನೆಲೆ ಇಲ್ಲದೆ ನಾನು ನನ್ನ ಹೆಂಡತಿ ಮಕ್ಕಳು ಅತಂತ್ರರಾಗಿದ್ದೀವಿ. ಕೊನೆ ತನಕ ನಿನ್ನ ಪಾದ ಸೇವೆ ಮಾಡಿಕೊಂಡು ಪಾಪ ಕಳ್ಕೊತೀವಿ. ಬೇಡ ಅನ್ಬಿಡಪ್ಪ, ನಮಗೆ ಆಶ್ರಯ ಕೊಡಪ್ಪ. ಅದು ನಮ್ಮ ಹಿರಿಯಕರಿದ್ದ ಮನೆ, ಬೇಡ ಅನ್ನೋಕ್ ನಾನಾರಪ್ಪ. ನೀನು ನನ್ನ ಹಿರಿಯ ಮಗ. ಈ ಹೊಸ ಮನೆ ಅವನಿಗೆ ಯಾಕೆ ಸೇರಿದ್ದು? ಆ ಹಳೆ ಮನೆ ನಿನಗೆ ಸೇರಿದ್ದು. ರಾಜು, ಚಂದ್ರಿ, ನಡೀರಿ ಹೋಗೋಣ. ಜಾನಕಿ ರಾಮನ್ ಅವರೇ. ಏನ್ ಯಜಮಾನ್ರೆ? ಜ್ಯೋತಿ ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಮಳೆ ಬರೋ ಆಗಿದೆ. ಇದನ್ ಕೊಡಿ, ನಾನು ಸ್ವಲ್ಪ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಬಂದ್ಬಿಡಿ. ಇಲ್ಲ ಯಜಮಾನ್ರೆ, ನೀವಿಲ್ಲೇ ಇರಿ, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ. ನೀವ್ ಯಾಕೆ? ನಾನು ಹೋಗ್ತೀನಿ. ಇಲ್ಲ ಯಜಮಾನ್ರೆ, ಒಂದ್ ಸಮಯ ಅವ್ರ ಅಣ್ಣವರು ಅಮ್ಮವ್ರನ್ನ ಜೀಪ್ ನಲ್ಲಿ ಕರ್ಕೊಂಡ್ ಬಂದ್ಬಿಟ್ರೆ ಅವ್ರ ನೇರ ಇಲ್ಲಿಗೆ ಬಂದ್ಬಿಡ್ತಾರಲ್ವಾ, ಅದಕ್ಕೋಸ್ಕರ ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ. ಸರಿ, ಬೇಗ ಹೋಗಿ ಬನ್ನಿ. ನಾನು ಹೇಳ್ತೀನಿ, ಮಗು ತಗೊಳ್ಳಿ. ಇಳಿದಿರಾ?
ಬರ್ತೀನಿ. ಇಲ್ಲಮ್ಮ, ಹೊಟ್ಟೆಗೆ ಪೆಟ್ಟು ಬಿದ್ದಾಗಲೇ ಗರ್ಭಪಾತ ಆಗೋಯ್ತು. ಅರ್ಬೇಡ ತಾಯಿ, ಅತ್ತಿ ಏನು ಪ್ರಯೋಜನ ಆಗಿದ್ದಾಗೋಯ್ತು, ಮುಂದೆ ಆಗ್ಬೇಕಾದ ಕೆಲಸಗಳನ್ನ ಮಾಡೋಣ. ನಾನು ಈ ವಿಷಯನ ನಿಮ್ ತವರಿಗೆ ತಿಳಿಸಿ ಎಲ್ರನ್ನೂ ಕರ್ಕೊಂಡು ಬರ್ತೀನಮ್ಮ. ಅವ್ರು ಯಾರಿಗೂ ಈ ವಿಷಯ ತಿಳಿಸೋದು ಬೇಡ, ತಿಳಿಸಿದ್ರು
ಅವ್ರಿಗೆ ಯಾರು ಪರಿಸ್ಥಿತಿ ಇರಲಿಲ್ಲ. ಅಪ್ಪನಿಗೆ ತಿಳಿಸಿದ್ರೆ ತುಂಬಾ ನೋವು ಪಡ್ತಾರೆ. ನಮಗೆ ನೀವೇ ಅಣ್ಣ ತಮ್ಮ ತಂದೆ ಎಲ್ಲ. ಅದೇನ್ ಮಾಡ್ಬೇಕು ನೀವೇ ಮಾಡಿ ಮುಗಿಸಿ. ಯಾರದು ಬಿಟ್ರೆ ಅವರನ್ನ ಅಯ್ಯೋ ಬಿಟ್ರೆ ಅವರನ್ನ ಬಿಟ್ರೆ ಅವರನ್ನ ಯಾಕೆ ಹಿಡ್ಕೊಂಡು ಹೋಗ್ತಾ ಇದ್ದೀರಾ ಬಿಟ್ರೆ ಅವರನ್ನ. ಹಲೋ ಬಿಜಿ ನೀನಾ? ಯಾಕೆ ಹಾಕೋಕತ್ತೀಯ? ಈ ಮನೆ ತೋಟ ಸಮಸ್ತ ಆಸ್ತಿನೆಲ್ಲ ನೀನೇ ನಿನ್ ಕೈಯಾರ ಬರ್ಕೊತಿದ್ಯಾ? ಇಲ್ಲ ನಾ ಬರ್ಕೊಟ್ಟಿಲ್ಲ. ಹಾಗಾದ್ರೆ ಇದು ಸುಳ್ಳ? ಇಲ್ಲ. ಈ ಪತ್ರ ಸುಳ್ಳ? ಈ ಸೈನು ನಂದೇ? ಇಲ್ಲ ನನಗೆ ಕುಡಿಸಿ ಮೋಸ ಮಾಡಿ ಬರ್ಸ್ಕೊಂಡಿದ್ಯಾ? ನಾನಾ? ಮೈ ಗಾಡ್ ಇಲ್ಲಪ್ಪ. ಲೇ ಬಾವಾ, ನಿನ್ ಇಲ್ಲೇ ಊತ ಹಾಕ್ಬಿಡ್ತೀನ. ಲೇ ನನ್ನ ಮಂತ್ರಿ ಮಾಡ್ತೀನಂತ ಕಂತ್ರಿ ನಾಯಿ ಮಾಡ್ಬಿಟ್ಟಲ್ಲೋ. ಅವತ್ತು ನಿಮ್ಮ ಅಣ್ಣನ ಮಾತು ಕೇಳಿಲ್ಲ, ಇವತ್ತು ಬಾಯ್ ಬಾಯ್ ಮಾಡ್ಕೊಳಿಸ್ತೀವಿ ತಂದ್ಬಿಟ್ರಲ್ರಿ. ಲೋ ಲೋ ಪಾಪಿಷ್ಟ, ಬೆನ್ನೆಲ್ ಬಿದ್ದ ಅಣ್ಣನಾಗಿ ತಂಗಿಗೆ ಇಂತ ಮೋಸ ಮಾಡೋದೇನು? ನನ್ ಬಾಳನ್ನೇ ಹಾಳು ಮಾಡ್ಬಿಟ್ಟಿಯಲ್ಲೋ. ಚಂಡಲ ರಾಜಕೀಯ ಕೇಳಿದ ಮೇಲೆ ಅಪ್ಪ ಅಮ್ಮ ಅಣ್ಣ ತಂಗಿ ಯಾವ ಸಂಬಂಧಗಳಿಗೂ ಬೆಲೆ ಇರಲ್ಲ ಅಲ್ವಾ ವಿಜಿ? ಹೋಗಣ್ವಾ ಡಾರ್ಲಿಂಗ್? ಏನ್ರಿ ನೀವು ಹಾಳಾಗೋದಲ್ದೆ ನನ್ನ ನನ್ ಮಕ್ಕಳನ್ನ ಬೀದಿ ಪಾಲ್ ಮಾಡ್ಬಿಟ್ರಲ್ರಿ ನೀವು. ಶಿವ ರಾಧಾ, ಎಷ್ಟು ದಿವಸ ಆಯ್ತಪ್ಪ ನಿಮ್ಮನ್ನೆಲ್ಲ ನೋಡಿ. ಮಕ್ಕಳು ದೇವರಿದ್ದಂಗೆ ಅನ್ನೋದು ನಿಜ, ನಿಮ್ಮ ಮನಸ್ಸಿನಲ್ಲಿ ಕಲ್ಮಶ ಅನ್ನೋದೇ ಇರೋಲ್ಲ. ನಿಮ್ಮಪ್ಪ ಹೇಗಿದ್ದಾನೆ? ಅವರು ಒಳಗಡೆ ಇದ್ದಾರೆ ತಾತ. ಎಲ್ಲಿಗೆ ಯಾಕೆ ಬಂದಂತೆ? ನಮ್ಗೆ ಗೊತ್ತಿಲ್ಲ ತಾತ. ಏನು ಬರಬಾರ್ದಾಗಿತ್ತು? ಬಂದಾಯ್ತಲ್ಲ, ಇನ್ನೂ ಯಾಕಲ್ಲ ನಿಂತಿದ್ದೀಯಾ? ನನ್ ಪಾಪಿ ಅಪ್ಪ, ನನ್ ಪಾಪಿ. ಈ ಮನೆ ಹೊಸಲು ತುಳಿಯಕ್ಕೂ ನನಗೆ ಯೋಚನೆ ಇಲ್ಲ ಅಪ್ಪ. ಈಗಲಾದ್ರೂ ಜ್ಞಾನೋದಯ ಆಯ್ತಲ್ಲ, ನಡೆ ಒಳಗೆ. ಕೇಳ್ರಪ್ಪ ಕೇಳಿ, ನಮ್ಮೂರಿನ ಕೋಟೆ ಬೀದಿಲಿರೋ ಶಿವರಾಮಯ್ಯನವ್ರ ಮನೆನ ನಮ್ಮೂರಿನ ಬಡ್ಡಿ ಬೋರ್ಲಿಂಗಯ್ಯನವ್ರು ಬರ್ಬೇಕಾದ ಸಾಲಕ್ಕೆ ನಾಳೆ ಬೆಳಿಗ್ಗೆ 9 ಗಂಟೆಗೆ ಹರಾಜ್ ಹಾಕಲಾಗುತ್ತೆ. ಯಾರು ಬೇಕಾದ್ರೂ ಬಂದು ಹರಾಜ್ನ ಕೂಗಬಹುದು. ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ನಮ್ಮೂರಿನ ಕೋಟೆ ಬೀದಿಲಿರೋ ಶಿವರಾಮಯ್ಯನವ್ರ ಮನೆ. ಅವನ್ ಬಾಯ್ ಯಾಕೆ ಮುಚ್ಚತಾ ಇದ್ಯಾ? ಅವನ್ ಕೂಕಳ್ಳಿ ಅಂತ ಕಾಸು ಕೊಟ್ಟು ಕರ್ಕೊಂಡ್ಬಂದಿರೋದೆ ನಾನು. ಮುರಳಿಗಣ ಮುರಳಿಗಣ, ಇಂಥ ಕೆಲಸ ಮಾಡ್ಬೇಡ. ನಮ್ಗಿರೋದೇ ಇದೊಂದ್ ಮನೆ, ಇದು ಹೋಗ್ಬಿಟ್ರೆ ನಾವ್ ಭಿಕಾರಿ ಆಗ್ಬಿಡ್ತೇವಪ್ಪ. ಆ ಜ್ಞಾನ ನನ್ ತಾವ್ ಸಾಲ ತಗೊಳ್ಳೋದಕ್ಕಿಂತ ಮುಂಚೆನೆ ಇರಬೇಕಾಗಿತ್ತು. ಅಯ್ಯೋ ಹೇಳ್ತಿನ ಕೆಲಸ ಮಾಡ್ಬಿಟ್ವಪ್ಪ, ಸ್ವಲ್ಪ ದಿವಸ ಕಾಲಾವಕಾಶ ಕೊಡು, ನಿನ್ ಸಾಲ ಎಲ್ಲಿ ತೀರಿಸ್ಬಿಡ್ತೀವಿ. ಇನ್ ನನ್ ಕೈ ಕಾಯಕ್ ಸಾಧ್ಯ ಇಲ್ಲ. ನೀನ್ ಕಾಲ ಹಿಡ್ಕೊತೀರಿ, ದಯವಿಟ್ಟು ಇದೊಂದು ಅವಕಾಶ ಮಾಡ್ಕೊಡಿ. ಸಾಕಡೆ ನೀನ್ ರಾಮಾಯಣ, ನಾಳೆ ಬೆಳಿಗ್ಗೆ ಈ ಮನೆ ಹರಾಜಾಗದಂತೂ ಖಂಡಿತ. ಅತ್ತೆ
ಶಿವು ರಾಧಾ ನೀವಿಬ್ರೆ ಬಂದ್ರ ಅಪ್ಪ ಅಮ್ಮ ಬರ್ಲಿಲ್ಲ ಇಲ್ಲ ಅತ್ತೆ ಅತ್ತೆ ಹೊಟ್ಟೆ ತುಂಬಾ ಹಸಿತಿದೆ ತಿನ್ನೋಕೇನಾದ್ರೂ ಕೊಡುತ್ತೆ ಏನಿದು ಹರ್ಕಲ್ ಬಟ್ಟೆ ಹಾಕೊಂಡು ಊಟ ತಿಂಡಿ ಇಲ್ಲದೆ ಸರಿಗೋಗಿದಿರಲ್ಲ ಯಾಕೆ ಏನಾಯ್ತು ಹೊಟ್ಟೆಗೊಂದಿಷ್ಟ ಹಾಕತ್ತೆ ಆಮೇಲೆ ಎಲ್ಲ ಹೇಳ್ತೀನಿ ಏನಾಯ್ತು ದೊಡ್ಡಪ್ಪ ನಮ್ಮಪ್ಪ ಎಲ್ಲ ಆಸ್ತಿನೂ ಕಳ್ಕೊಂಡ್ರು ಈಗ ಹಳೆ ಮನೆಯಲ್ಲೇ ಇರೋದು ಅಷ್ಟೇ ಅಲ್ಲ ಅತ್ತೆ ನಾವು ಕೊಡ್ಬೇಕಾದ ಸಾಲಕ್ಕೆ ಈಗಿರೋ ಮನೆನೂ ಕೂಡ ನಾಳೆ ಹರಾಜಾಗ್ತಾ ಇದ್ದಾವೆ ತಾಯಿ ಹಣೆ ತುಂಬಾ ಕುಂಕುಮ ತಲೆಯಲ್ಲಿ ಹೂವು ಈಗಿದೆಲ್ಲ ಇಂಥವ್ರಿಗೆ ನಾನು ವಿಧವೆ ಅಂತ ಗೊತ್ತಾಗ್ಬಾರ್ದು ಅದಕ್ಕೆ ಇಷ್ಟಕ್ಕೂ ಇದನ್ನೆಲ್ಲ ಇಟ್ಕೊಳ್ಳೋಕೆ 11ನೇ ದಿನದವರೆಗೂ ಕಾಲಾವಕಾಶ ಇದೆಯಲ್ಲ ಇದನ್ನಿಟ್ಕೊಳ್ಳೋಕೆ ನನಗೆ ಅವಕಾಶ ಕೊಡಿ ಕೊನೆ ತನಕ ಮುತ್ತೈದೆ ಆಗಿರ್ಬೇಕಾದ ನಿಮಗೆ ದುರ್ದೈವ ಇಷ್ಟು ಬೇಗ ವೈಧವ್ಯನ ಕಳಿಸಬಾರ್ದಾಗಿತ್ತು ತಾಯಿ ಒಂದೊಂದು ಸಲ ದೇವರು ಕೂಡ ಬಹಳ ಕಟ್ಟಗನಾಗ್ಬಿಡ್ತಾನೆ ಬಹಳ ಕಟ್ಟಗನಾಗ್ಬಿಡ್ತಾನೆ ಜಾನಕಿ ರಾಮಣ್ಣವರೇ ಹೊತ್ತಾಗತ್ತೆ ಹೊರಡೋಣ ಹಾಗೆ ನಮ್ಮ ಹಸು ಕರುಣು ತಗೊಳ್ಳಿ ಹಸು ಕರುಣೆ ಯಾಕ್ತಾಯಿ ನಮ್ಮ ತಂದೆ ವಂಶನ ಬೆಳಗಬೇಕಾದ ನನ್ನ ಅಣ್ಣನ ಮಕ್ಕಳು ಹಾಲು ತುಪ್ಪ ಮೊಸರು ಇಲ್ಲದೆ ಹೇಗೆ ಸುಳಿಗೆ ಹೋಗಿದ್ದಾರೆ ನೋಡಿದ್ರಲ್ಲ ಅವ್ರು ಚೆನ್ನಾಗಿರ್ಬೇಕು ನಮ್ಮ ತವರು ಉದ್ಧಾರ ಆಗ್ಬೇಕು ಅದಕ್ಕೆ ಅದಕ್ಕೆ ಇದನ್ನು ಕೊಡ್ತಾ ಇದ್ದೀನಿ ಅಮೀನ್ರೆ ನೀವು ಶುರು ಹಚ್ಕೋಬಹುದು ಈಗ ಹರಾಜು ಶುರುವಾಗುತ್ತೆ ಕೂಗೋರೆಲ್ಲ ಕೂಗ್ಬಹುದು ಸರ್ಕಾರಿ ಸವಾಲು 50,000 60,000 60,000 60,000 60,000 ಒಂದ್ ಸಾರಿ 60,000 ಎರಡ್ ಸಾರಿ 70,000 70,000 70,000 80,000 80,000 90,000 90,000 95,000 95,000 100,000 100,000 ಒಂದ್ ಸಾರಿ 100,000 ಎರಡ್ ಸಾರಿ 100,000 ಎರಡ್ ಸಾರಿ ದಯವಿಟ್ಟು ಈ ಹರಾಜ್ ನಿಲ್ಸಿ ದಯವಿಟ್ಟು ಕ್ಷಮಿಸಮ್ಮ
ಹರಾಜ್ ನಡೆಸ್ತಾ ಇರೋರು ಬೋರ್ಲಿಂಗ್ ಅನ್ನೋರು. ಅವ್ರು ಹರಾಜ್ ನಿಲ್ಸು ಅಂದ್ರೆ ನಾನು ನಿಲ್ಲಿಸ್ತೀನಿ. ಜೋತವ, ಎಂತ ಕೆಲಸ ಮಾಡ್ತಾ ಇದೀಯಾ? ಬಿಡ್ತಾಯಿ ಕಾಲ್ ಬಿಡು. ಬೋರ್ಲಿಂಗ್ ಅಣ್ಣವ್ರೆ, ಈ ಮನೆ ಮೇಲೆ ಎಷ್ಟು ಸಾಲ ಇದೆಯೋ ಅದನ್ನೆಲ್ಲ ನಾನ್ ತೀರಿಸ್ತೀನಿ. ದಯವಿಟ್ಟು ಈ ಹರಾಜು ನಿಲ್ಸಿ. ಏನ್ ಮಾತಾಡ್ತೀಯ ಜೋತವ ನೀನು? ಅಸ್ಲು ಬಡ್ಡಿ ಎಲ್ಲ ಸೇರಿ 1 ಲಕ್ಷ ರೂಪಾಯಿ ಆಯ್ತದೆ. ಅಷ್ಟೇ ತಾನೆ, ನಾನ್ ಕೊಡ್ತೀನಿ. ನನ್ ಮಾತಿನಲ್ಲಿ ನಂಬಿಕೆ ಇದೆಲ್ಲ, ಬೇಗ ಕೈ ಕೊಡಿ. ನಿನ್ ಮಾತಲ್ಲಿ ನಂಬಿಕೆ ಇಡದೆ ಬೇರೆ ಯಾರ ಮಾತಲ್ಲಿ ನಂಬಿಕೆ ಇಡ್ಲಿ ತಾಯಿ? ನಾನು ನಿಮ್ಮಪ್ಪ ಮಾಡಿ ಸಾಲಕ್ಕೆ ಎತ್ಕೊಳ್ ಬಿಡಿಸ್ಕೊಡೋಕೆ ಅಂತ ಕಿವಿಲಿದ್ದ ವಾಲೆ ಬಿಚ್ಚಿಕೊಟ್ಟಿದ್ದೆ, ಇನ್ನೂ ಮರ್ತಿಲ್ಲ ಕಣವ. ನಾನು ನಿನ್ ಮಾತ್ ಕೇಳಿಲ್ಲ ಕಣವ, ಹೇಳಿಲ್ಲ. ಅಮೀನ್ ಸಾಹೇಬ್ರೆ, ಹರಾಜ್ ನಿಲ್ಲಿಸ್ಬಿಡಿ. ಹರಾಜ್ ನಿಲ್ಲಿಸ್ಕೂಡ್ದು. ಸಾಕ್ ಸುಂದರಯ್ಯ, ಹರಾಜ್ ನಿಲ್ಲಿಸ್ಕೂಡ್ದು ಅಂತ ಹೇಳೋಕೆ ನಿಮಗೇನ್ರ ಹಕ್ಕಿದೆ? ಎಲ್ಲಿ ಹರಾಜ್ ನಡೆಸ್ತಾರೋ ನನ್ನ ಗಂಡ ನಿಲ್ಸೋ ಹಕ್ಕಿ ಏನಿದ್ರು ನನ್ನ ಗಂಡನಿಗೆ ಹೊರತು ನಿಮಗೆ ಯಾರಿಗೂ ಇಲ್ಲ. ಆಹಾ, ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇರೆ ಬೇಕಾ? ಏನೋ ಊರ್ ದೊಡ್ಡ ಮನಸ್ಸು ಅಂತ ನಾವು ಮರ್ಯಾದೆ ಕೊಟ್ರೆ ಜಾಸ್ತಿ ಆಗೋಯ್ತು ನಿಮ್ದು. ಏ ಹೇಳೋ ಮೇಲೆ, ಏ ತಾತ ಅದರ ಮೇಲೆ ನಿಮಗ್ ಬೇರೆ ಹೇಳ್ಬೇಕಾ? ನಿಮ್ ಕೋಟಿ ಕುಳಿತಾಗಿ ಅಲ್ಲಿ ಹೋದ್ರ ಮನೆ ಕಡೆ ಮುತ್ತಲ್ಲಮ್ಮ, ನಿನ್ನೆ ಉಪಕಾರನ ನಾನ್ ಯಾವತ್ತೂ ಮರೆಯಲ್ಲ. ನನ್ನ ಹತ್ರ ದುಡ್ಡಿಲ್ಲ, ಆದ್ರೆ ಈ ಒಡವೆ ಇದೆ, ಇದಿಷ್ಟಿಗೆ ತಗೊಳ್ಳಿ ಜ್ಯೋತಿ, ತಗೊಳ್ಳಿಮ್ಮ ತಗೊಳ್ಳಿ. ಅಯ್ಯೋ ಯಾಕಮ್ಮ, ಯಾಕಮ್ಮ ಅವ್ರ ಮೇಲೆ ಇಷ್ಟೊಂದು ಮಮತೆ ನಿನಗೆ? ನೀನ್ ಏನ್ ಮಾಡಿದ್ರು ಅಷ್ಟೇನೆ, ನಾಯಿ ಬಾಲ ಯಾವತ್ತು ಡೊಂಕೆನೆ. ನೀನ್ ಮಾಡೋ ತ್ಯಾಗಕ್ಕೆ ಅರ್ಹರಲ್ಲಮ್ಮ ಇವರು. ನಿನ್ನ ಬದುಕು ನೀನ್ ನೋಡ್ಕೋ, ಅವ್ರ ಬದುಕು ಅವ್ರು ನೋಡ್ಕೊಳ್ತಾರೆ. ಅವ್ರೇನ್ ಗಂಡಸಲ್ಲ, ನಿನ್ನ ಹತ್ರನೇ ಹಣ ತಗೊಂಡು ಶ್ರೀಮಂತರ ಮೆರೆದು ನಿನ್ನ ಕಾಲ್ ಕಸವ ಕಾಣಲಿಲ್ಲ ಇವರು? ಅವ್ರು ಏನೇ ಮಾಡಿದ್ರು ನನ್ನ ಅಣ್ಣಂದ್ರಲ್ವೇ. ಏನಮ್ಮ ನೀನು, ಒಡೆದು ಹೋಗಿದ್ದವರು ಮತ್ತೆ ಜೀವಂತವಾಗಿದೆ. ಎಲ್ಲರೂ ತಮ್ಮ ತಪ್ಪುಗಳನ್ನ ತಿದ್ದುಕೊಂಡು ಒಂದಾಗಿದ್ದಾರೆ. ನಾನು ಮನೆ ಉಳಿಸೋದ್ರಿಂದ ನನ್ನ ತವರು ಉಳಿಯುತ್ತೆ. ಇದು ನಾನು ನನ್ನ ತವರಿಗೆ ತೀರಿಸಬೇಕಾದ್ರು ಅವರು ನನ್ನ ಪ್ರೀತಿಯಿಂದ ನೋಡ್ಬೇಕು ಅಂತಾಗ್ಲಿ ಮರ್ಯಾದೆ ಕೊಡ್ಬೇಕು ಅಂತಾಗ್ಲಿ ನಾನು ಇದನ್ನ ಮಾಡ್ತಿಲ್ಲ. ನಿಜವಾಗ್ಲಮ್ಮ, ಈ ತವರಿಗೆ ನಿನ್ನ ಮಗಳಲ್ಲಮ್ಮ, ದೇವತೆ ತಾಯಿ ದೇವತೆ. ನಿಜವಾಗ್ಲು ನಿನ್ನಂತ ಹೆಣ್ಣನ್ನ ಮಗಳಾಗಿ ಪಡೆದ ತಂದೆ ತಾಯಿ ನಿಜಕ್ಕೂ ಧನ್ಯರು ಕಣಮ್ಮ, ನಿಜಕ್ಕೂ ಧನ್ಯರು. ನೀ 100 ವರ್ಷ ಚೆನ್ನಾಗಿರು ತಾಯಿ, 100 ವರ್ಷ ಚೆನ್ನಾಗಿರು. ತಗೋ ನಿನ್ ಕೈಯಾರೆ ಈ ಮನೆ ಬೀಗ ತೆಗೆ ಅಮ್ಮ. ಚಿಕ್ಕವರು ಕಣಮ್ಮ, ತುಂಬಾ ಚಿಕ್ಕವರು. ಅಮ್ಮ ಜ್ಯೋತಿ, ನಾ ತಪ್ಪು ಮಾಡ್ಬಿಟ್ಟು ಅಮ್ಮ, ನಮ್ಮನ್ನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ತಪ್ಪು ಮಾಡೋದು ಸಹಜ, ಅದನ್ನ ತಿದ್ದುಕೊಂಡು ಬಾಳೋಣ. ನಿಜವಾದ ಮನುಷ್ಯ ಇನ್ಮೇಲಾದ್ರೂ ಮತ್ತೆ ಎಡುವುದ ಹಾಗೆ ಚೆನ್ನಾಗಿ ಬಾಳಿ. ಈ ಮನೆ ಹೆಣ್ಮಗಳಾಗಿ ನಾನು ನಿಮ್ಮ ಹತ್ರ ಬೇಡ್ಕೊಳ್ಳೋದಿಷ್ಟೇ. ಯಾವತ್ತು ಏನಿದ್ದವರು ಹೊಟ್ಟೆ ತುಂಬಾ ತಿಂದು ನಗೆ ನಗುತ್ತಾ ಸಂತೋಷವಾಗಿರ್ಬೇಕು, ಹಾಗ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ. ಅಮ್ಮನ್ನಂತೂ ಕಳ್ಕೊಂಡ್ವಿ, ಅಪ್ಪನ್ನಾದ್ರೂ ಸುಖವಾಗಿ ಸಾಕಿ. ಅಪ್ಪ ಈ ಮನೆ ಹಿರಿಯರು,
ದೇವರ ಮಾರ್ಗದರ್ಶನದಲ್ಲಿ ಜೀವನ ಸಾಗಿಸಿ. ಕೇಳಿದ್ರೇನ್ರು ಕೇಳಿದ್ರ? ಎಂತ ಮುತ್ತಿನಂತ ಮಾತು ಹೇಳಿದ್ಲು. ಸುಮ್ಮನೆ ಗಂಡು ಮಕ್ಕಳು ಗಂಡು ಮಕ್ಕಳು ಅಂತಾರೆ, ಅವರಿಂದ ನೋವೇ ಹೊರತು ಸುಖ ಅಂತೂ ಇಲ್ಲ. ಇಂಥ ಒಬ್ಬ ಹೆಣ್ಣು ಮಗಳಿದ್ರೆ ಎಲ್ಲರೂ ಉದ್ಧಾರ ಆಗುತ್ತೆ, ಕಷ್ಟ ಸುಖಕ್ಕೆ ಹಾಕ್ತಾಳೆ. ಅಪ್ಪ ಅಮ್ಮ ಸತ್ತಾಗ ನಾಲ್ಕು ತೊಟ್ಟು ಕಣ್ಣೀರು ಹಾಕ್ತಾಳೆ. ಅಮ್ಮ ಜ್ಯೋತಿ, ನೀನು ನನ್ನ ಮಗಳಲ್ಲಮ್ಮ, ನನ್ನ ಹೆತ್ತ ತಾಯಿನಮ್ಮ, ನನ್ನ ಹೆತ್ತ ತಾಯಿ. ಭಿಕಾರಿಗಳಾಗುತ್ತಿದ್ದ ನಿನ್ನ ತವರನ್ನು ಕಾಪಾಡಿ ನಮ್ಮ ಸಂಸಾರಕ್ಕೆ ಒಂದು ನೆಲೆ ತಂದುಕೊಟ್ಟ ಮಹಾನ್ ತಾಯಿನಮ್ಮ ನೀನು. ಆ ಭೂಮಿ ತಾಯಿಗಿರೋಷ್ಟು ಸಹನೆ ಕ್ಷಮಾಗುಣ ನಿನ್ನಲ್ಲಿದೆಯಮ್ಮ. ನೀನೇ ಇಲ್ದಿದ್ರೆ ಈ ನಮ್ಮ ಸಂಸಾರದ ಗತಿ. ಅಮ್ಮ ಜ್ಯೋತಿ, ಇಷ್ಟೆಲ್ಲ ಮಾಡುತ್ತೀಯ, ನಂದು ಚಿಕ್ಕ ಆಸೆ, ಅದಕ್ಕೆ ಅಡ್ಡಿ ಬರಬೇಡ ತಾಯಿ. ಹೀಗೆಲ್ಲ ಮಾಡಬಾರ್ದಪ್ಪ, ನಾನೇನು ಹೆಚ್ಚಿಗೆ ಮಾಡಿದ್ದು, ಇದು ನನ್ನ ಕರ್ತವ್ಯಪ್ಪ. ಇದಕ್ಕಾಗಿ ನನ್ನ ಪ್ರಾಣನೇ ಒತ್ತೆ ಇಟ್ರು, ಏಳೇಳು ಜನ್ಮ ಎತ್ತಿ ಹುಟ್ಟಿದ್ರು. ನಾನು ಹಾಲುಂಡ ತವರಿನ ಋಣ ತೀರಿಸೋದಕ್ಕಾಗುತ್ತೇನಪ್ಪ? ಇಲ್ಲ, ಇಬ್ಬರಲ್ಲಿ ನಂದೊಂದೇ ಒಂದು ಕೋರಿಕೆ, ಯಾವುದೇ ಕಾರಣಕ್ಕೆ ಹೀಗೆ ನಿಂತವರನ್ನ ಒಡೆಬೇಡ. ನಾವು ಹೆತ್ತ ಮಕ್ಕಳ ಮೇಲೆ ಪ್ರಮಾಣ ಮಾಡಿ ಇಟ್ಟಿವಮ್ಮ, ನಮ್ಮ ಕಡೆ ಉಸಿರಿರೋವರೆಗೂ ಹಾಗಾಗುತ್ತೆ, ನಾವು ಬಿಡೋದಿಲ್ಲ. ಹೌದಮ್ಮ ಜ್ಯೋತಿ, ನಿನ್ ಮಾತನ್ನ ಖಂಡಿತ ನೆರವೇರಿಸ್ಕೊಳ್ತೀವಮ್ಮ, ಖಂಡಿತ ನೆರವೇರಿಸ್ಕೊಳ್ತೀವಿ. ತುಂಬಾ ಸಂತೋಷ, ನಾನು ಬರ್ತೀನಿ. ಶೇರಮ್ಮ ಇದು ದಿವಸ ಇದ್ದಾಗಮ್ಮ. ಇಲ್ಲಪ್ಪ, ನನ್ನ ಮನೆ ಅಲ್ಲಿದೆ, ನಾನು ಹೋಗಲೇಬೇಕು. ನಿಮ್ಮ ಎಲ್ಲಿಂದ್ರು ನಿಮಗಾಗಿ ಕಾಯ್ತಾ ಇರ್ತಾರೆ. ಸುಖವಾಗಿ ಹೋಗ್ಬಾ ಅಮ್ಮ. ಅಮ್ಮ, ಯಜಮಾನರು ತೀರ್ಕೊಂಡ ವಿಷಯನ ನೀವೀಗ್ಲೂ ತವ್ರಿಗೆ ತಿಳಿಸ್ದೆ ಹೋದ್ರೆ ಬಹಳ ತಪ್ಪಾಗುತ್ತಮ್ಮ. ಎಲ್ಲರೂ ಎಷ್ಟು ಸಂತೋಷವಾಗಿದ್ದಾರೆ, ಅವರಿಗೆ ವಿಷಯ ತಿಳಿಸಿ ನೋವು ಉಂಟು ಮಾಡೋದು ಬೇಡ. ಆ ನೋವು ನಿಮ್ಮಲ್ಲಿ ಹೊಡೆದು ಹೋಗ್ಲಿ ಅಮ್ಮ. Thank you.
ಅಮ್ಮ ಜ್ಯೋತಿ, ಇವತ್ತಿಗೆ 11ನೇ ದಿವಸ, ಮುತ್ತೈದೆಯವರೆಲ್ಲ ಬಂದಿದ್ದಾರೆ, ಎಲ್ಲ ಕಾರ್ಯಗಳಾಗಬೇಕು, ಹೇಳಮ್ಮ. ಅಮ್ಮ ಜ್ಯೋತಿ.